ಪ್ರಿಯ ವೀಕ್ಷಕರೇ, ಆರ್ ಎಸ್ ವಿ ಮೀಡಿಯಾ ವಿಷನ್ ಚಾನೆಲ್ಗೆ ಸ್ವಾಗತ. ಕಲಾಭಿಮಾನಿಗಳೇ, ಇದು ನನ್ನ ಪೂರ್ವ ಪುಣ್ಯದ ದಿನ. ಅಮರನಾರಾಯಣ ಸ್ವಾಮಿ ಅನುಗ್ರಹದಿಂದ ಕೈವಾರ ಮಹಾತ್ಮೆಯ ಚಿತ್ರವು ತಮ್ಮ ಮುಂದಿಡಲ್ಪಟ್ಟಿದೆ. ನಾರಾಯಣಪ್ಪನವರ ಸಮಗ್ರ ಕಥೆಯನ್ನು ತಮ್ಮೆದುರಿಗೆ ಪ್ರವೇಶಿಸಲು ಈ ಚಿತ್ರದಲ್ಲಿ ಸಾಧ್ಯವಾಗಲಿಲ್ಲ. ಭಕ್ತಕೋಟಿಯ ಉತ್ತೇಜನವಿದ್ದಲ್ಲಿ ಇನ್ನೊಂದು ಕೈವಾರದ ಕಥೆಯನ್ನು ಚಿತ್ರೀಕರಿಸಬೇಕೆಂದಿರುತ್ತೇನೆ. ಈ ಪುಣ್ಯ ಕಾರ್ಯಕ್ಕೆ ನನ್ನೊಡನೆ ಸಹಕರಿಸಿದ ಮಿತ್ರವರ್ಗಕ್ಕೆಲ್ಲ ನಾನು ತುಂಬಾ ಕೃತಜ್ಞನಾಗಿದ್ದೇನೆ. ಈ ಚಿತ್ರದ ಉತ್ಪತ್ತಿಯನ್ನು ಕೈವಾರದಲ್ಲಿ ಕುಶಲ ಕಲಾ ಕಾಲೇಜನ್ನು ಕಟ್ಟಲು ನಾವು ವಿನಿಯೋಗಿಸುತ್ತೇವೆ. ಸರ್ವಸಮತಾ ಭಾವನೆಯುಳ್ಳ ತಾತಯ್ಯನವರ ಜೀವನ ಚರಿತ್ರೆಯು ಅಜರಾಮರವಾಗಿ ಉಳಿಯಲು ತಮ್ಮೆಲ್ಲರ ಸಹಕಾರ ಸೌಹಾರ್ದಗಳು ಯಾವಾಗಲೂ ಇರಬೇಕಾಗಿ ಪ್ರಾರ್ಥಿಸುತ್ತೇನೆ. ಈ ಚಿತ್ರವನ್ನು ನೋಡುವ ತಾವೆಲ್ಲರೂ ಕೈವಾರ ಕ್ಷೇತ್ರಕ್ಕೆ ದಯಮಾಡಿಸಿ ಭೀಮಲಿಂಗೇಶ್ವರ, ಅಮರನಾರಾಯಣ ಮತ್ತು ತಾತಯ್ಯನವರ ಕೃತಿಗೆ ಪಾತ್ರರಾಗಬೇಕಾಗಿ ಕೋರುತ್ತೇನೆ. ನಾವು ಬೇಡ್ಕೊಳ್ಳೋದೇನೇ ವಿವೇಕ್ಷಿತ್ರೆ, ಮಕ್ಕಳ ಫಲ ತಾನೇ ಅಮರನಾರಾಯಣನ ಅನಿತ್ರೆ, ಅದೊಂದಾದ್ರೆ ಸಾಕು. ನೀನ್ ಬಂದ್ ಭಾನ್ಪಾತಿಗೆ ಇಷ್ಟೇ ತಿಂದ ಫಲ ಈಗ ಅವ್ನು ಕೊಡ್ತಾನೆ. ಧರ್ಮಕ್ಕ, ನೀನ್ ಹಾಗೆ ಮಾತನಾಡಬಾರ್ದು. ಈ ದೇವ್ರ ಮಹಿಮೆ, ಈ ಕ್ಷೇತ್ರದ ಮಹಾತ್ಮೆ ನಿನಗಿನ್ನೂ ಅರ್ಥವಾಗ್ಲಿಲ್ಲ. ಕೊಂಡಯ್ಯ, ಭಕ್ತರಿಗೆ ಈ ದೇವರ ಅನುಗ್ರಹ ಕೈಯೊಳಗಿನ ವರ ಇದ್ದ ಹಾಗೆ, ಆದ್ರಿಂದ ಈ ಕ್ಷೇತ್ರಕ್ಕೆ ಕೈವರ ಅಂತ ಹೆಸರು ಬಂದಿರೋದು. ಈ ಕ್ಷೇತ್ರದ ಮಹಾತ್ಮೆ ಹೇಳ್ತೇನೆ. ಕಾಶಿ ರಾಮೇಶ್ವರಿಗಳ ಯಾತ್ರೆ ಮಾಡಿದ್ರೆ ಯಾವ ಫಲ ಬರುತ್ತೋ, ಈ ಅಮರನಾರಾಯಣ ಸ್ವಾಮಿ ಸೇವೆ ಮಾಡಿದ್ರು ಆ ಫಲ ಎಲ್ಲ ಸಿಗುತ್ತೆ.
ಈ ಅಮರನಾರಾಯಣ ಸ್ವಾಮಿನ ಯಾರು ಯಾವಾಗ ಯಾತಕ್ಕೋಸ್ಕರ ಪ್ರತಿಷ್ಠೆ ಮಾಡಿದ್ರು ಅನ್ನೋ ಕಥೆ ನಿನಗೆ ಗೊತ್ತಿದೆಯೇನು? ಗೊತ್ತಿದೆ ಹೇಳ್ಬೋದು. ಮಂಡಯ್ಯ, ಹಿಂದೆ ಕೃತಿಯುಗದಲ್ಲಿ ವೃತ್ರಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಅವನು ಮಹಾ ತಪಸ್ಸನ್ನು ಮಾಡ್ತಾ ಇದ್ದ. ಅವನ ತಪಸ್ಸಿನ ಪ್ರಭಾವವನ್ನು ನೋಡಿ ಇಂದ್ರ ಹೆದರ್ಕೊಂಡು ತನ್ನ ಇಂದ್ರ ಪದವಿಯಲ್ಲಿ ತಪ್ಪೋಗುತ್ತೋ ಅಂತ ಅವ್ರ ಗುರುಗಳಾದ ಬೃಹಸ್ಪತ್ಯಾಚಾರ್ಯನ ಸಲಹೆ ಕೇಳ್ದ. ಅದಕ್ಕೆ ಬೃಹಸ್ಪತ್ಯಾಚಾರ್ಯರು ಏನಂದ್ರು ಅಂದ್ರೆ, ಆ ಮಾಡ್ಯ ಮರವತ್ತು ಆತನ ಬೆನ್ನೆಲುಬು ತೆಗೆದು ವಿಶ್ವಕರ್ಮನಿಂದ ವಜ್ರಾಯುಧ ಮಾಡಿ ವಿಧಿಯನ್ನೇ ಎದುರಿಸುವ ವಿಜೇತನಾದ ಮಹಿಮ ಪ್ರತ್ಯಕ್ಷ ಪುರುಷೋತ್ತಮ. ಮಹಿಮ ಯಾರು? ಮಹೇಂದ್ರ ನೀನೆ? ಭೀತ ಜನಜಾತ ರಕ್ಷಾ ದಕ್ಷನಾದ ನೀನು ಆಪ್ತನಾಗಿ ಸ್ವರ್ಗದಿಂದ ಇಲ್ಲಿಗೆ ಬಂದೆಯ? ಇಂದು ನನ್ನ ಆಧಿಪತ್ಯದ ಅಳಿವು ಉಳಿವು ತಮ್ಮ ಕೈಯಲ್ಲಿದೆ ಮಹಾತ್ಮ. ನಾನೊಬ್ಬ ಸಾಮಾನ್ಯ ರಿಷಿ, ನನ್ನಿಂದೇನಾದೀತು? ನೀವು ಕರುಣೆ ತೋರಿದರೆ ವಿಶ್ವದ ಪ್ರಚಂಡ ದಾನವ ಶಕ್ತಿಯನ್ನು ಎದುರಿಸುವ ವಜ್ರಾಯುಧವನ್ನೇ ನೀಡಬಲ್ಲಿ. ನಾನೇ? ಹೌದು ಮಹರ್ಷಿ, ತಾವೇ. ತಿಳಿದಿರುವುದು ಕಮಂಡಲ, ಹೊತ್ತಿರುವುದು ಕಾಷಾಯ. ಇದರಲ್ಲಿ ಯಾವುದು ವಜ್ರಾಯುಧವಾಗಬಲ್ಲದು ಅಪೇಕ್ಷಿಸು ಕೊಡುತ್ತೇನೆ. ಎಲ್ಲವನ್ನೂ ಅಲ್ಲಿ ಈ ಸೋದನೆಯ ಬಳಿ ಕುಂಕವ ನನ್ನ ಅಹಂಕಾರಕ್ಕೆ ತಕ್ಕ ಪ್ರಾಚಿತವಾಗಿದೆ. ನನ್ನನ್ನು ಅನುಗ್ರಹಿಸಿ ದೇವರಾಜ. ಸತ್ಯ ಧರ್ಮಗಳ ಉದ್ಧಾರಕ್ಕಾಗಿ ನನ್ನ ಜೀವಿತವನ್ನೇ ಮೀಸಲಾಗಿಸಿದ್ದೇನೆ. ಏನು ಬೇಕೋ ಕೇಳು. ಮಹರ್ಷಿ, ತಮ್ಮ ಬೆನ್ನೆಲು. ಹೌದು ಮಹರ್ಷಿ, ಅದೇ ನನ್ನ ವಜ್ರಾಯುಧವಾಗಿ ಶಿಷ್ಯ ಶಿಕ್ಷಣ ಶಿಷ್ಯರಕ್ಷಣ ಕಾರ್ಯದಲ್ಲಿ ನೆರವಾಗುವುದೆಂದು ಗುರು ಬೃಹಸ್ಪತಿಗಳು ಹೇಳಿದರು. ದೇವಗುರು, ನನ್ನ ಜನ್ಮ ಸಾರ್ಥಕಪಟ್ಟಿದೆ. ದೇವೇಂದ್ರ, ಜಗತ್ತಿನಲ್ಲಿ ನೀಡುವವನ ಆನಂದಕ್ಕಿಂತ ಬೇರಾವ ಆನಂದವೂ ಇಲ್ಲ. ತೆಗೆದುಕೋ ನನ್ನ ಬೆನ್ನೆಲು. ಬಂದು ಚಕ್ರವರ್ತಿ, ಇದೋ ನಿನ್ನ ಗುರು ದರ್ಯಕ್ಕೆ ಬೆನ್ನೆಲುಬಿನ ಹಚ್ಚಾಯಿತು. ನನ್ನ ಗುರುವನ್ನು ಕೊಂದು ಬಿಟ್ಟಯ್ಯ, ಅದರೊಂದಿಗೆ ನಿನ್ನನ್ನು ನಾಶ ಮಾಡಿಬಿಡುತ್ತೆ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ದೇವೇಂದ್ರ, ನಿನ್ನ ಸ್ವಾರ್ಥಕ್ಕಾಗಿ ನಮ್ಮ ಗುರುವನ್ನು ಕೊಂದ ನಿನಗೆ ಬ್ರಹ್ಮಹತ್ಯ ದೋಷ ಪ್ರಾಪ್ತವಾಗಲಿ. ಏನಿದು ದೇವೇಂದ್ರ ಗುರುದೇವ? ಹೆರಿಗೆರೆ ಬೇಡ ದೇವರಾಜ, ಪಂಚಮಹಾಪಾಪಗಳಿಗೆ ತುತ್ತಾದ ನೀನು ಭೂಲೋಕದಲ್ಲಿ ಪಂಚನಾರಾಯಣ ಪ್ರತಿಷ್ಠೆಯನ್ನು ಒಂದೇ ಮುಹೂರ್ತದಲ್ಲಿ ಮಾಡು, ನಿನ್ನ ಪಾಪ ನಿವಾರಣೆ ಆಗುತ್ತದೆ. ಇದೇ ಆ ದೇವೇಂದ್ರನಿಂದ ಪ್ರತಿಷ್ಠಿತವಾದ ಅಮರನಾರಾಯಣ ಸ್ವಾಮಿ. ಇಷ್ಟು ದಿವಸದಿಂದ ಇಲ್ಲಿದ್ದರೂ ಈ ಸ್ಥಳ ಮೇಲೆ ಗೊತ್ತಾಗಲಿಲ್ಲ ಸ್ವಾಮಿ. ಇಷ್ಟೇ ಅಲ್ಲ ಕೊಂಡಯ್ಯ, ಈ ಊರಿನಲ್ಲಿರುವ ಲಕ್ಷ್ಮಣ ತೀರ್ಥ, ಬೆಟ್ಟದ ಮೇಲಿರುವ ಚಾಮುಂಡೇಶ್ವರಿ, ಭೀಮಲಿಂಗೇಶ್ವರ, ಇವುಗಳು ಈ ಊರಿನಲ್ಲಿ ಯಾತಕ್ಕೆ ಯಾರಿಂದ ಪ್ರತಿಷ್ಠಿತವಾಯಿತು ಅನ್ನೋ ಪುರಾಣನ ಕ್ಷೇತ್ರ ಮಹಿಮೆಯನ್ನ ಹೇಳ್ತೀನಿ ಹೇಳಿ. ಮಕ್ಕಳು ಮಕ್ಕಳು ಅಂತ ಹಂಬಲಿಸ್ತಾ ಇರೋರು ಮನೆ ಮಠ ಎಲ್ಲ ಬಿಟ್ಬಿಟ್ಟು ನನ್ನ ಮನೆ ಎಲ್ಲ ಬಿಡ್ಬೇಕು ಅಂತ ಹೇಳ್ತೀನಿ. ಮೊದಲಿಂದ ನನ್ಗೆ ಹೇಳ್ತಾನೆ ಇದ್ದೀನಿ, ಇದೆಂದಿದ್ರು ನಾಯಿ ತಲೆ ಮೇಲೆ ಬುದ್ಧಿ ಅಂತ. ಮಕ್ಕಳು ಆಗಲ್ಲ, ಮರಿನೂ ಆಗಲ್ಲ. ನಮ್ಮ ಮಕ್ಕಳಿಗೆ ಮಕ್ಕಳಾಗೋದು, ಒಣಗಿದ ಮರ ಸಿಗೋದು, ಎರಡು ಒಂದೇ ಸಲ ಅಲ್ವೇ? ಬುದ್ಧಿಮೇಲೆ ಆಯ್ತು ಅನ್ನು, ಆಗ ತಂತ ಬಿಡೋದಕ್ಕಿಂತ. ಕಣ್ಣು ಬಿಡಲ್ಲ, ಬಾಯಿ ಬಿಡಲ್ಲ, ನೀವು ಒಬ್ಬ ಸುಮ್ಮನೆ ರೀ, ನಾನೆಲ್ಲ ನೋಡ್ಕೋತೀನಿ ಬನ್ನಿ. ಬಾಚಮ್ಮ, ಅವರಲ್ಲೇ ಕೂತ್ಕೊಂಡಿದ್ರು. ಈ ಲಕ್ಷ್ಮಣ್ ತೀರ್ಥದ ಕಥೆ ನಾನು ಹೇಳ್ತೀನಿ. ಇದೇ ನೋಡು, ರಾಮನ ದಾಹ ಅಡಗಿಸಿದ ಲಕ್ಷ್ಮಣ್ ತೀರ್ಥ. ಏನು ರಾಮಚಂದ್ರನ ದಾಹ ಬಂದು ಇಲ್ಲಿ ಈ ನೀರಿನಲ್ಲಿ? ಶ್ರೇತಾಯುಗದ ಕಥೆ. ರಾಮ ವನವಾಸ ಹೋದಾಗ ಈ ಸ್ಥಳದಲ್ಲಿ ತಮ್ಮ ನೀರಡಿಕೆಯಿಂದ ಒಂದು ಅಡಿಯನ್ನೂ ಎತ್ತಿಡಲಾಗುತ್ತಿಲ್ಲ. ಈ ಕಗ್ಗಲ್ಲ ಬಸರಿನಲ್ಲಿ ನೀರಿನ ನೆಲೆಯೇ ತಿಳಿಯುತ್ತಿಲ್ಲ. ಯಮುನಿಯನ್ನು ಪ್ರಾರ್ಥಿಸುತ್ತೇನೆ, ಅಸ್ತ್ರ ಪ್ರಯೋಗ ಮಾಡು. ಸೂರ್ಯ ಪಾದಾಬ್ಜ ಸಂಭೂತೇ ಸರ್ವಲೋಕ ಹಿತೈಷಿಣೀ ರಾಮ
ಪಾಪ ವಿನಿರ್ಮುಕ್ತೆ ಯಮುನಾಲೈ ನಮೋ ನಮಃ ಯಮುನಾಲೈ ನಮೋ ನಮಃ ಮಡಿನೀರನ್ನು ತೆಗೆದುಕೊಂಡು ಹೋಗಲು ತಡವಾದ್ದರಿಂದ ನನ್ನ ಅಣ್ಣ ಶನಿದೇವನು ನನಗೆ ಶಿಲೆಯಾಗಿರುವಂತೆ ಶಾಪವಿಟ್ಟಿದ್ದನು. ಆದಿಶೇಷನ ಅವತಾರ ಮೂರ್ತಿಯಾದ ಲಕ್ಷ್ಮಣನಿಂದ ನನಗೆ ನಿಜರೂಪ ಪ್ರಾಪ್ತವಾಯಿತು. ಈ ತೀರ್ಥಕ್ಕೆ ಲಕ್ಷ್ಮಣ ತೀರ್ಥ ಎಂದು ಹೆಸರಾಗಲಿ. ಇಲ್ಲಿ ಸ್ನಾನ ಮಾಡಿದಾಗ ಸಮಸ್ತ ಪಾಪಗಳು ಪರಿಹಾರವಾಗಿ ಹಾಗೂ ನನ್ನ ತಂದೆ ಸೂರ್ಯದೇವನು ನನಗಾಗಿ ಸಾಗಿದ್ದಾರೆ. ನನ್ನ ಕುಲದೈವಾದ ಸೂರ್ಯದೇವ ಮಾತಾಂಡಾಯ ಪ್ರಚಂಡಾಯ ಭಾನವೇ ಚಿತ್ರಭಾನವೇ ಪ್ರಭಾಕರಾಯ ಮಿತ್ರಾಯ ಭಾಕರಾಯ ನಮೋ ನಮಃ ಏಕಚಕ್ರದ ಸುತನಾದ ನನ್ನ ತಂದೆಯು ಕ್ಷಣಕಾಲ ಈ ಪ್ರಾಂತದಲ್ಲಿ ತಂಗಿದ್ದರಿಂದ ಈ ಸ್ಥಳಕ್ಕೆ ಏಕಚಕ್ರಪುರ ಎಂಬ ಹೆಸರು ಪ್ರಖ್ಯಾತವಾಗಲಿ. ನೀವು ತುಂಗಭದ್ರಾ ತೀರಕ್ಕೆ ತೆರಳಿ, ನಿಮಗೆ ಮಂಗಳವಾಗಲಿ. ಯಮ್ಮನೆ ಹೇಳಿದಾಗೆ ಅವರು ಇಲ್ಲಿಂದ ತುಂಗಭದ್ರಾ ತೀರಕ್ಕೆ ಹೋದ್ರು. ಇಷ್ಟೇ ನೋಡಮ್ಮ ಈ ಲಕ್ಷ್ಮಣ ತೀರ್ಥದ ಕಥೆ. ಇನ್ನು ನಡೀರಿ, ಇನ್ನು ಎಲ್ಲರ ಜೊತೆಯಲ್ಲೂ ಭೀಮಲಿಂಗೇಶ್ವರನ ದರ್ಶನ ಮಾಡಿಕೊಂಡು ಚಾಮುಂಡೇಶ್ವರಿ ನೋಡೋಣ. ಈ ಲಿಂಗಕ್ಕೆ ಭೀಮಲಿಂಗೇಶ್ವರ ಅಂತ ಯಾತಕ್ಕೆ ಹೆಸರು ಬಂತು ಅಂದ್ರೆ, ಯಾಕೆ ದ್ವಾಪರ ಯುಗದಲ್ಲಿ ಪಾಂಡವರು ಬ್ರಾಹ್ಮಣ ವೇಷದಿಂದ ಈ ಏಕಚಕ್ರ ನಗರದಲ್ಲಿ ವಾಸ ಮಾಡ್ತಾ ಇದ್ರು ಅಂತ ಕೇಳಿದ್ರು. ಹೌದು, ಆ ಏಕಚಕ್ರ ಪ್ರಿಯ ಈ ಕೈವಾರ ಅಂತ ಹೇಳ್ತಾ ಈಗ ತಾನೇ ಲಕ್ಷ್ಮಣ ತೀರ್ಥದಲ್ಲಿ ಹೇಳಿದ್ರಲ್ಲ, ಈ ಏಕಚಕ್ರ ನಗರದಲ್ಲಿ ವಾಸ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಪಕ್ಕದ ಮನೆಯಲ್ಲಿ ಪೂರ್ಣಾಚಾರರು ಅಂತ ಇದ್ರು. ಅವರು ಸರದಿ ಪ್ರಕಾರವಾಗಿ ಬಕಾಸುರನಿಗೆ ನರಬರಿದು ಆಹಾರ ಅನುಸಿದ್ಧ ಮಾಡಬೇಕಾದ ಸಂಗತಿಗೆ ಸಿಕ್ಕಿ ಅಳ್ತಾ ಇದ್ರು. ಆಗ ಕುಂತಿದೇವಿ ಅಲ್ಲಿಗೆ ಬಂದು, ನನ್ನ ಮಾತಿನಲ್ಲಿ ಅನುಮಾನ ಪಡಬೇಡಿ, ಇನ್ನೇಳೆಯಾರು ಜನ್ಮಕ್ಕೂ ಬೆಟ್ಟದ ಬಕಾಸುರ ಊಟ ಅನ್ಬಾರದು. ಅಂಥ ಆಹಾರ ನನ್ನ ಎರಡನೇ ಮಗ ದಂಡಂ ಪಟ್ಟ. ಈ ಹೇಳೋ ಮಾತು ನಿಜವೇನಮ್ಮ? ಸರಿ ಚಿಂತಾಲಮ್ಮ, ಎಂಥ ತಾಯಿಯಾಗಿ ಐದಲ್ಲ 500 ಮಕ್ಕಳಿರಲಿ, ದಡ್ಡ ಹೊಟ್ಟೆ ಬಾಕ ಅಂತ ಹೆತ್ತು ಮಗನ್ನ ಕೈಯಾರೆ ರಾಕ್ಷಸ ಮಾರಿ ಬಾಯಿಗೆ ಬಲಿ ಕೊಡದೆ ಏನಮ್ಮ? ನನ್ನ ಮೊದಲನೇ ಹೆಂಡತಿ ಮಗನಿಗೋಸ್ಕರ ನಿನ್ನ ಎರಡನೇ ಮಗನ ಬಲಿ ಕೊಡ್ಬಹುದೇ? ನೀನ್ ಪೂರ್ಣಾಚಾರ್ಯ ನಾಳಿನ ಬೆಳಗಾದ ಪೆಟ್ಟನ ಬಕಾಸುರನ ಎಡೆ ಊಟದ ವಿಚಾರದಲ್ಲಿ ನನ್ನ ತಾಯಿಯ ನಿರ್ಧಾರವೇ ಸಿದ್ಧಾಂತ. ಅದನ್ನು ನೀವೆಲ್ಲ ಸಾತ ವಿಧಾತ ಅವರು ಮುತ್ತಾದ ಬಂದರೂ ನಿಲ್ಲಿಸೋದು ಸಾಧ್ಯವೇ ಇಲ್ಲ. ನರಬರಿ ಜೊತೆಗೆ ಬೇಕಾದ ಎರಡನ್ನೇ 12 ಖಂಡಿಗದಕ್ಕೆ ಅನ್ನ ಭಕ್ಷ್ಯ ಭೋಜ್ಯ ಎಲ್ಲವನ್ನು ಸಿದ್ಧಪಡಿಸಿ ಅಮ್ಮ ಅಮ್ಮ ನನಗೆ ಗಂಗಾಕ್ಷತೆ ಇಟ್ಟು ಆಶೀರ್ವಾದ ಲಕ್ಷ್ಮೀಕಾರ ನನ್ನ ತಲೆ ಮೇಲೆ ಹಾಕುವಮ್ಮ. ಕೆಟ್ಟ ಕೃಷ್ಣ ಕೆಟ್ಟ.
ಈ ನಿನ್ನ ವೀರಪುತ್ರನ ರೋಷಾವೇಶ ಬಕಹತ್ಯ ದೋಷ ಪರಿಹಾರ ಶಿವಲಿಂಗ ಪ್ರತಿಷ್ಠೆಯಿಂದ ಮಾತ್ರ ಸಾಧ್ಯ. ಸರಿ, ಶಿವಲಿಂಗ ಪ್ರತಿಷ್ಠೆಗೆ ಸರ್ವಸಿದ್ಧ ಆಗೋಣ. ತಥಾ ಬಟಾಸುರನ ವಧೆ ಮಾಡಿದ ಪಾಪ ಪರಿಹಾರ ಅರ್ಥವಾಗಿ ಈ ಭೀಮಲಿಂಗೇಶ್ವರನ ಪ್ರತಿಷ್ಠೆ ಮಾಡಿದ ಭೀಮಸೇನ. ಮೂರು ನಾಲ್ಕು ಜನ ಸಹೋದರರು ಅವರವರ ಹೆಸರಿನಲ್ಲಿ ಒಂದೊಂದಿಗೆ ಪ್ರತಿಷ್ಠೆ ಮಾಡಿದ್ರು. ಇನ್ನು ನಡೀರಿ, ಚಾಮುಂಡೇಶ್ವರ ಗುಡಿಗೆ ಹೋಗೋಣ, ಬನ್ನಿ. ಅಲ್ಲಿ ಆ ಬಂಡೆ ಕಾಣಿಸ್ತಾ ಇದೆ ನೋಡಿ, ಆ ಬಂಡೆನೆ ಗುಹೆ. ಆ ಹೊತ್ತು ಬಟಾಸುರನ ಕೊಂದು ಭೀಮಸೇನ ಆ ಗುಹೆ ಒಳಗೆ ಹಾಕಿ ಬಂಡೆ ಮುಚ್ಚಿಬಿಟ್ಟ. ನೋಡಿ, ನೀವು ರಕ್ತ ಈಗಲೂ ಹರಿತಾ ಇದೆ. ಇದೇ ಚಾಮುಂಡೇಶ್ವರಿ. ಮಹಿಷಾಸುರ ಮರ್ದನವಾದ ಮೇಲೆ ತಾಯಿ ಅತ್ಯಂತ ಕೋಪಾವೇಶಿತರಾಗಿರಲು ನಾರದರು ಬಂದು ನೀಡು ಮಹೇಶ್ವರಿ ಅಭಯ ನೀಡು ಮಹೇಶ್ವರಿ ಮಹಿಷಾಸುರ ಮರ್ದಿನಿ ಪ್ರಳಯಂಕರಿ ಶಂಕರಿ ಪಾಹಿ ಪಾಹಿ ಮೂಲೋಕ ಜನನಿ ಪಾಹಿ ಪಾಹಿ ಮೂಲೋಕ ಜನನಿ ಅಭಯ ನೀಡು ಮಹೇಶ್ವರಿ ದೇಶದಿಂದ ಸುರ ನರರೆದೆ ಒಡೆಯುತ್ತಿದೆ ಈ ರೌದ್ರ ದೇಶದಿಂದ ಸುರ ನರರೆದೆ ಒಡೆಯುತ್ತಿದೆ ಬೇರುವಿಂದು ಕರಗುದಿದೆ ಸಾಗರವು ಹುಕ್ಕುತ್ತಿದೆ ಅಭಯ ನೀಡು ಮಹೇಶ್ವರಿ ಕಂಡು ಚಾಮುಂಡಿ ತಾಯೇ ಬ್ರಹ್ಮಾಂಡವು ಕಂಪಿಸಿದೆ ಕಂಡು ಚಾಮುಂಡಿ ತಾಯೇ ಬ್ರಹ್ಮಾಂಡವು ಕಂಪಿಸಿದೆ ಎಂಟು ದಿಸೆಯೊಳಗ್ನಿ ಜ್ವಾಲ ಧಗ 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 ಜಾಪಿಸಿದೆ ಅಭಯ ನೀಡು ಮಹೇಶ್ವರಿ ಅಭಯ ನೀಡು ಮಹೇಶ್ವರಿ ಮಹೇಶ್ವರಿ ತಾಯಿ, ಇನ್ನು ಕೋಪ ಶಮನವಾಗಲದೆ ಜಗತ್ತು ಉಳಿಯಲಾರದು. ನಾರದ, ಏನ್ ಮಾಡಲಿ, ಈ ಕೋಪ ಅಡಗುತ್ತಿಲ್ಲ. ಹಾಗಾದ್ರೆ ಈ ಲಕ್ಷ್ಮಣ ತೀರ್ಥ ನಿಂದು ಅಮರನಾರಾಯಣ ಕುಳಿತು ನಿನ್ನ ಕೋಪವು ಶಮನವಾಗುವುದು. ನಾರದರು ಹೇಳಿದಾಗಿ ಈ ಲಕ್ಷ್ಮಣ ತೀರ್ಥದಲ್ಲಿ ನಿಂದು ಕೋಪ ದಮನ ಮಾಡಿಕೊಂಡು ಚಾಮುಂಡೇಶ್ವರಿ ಇಲ್ಲಿ ನೆಲೆಸಿದಳು. ಈಗಲಾಗಿ ತಿಳಿದು ಈ ಕ್ಷೇತ್ರದ ಮಹಾತ್ಮೆಯ ಶ್ರಮ ಅಮರನಾರಾಯಣನ ನಂಬಿ ನಿಮಗೆ ಪುತ್ರ ಸಂತಾನ ಆಗಿಯೇ ಆಗುತ್ತೆ. Thank you.
ಆಯ್ತು. ಅಮರನಾರಾಯಣ ಸ್ವಾಮಿ ಕಾಣಿಸ್ಕೊಂಡು ವರ ಕೊಟ್ಟಂತಾಯ್ತು. ತಡೆಗೂ ನಮ್ಮ ಪ್ರಾರ್ಥನೆ ನನ್ನೆಲ್ಲ ರೋಮಾಂಚನವಾಗಿದೆ. ಆಗಲೇ ಕೋಳಿ ಕೂರ ಹೊತ್ತು, ಬೆಳಗಿನ ಜಾವದ ಸ್ವಪ್ನ ಖಂಡಿತ ಫಲಿಸುತ್ತೆ. ಎದ್ದು ಹೋಗಿ ಕೈಕಾಲು ತೊಳೆದುಕೊಂಡು ದೇವರ ಮುಂದೆ ಸುತ್ತ ದೀಪ ಹಾಕಿರು. ಅದಕ್ಕೆ ದೇವರಿಗೆ ತುಪ್ಪ ದೀಪ ಹಾಕೋಣ ಅಂತ ಇದ್ದೆ. ಮುಖ್ಯಾನಿ ಬರ್ತೀನಿ. ಹೌದು, ನನ್ನ ಮುಖ ತೊಳ್ಕೊಂಡು ಬರ್ತೀನಿ. ನೀವು ದೇವರ ಮುಂದಿರೋ ದೀಪದ ಕಂಬ ತೊಳೆದಿಡು. ಹಾ ಇಲ್ನೋಡು, ಮುಖ ತೊಳ್ಕೊಂಡು ಬಿಟ್ಟು ಹಾಗೆ ಮುಖ್ಯ ಮಾಡ್ಕೋದು ತಪ್ಪ ಮತ್ತೆ ತಪ್ಪ ನಡೆಯಲಿಂದ. ಗಂಡಾಂತರಾಗಿ ಗರ್ಭಿ ಏನಾಗುತ್ತೋ ಅಂತ ಮನಸ್ಸು ಹೊಳ್ತಾ ಇದೆ. ಭಯಪಡಬಾರ್ದು ಕೊಂಡಯ್ಯ, ಧೈರ್ಯವಾಗಿರ್ಬೇಕು. ವ್ಯವಸ್ಥೆ ತಗೋ, ಅಮರನಾರಾಯಣ ಕಾಪಾಡ್ತಾನೆ. ಔಷಧಂ ಜಾಹ್ನವೀ ತೋಯಂ ವೈದ್ಯೋ ನಾರಾಯಣೋ ಹರಿ. ದೇವ್ರು ಕಾಪಾಡ್ತಾನಪ್ಪ, ಧರ್ಮಕ್ಕೆಲ್ಲಮ್ಮ ಎಲ್ಲ ಹಿತ್ತ ಕಡೆ ದಾನಪ್ಪ ಚಾಕಮ್ಮ. ಏನೋ ಒಂಥರಹ ಇದೆಯಲ್ಲ, ನೋವಾಗುತ್ತೆ ತಾಯಿ. ಸರಿ ಸರಿ, ಚೆನ್ನಾಗಿದೆ. ಇಂಥ ಸಮಯದಲ್ಲಿ ಧರ್ಮಕ್ಕ ಮನೇಲಿಲ್ಲ, ದಾನಪ್ಪ ಎಲ್ಲೋ ಏನೋ, ಯಾರಿಗೆ ಯಾರೋ ಪುರಂದರ ವಿಠಲ ಅಂದಾಗಿದೆ. ಅವನು ಏನು ಅಂದಾಡಮ್ಮ, ಏನು ಅಂದಾಡ. ಕೊಂಡಯ್ಯ ಭಯಪಡ್ಬೇಡಪ್ಪ, ಧೈರ್ಯವಾಗಿರು, ಸ್ವಾಮಿ ಕಾಪಾಡ್ತಾನೆ. ನಾನು ಪಕ್ಕದ ಹಳ್ಳಿಗೆ ಹೋಗ್ಬಿಟ್ಟು ಬರ್ತೀನಿ, ಏನಾದ್ರೂ ಬೇಕಾದ್ರೆ ತಕ್ಷಣ ಹೇಳ್ಕೊಡ್ತು, ಬಂದ್ಬಿಡ್ತೀನಿ. ಬಂದ್ಬಿಡಿದ್ರೆ ಧೈರ್ಯವಾಗಿದೆ, ಧೈರ್ಯವಾಗಿರಪ್ಪ. ಹಾಗೆ ಏನ್ ಬೇಕೋ ಕೇಳಿಸ್ಕೊಂಡು ನನ್ನ ಮತ್ತೆ ನೋಡಾಕೊಂಡಿರ್ಬೇಕು. ಉಡಿನ ತಂದ್ಕೊಡ್ತೀನಿ, ಸೀರೆನೂ ತಂದ್ಕೊಡ್ತೀನಿ. ಮಗು ಬದುಕಿತ್ತು ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ಬಾರ್ದು. ಅಮ್ಮ ಅವ್ರು ಕೇಳಿದ್ರೆ ಅದನ್ನ ನಾನ್ ನೋಡ್ಕೊಳ್ತೀನಿ. ಸರ್ ಮಗ
ಯಾರು ಮಗು? ಹಳ್ಳಿಯಲ್ಲಿ ಬರ್ತಿದ್ದೆ, ನಾನು ನಾವು ಹೆರೆಯ ಕೂಡಿ ಮಗು ನಾಡಿಸ್ತಾ ಇತ್ತು, ನಾನು ತಗೊಂಡಿದ್ದೆ. ಪಾಪ, ಯಾರ ಮಗುನ? ಏನ ಮಕ್ಕಳು ಇದೆ ಅಲ್ಲ ನಮಗೆ, ಅಮರನಾರಾಯಣನೇ ಅನುಗ್ರಹ ಮಾಡಿರೋ ಮಗು ಪಾರ್ವತಿ, ಇದು ನಮಗಂತಲೇ ಸಾಕೋಣ. ಆದ್ರೆ ಯಾರ್ದೋ ಎಂತಾದ್ರು ಪಾಪದಿಂದ ಹುಟ್ಟಿದ ಮಗು ಆಗಿದ್ರೆ ಆದಿಶೇಷ ಆರಿಸ್ತಾ ಇದ್ನೇನೆ, ಅಷ್ಟು ತಲೆ ಬರದೆ. ಅಂದ್ರೆ ದಾನಪ್ಪ ಎರಡು ಸಲ ಬಂದಿದ್ದ, ಅಚ್ಚಮ್ಮ ಏನು ಹೆರಿಗೆ ಸಮಯ ಅಂತೆ? ಹೆರಿಗೆ ಆಯ್ತಂತೇನೋ? ಸರಗತ್ನ ಬಂದಿದ್ದ, ಅದನ್ನು ಆಗಿದ್ದಂತೆ, ನಿಮ್ಮನ್ನ ಪಂಚಾಂಗ ತಗೊಂಡು ಬರ ಕೇಳಿದ. ಬೆಳೆ ಕರೆಯೋದ್ರೊಳಗೆ ಹುಟ್ಟಿದ್ರೆ ಮೂಲ ನಕ್ಷತ್ರದಲ್ಲೇ ಪಾರ್ವತಿ. ಅಂದ್ರೆ ಚಂದ್ರಹಾಸ ಹುಟ್ಟಿದ ನಕ್ಷತ್ರ, ಕೊಂಡಯ್ಯ ಕಾಯಿಲೆ ಬಿದ್ದಿದ್ದಾನೆ. ಅಮರನಾರಾಯಣನೇ ಗತಿ, ನೀನು ಮಗುನ್ ನೋಡ್ಕೋ, ನಾನು ಹೋಗ್ಬಿಟ್ಟು ಬರ್ತೀನಿ. ಹೇಗಿದ್ಯಪ್ಪ? ಆರೋಗ್ಯವಾಗಿದ್ದೀಯಾ? ಜನನು ಆಯ್ತಂತೆ, ಪಂಚಾಂಗ ತಗೊಂಡ್ಬಂದ. ತಾಯಿ ಸತ್ತವರ್ಲು, ತಂದೆಯೇ ಸತ್ತವರ, ಇದರಲ್ಲಿ ಏನೋ ಗೊತ್ತಿರಬೇಕು. ಮುಖ್ಯಾಲಯ ರಾಜ್ಯದ ಜೀವ ನಿನ್ನಿಂದ ಕಳೆಯಬೇಕು.
ಶಿವ ಈಶಾ ಶ್ರೀಕಂಠ ಪರಮೇಶ ಶಂಕರ ನಂಜುಂಡ ಶರಣು ಶರಣು ಶಂಕರ ನಂಜುಂಡ ಶರಣು ಶರಣು ಭುಜಗ ಭೂಷಣ ರುದ್ರ ಭೂಲೋಕ ನಾಯಕ ಭುಜಗ ಭೂಷಣ ರುದ್ರ ಭೂಲೋಕ ನಾಯಕ ಹರ ಹರ ಮಹಾದೇವ ಅಗ್ನಿ ನೇತ್ರ ಹರ ಹರ ಮಹಾದೇವ ಅಗ್ನಿ ನೇತ್ರ ಭೃಂಗೀಶ ಫಾಲಾಕ್ಷ ಭೂತಿಲೇಪನ ಅಂಗ ಭೃಂಗೀಶ ಫಾಲಾಕ್ಷ ಭೂತಿಲೇಪನ ಅಂಗ ಪಾರ್ವತೀ ಹೃದಯೇಶ ಪಾರ್ವತೀ ಹೃದಯೇಶ ಪರಮ ಪುರುಷ ಪರಮ ಪುರುಷ ಪರಮ ಪುರುಷ ತುದಿ ಮೊದಲು ತುದಿ ಮೊದಲು ನುಡಿ ಕಾಲಜ್ಞಾನವನು ನುಡಿ ಎಂದು ಪೇಳ್ದೆ ಸದ್ಗುರು ನೀನು ಕಾಲ ಬಂದಿದೆ ಇಂದು ನಿನ್ನ ದಯದಿಂದ ಹೃದಯ ವಾಕ್ಯಗಳೆಲ್ಲ ಸತ್ಯವಾಗಲಿ ಎಂದು ಹರಸು ಶಂಕರನು ಅಮರ ನಾರಾಯಣನ ಸಖನೇ ಅಧಿಕ ಭವ ಭಂಗ ಕೈವರದ ಭೀಮಲಿಂಗ ಕೈವರದ ಭೀಮಲಿಂಗ ಎಷ್ಟು ಪುಟ್ಟ ಮಗುವಾಗಿದ್ದು ಎಷ್ಟನ್ನು ಬೆಳೆದು ಬಿಟ್ಟಿದ್ದಾರೆ ಈ ಹೊತ್ತಿಗೆ 15 ಸ್ವಾಮಿ ಬಹಳ ಸಂತೋಷ ಬಹಳ ಸಂತೋಷ ಸಾಲ ಬಂದೆ ಲಕ್ಷ್ಮಿ ತಗೊಳ್ಳಮ್ಮ ಪ್ರಸಾದ ಅಮರನಾರಾಯಣ ನಿಮ್ಗೆ ಒಳ್ಳೆ ಬೆಂಬಲ ಕೊಡ್ಲಿಪ್ಪ ಅಲ್ಲಿ ನೋಡಿ ಅಂದ್ರೆ ಆ ಗುಲಾಬಿ ಹೂ ಎಷ್ಟು ಚೆನ್ನಾಗಿದೆ ನಾನು ಸ್ವಲ್ಪ ಕಿಸ್ಕೊಳ್ಳಿ
ಜವಾದಿ ಹೋಗ ಒಂದೆರಡು ಹೂ ಚಿಕ್ಕೊಂಡ್ ಬರ. ಅಪ್ಪ ಅಣ್ಣ ಏನಾಗ್ಬೇಕಾಗಿದೆ? ಏನೂ ಇಲ್ಲ, ಒಂದೆರಡು ಗುಲಾಬಿ ಹೂ ಕಿತ್ಕೊಡು. ನಿನಗೆ ಕಣಯ್ಯ ಹೇಳ್ತಾ ಇರೋದು ಎರಡು ಗುಲಾಬಿ ಹೂ ಕಿತ್ಕೊಡು ಅಂತ. ಇದು ದೇವ್ರ ಪೂಜೆಗಾಗಿ ಬೆಳೆಸಿರೋ ತೋಟ, ದೇವ್ರಿಗಲ್ದೆ ಬೇರೆ ಯಾರಿಗೂ ಇದನ್ನು ಕೊಡೋ ಹಾಗಿಲ್ಲ. ನಾವ್ ಯಾರನ್ನೋದು ಗೊತ್ತೇನಪ್ಪ ನಿನಗೆ? ನಾವು ಈ ಊರು ಶಾನ ಭೋಗ ಮಲ್ಲಯ್ಯನವರ ಸೇವಕರು. ನಾನು ಸಂಪಂಗಿ, ನಾನು ಜವ್ವಾಜಿ. ನೀವ್ ಯಾರಾದ್ರೂ ಆಗಿರಿ, ದೇವ್ರ ತೋಟದ ಹೂನ ಮಾತ್ರ ಕೇಳ್ಬೇಡಿ. ನನಗ್ ಕೊಡೋದಿಲ್ಲ ಅನ್ನೇ ಅವನು ಹೂಗಳನ್ನ. ಅವನಿಗೆಲ್ಲ ಗ್ರಾಹಕರ ಚೆನ್ನಾಗಿಲ್ಲ ಅಂತ ಕಾಣುತ್ತೆ. ನಡೀತು ಹತ್ರ ಗಾಡಿನ ಅವನಿಗೊಂದ್ ಕೈ ನೋಡ್ಕೊಳ್ತೀನಿ. ಪಾಂಡವರ ಮನೆಯಲ್ಲಿ ಕುದುರೆಗಳ ತಾ ತೊಳೆದು ಪಾಂಡವರ ಮನೆಯಲ್ಲಿ. ನಾರಾಯಣ ಇನ್ನು ತೋಟದಿಂದ ಬರ್ಲೇ ಇಲ್ವಲ್ಲ? ಅವನ ಈಗಲೇ ಎಲ್ಲ ಬರ್ತಾನೆ. ಹೂವು ತೊಳಸಿ ಬಿಡಿಸ್ಕೊಂಡು ಪ್ರತಿ ಒಂದೊಂದು ದೇವಸ್ಥಾನಗಳಿಗೂ ಹೋಗಿ ಕೊಟ್ಟು ಬಿಟ್ಟು ತಾನೇ ಬರ್ಬೇಕು. ಅವನಿಗೆ ಇಷ್ಟೊಂದು ದಯಭಕ್ತಿ ಎಲ್ಲಿಂದ ಬಂತು? ಅದು ಪೂರ್ವಜನ್ಮದ ಸಂಸ್ಕಾರ ಪಾರ್ವತಿ. ಸಾಮಾನ್ಯವಾಗಿ ಎಲ್ಲರಿಗೂ ಬರ್ತಕ್ಕದ್ದಲ್ಲ. ನಮ್ಮ ನಾರಾಯಣ ಅಮರನಾರಾಯಣನ ವರಪುತ್ರ, ಮುಂದೆ ಮಹಾಪುರುಷನಾಗ್ತಕ್ಕವನು. ಆಗ್ಲಿ ಸಂತೋಷ, ನಾವು ಬೆಳೆಸಿ ಸಸಿ ದೊಡ್ಡ ಮರವಾಗಿ ಊರಿಗೆಲ್ಲ ನೆರಳು ಪಡೋ ಹಾಗಾದ್ರೆ ನಮಗ್ ಸಂತೋಷ ಅಲ್ವೇ? ಅಲ್ವೇ. ಅವನು ಯಾವಾಗ್ಲೂ ದೇವರು ದೇವರು ಅಂತ ಕೂತ್ಬಿಟ್ಟು ಎಲ್ಲಿ ಸನ್ಯಾಸಿ ಆಗ್ತಾನೋ ಅಂತ ಹೆದರಿಕೆ ಆಗ್ತಾ ಇದೆ. ಎಲ್ಲ ಅವನ ಲೀಲೆ, ನಮ್ಮ ಕೈಲೇನಿದೆ ಹೇಳು. ರಾಮಲ್ ರಾಘವರ ರಾಘವ ಚೆನ್ನಾಗಿದ್ದೆ ಅಮ್ಮ? ಏನೋ ನಿಮ್ಮ ಆಶೀರ್ವಾದದಿಂದ ಸೌಖ್ಯವಾಗಿದ್ದೀವತ್ತೆ. ನಾನು ಹೋಗ್ಬೇಕಂತ ನಿಮಗೆ ಸಿಕ್ತಂತೆ. ಹೌದು ಭವಯ್ಯ, ಟಿಪ್ಪು ಸುಲ್ತಾನ್ರು ನನ್ನ ಕಾರ್ಯಕ್ಕೆ ಮೆಚ್ಚಿ ಈ ಅಧಿಕಾರ ಅನುಗ್ರಹಿಸಿದ್ರು. ದೇವ್ರ ಅನುಗ್ರಹ ಮಲ್ಲಿನಾಥ, ಇದೊಂದು ಅಧಿಕಾರ ಅಂತ ತಿಳ್ಕೊಳ್ಬಾರ್ದಪ್ಪ. ಜನಗಳಿಗೆ ಉಪಕಾರ ಮಾಡೋದಕ್ಕೆ ಭಗವಂತ ಕರುಣಿಸಿರೋ ಒಂದು ಅವಕಾಶ ಅಂತ ತಿಳ್ಕೊಳ್ಬೇಕು. ಇಲ್ಲಿ ಬರೋ ಮುಂಚೆನೆ ಬೇರೆ ಮನೆ ಮಾಡ್ಬೇಕು ಅಂತಿದ್ದೆ, ಆಗ್ಲಿಲ್ಲ ಭವಯ್ಯ. ಇದೇನ್ ಮಲ್ಲು, ಯಾರೋ ದೂರದವ್ರು ಮಾತಾಡ್ದಾಗ ಮಾತನಾಡ್ತೀಯಲ್ಲಪ್ಪ. ಅವ್ರು ಹೇಳಕ್ ಸರಿ ಅಷ್ಟೇ, ನಮ್ ಕೆಲ್ಸಕ್ಕೆ ಅಂತ ಬಂದು ಇನ್ನೊಬ್ರಿಗೆ ತೊಂದರೆ ಕೊಡ್ಬಾರ್ದು ನೋಡಿ. ನೀನ್ ಹಾಗೆ ಮಾತಾಡ್ಬಾರ್ದು ಗೌರಮ್ಮ. ನಾನಿಲ್ಲಿ ಮೂರ್ಧನಾಗಿದ್ದುಕೊಂಡು ನೀವು ಬೇರೆ ಮನೆ ಮಾಡ್ಕೊಂಡಿರೋದೆ ಬಹಳ ಚೆನ್ನಾಗಿದೆ. ನಿನ್ ಸಂತೋಷ, ಅದ್ ಯಾರೋ ಬಂದಾಗಿದೆ ನೋಡು. ನಾರಾಯಣ ನಮ್ಮ ಹುಡುಗನೇ. ನೀನು ನನ್ ತಮ್ಮ. ನಮಸ್ಕಾರ. ನಮ್ ತಮ್ಮನ ಹೆಂಡತಿ ಗೌರಮ್ಮ. ನಮಸ್ಕಾರ ತಾಯಿ. ದಾರಿಲಿ ಒಂದ್ ತೋಟದಲ್ಲಿದ್ದ ಇವನು, ಅಲ್ಲಿದ್ದು ಒಂದೆರಡು ಗುಲಾಬಿ ಹೂವನ್ನ ಗೌರಿ ಆಸೆ ಪಟ್ಟು ಕಿತ್ಕೊಡಿ ಅಂತ ಕೇಳಿದ್ಲು. ಅದಕ್ಕೆ ಇವನ್ ಎಷ್ಟು ಮಾತಾಡ್ದ ಅಂತೀಯಕ್ಕ? ನಾನಾದ ಹೊತ್ತಿಗೆ ಸಹಿಸ್ಕೊಂಡು ಸುಮ್ಮನೆ ಬಂದೆ ಬಾವ. ದೇವ್ರ ತೋಟದ ಹೂ ಕೇಳಿದ್ರಮ್ಮ. ಹೌದು ಗೌರಮ್ಮ, ನಾರಾಯಣ ನನ್ ಪಾತ್ರ. ಓ ಸರಿ, ಹಾಗಾದ್ರೆ ಭಾರತಿ ಸುಮ್ಮನೆ ಮಾತಾಡ್ತಾ ನಿಂತಿದ್ಯಲ್ಲ, ಎಷ್ಟು ದೂರದಿಂದ ಬೆಳೆದು ಬಂದಿದ್ದಾರೆ, ಹೋಗಿ ಅಡಿಗೆ ಮಾಡು. ಸಾಗೌರಮ್ಮ ಒಳಗೆ ಕೂತ್ ಮಾತಾಡೋಣ. ಸಾಕು ಮಗ, ಯಾವತ್ತಿನಿಂದ ನೋಡ್ದ? ಮೂರು ಒಂದು ಜೀವ ಕಟ್ಬಿಟ್ಟೆ, ಅದು ಹೇಗೆ ನಿನ್ ತಾಯಿ ತಪ್ಪಿ ನೋಡ್ತೀನಿ ನೋಡು. ಆರು ಮೂರು ನಾನು ಕಟ್ಟೆ, ನಿನ್ ಜೊತೆ ಹೊಳಿತೀನಿ. ಹ್ಮ್, ಬಾಯಿ ಮಾತಲ್ಲ. ಈಗೊಂದು ಹನ್ನೆರಡು ಬಿದ್ದರೆ ನಿನ್ ಜೊತೆ ಕಟ್ಟೆ ಮುಗಿತು. ಹ್ಮ್, ಹೊಳಿತೆ ಹೊಳಿತೆ. ದೇವ್ರೆ ನನ್ಗೊಂದ್ ಜೊತೆ ಗರ ಬೀಳಪ್ಪ ಭಗವಂತ. ಶನಿ ಮುಂದಡೆ ನಾಲ್ಕು ಒಂದು ಬಿತ್ತು. ಹನ್ನೆರಡು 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 ಹನ್ನೆರಡು. ನನ್ ತಾಯಿ ಹೊಡಿ ಕೂಡ್ದು. ಯಾಗಮ್ಮ ಹೊಡಿ ಕೂಡ್ದು ನೋಡಿ. ಯಾಗಮ್ಮ ಅಂದ್ರೆ ಹೊಡಿಬೇಡಿ ಪಾಪ. ಅದ್ಯಾಕಯ್ಯ ಹೊಡಿ ಕೂಡ್ದು, ಗರ ಬಿದ್ದಿದೆ ನಾವು ಹೊಡಿತೀವಿ. ಶಾನ್ ಹೋಗ್ರೆ ಹಿಸಿರಲ್ವೇ ನೀವು? ಇಲ್ಲ, ನಾವು ಅವ್ರ ಸ್ನೇಹಿತರು. ನನ್ನ ಹೆಸರು ಸಂಪಂಗಿ. ನನ್ನ ಹೆಸರು ಜವ್ವಾಜ್. ಒಬ್ಬನ ಹೆಸರು ಸಂಪಂಗಿ ಆಯ್ತು, ಒಬ್ಬನ ಹೆಸರು ಜವ್ವಾಜ್ ಆಯ್ತು. ನಿಮ್ ಶಾನ್ ಹೋಗ್ರ ಹೆಸರು ಮಲ್ಲಿಗೆ ಅಂತ ಇರ್ಬೇಕಲ್ವೇ? ನಿಮ್ಗೆ ಗೊತ್ತಾಯ್ತು ಅವ್ರ ಹೆಸರು ನೋಡಿ. ಅವ್ರ ಅಪ್ಪ ಅಮ್ಮ ಹೆಸರಿಡುವಾಗ ಮಲ್ಲಿನಾಥ ಅಂತ ಇಟ್ಟಿರ್ಬೇಕು. ಜನರು ರೂಢಿನ ಕರೆಯುವಾಗ ಮಲ್ಲಯ್ಯ ಮಲ್ಲಯ್ಯ ಅಂತ ಕರೀತಾರೆ ಅವ್ರನ್ನ. ಅವರು ಭೀಮಲಿಂಗ ದೀಕ್ಷಿತರಿಗೆ ಏನಾಗಬೇಕು? ಮಲ್ಲಿನಾಥ ದೀಕ್ಷಿತರ ಅಕ್ಕನೇ ಅವ್ರ ಹೆಂಡತಿ. ಅವ್ರ ಹೆಂಡತಿ ತಮ್ಮನೇ ನಮ್ಮ ಶಾನ ಭೋಗ. ಅಲ್ಲ, ಶಾನ ಭೋಗ ಅಕ್ಕನೇ ಅವ್ರ ಹೆಂಡತಿ. ಅಲ್ಲ ಅಲ್ಲ, ಅಯ್ಯಯ್ಯೋ, ಎರಡು ಒಂದೇ ಕಂಡ್ರಯ್ಯ. ಎರಡು ಕದ್ದು ಹೊರಗೆ ಹಾಕು ಅಂತ ಇವರಿಬ್ರು ನಾಚೆ ಕಳಿಸಿ ನೀನ್ ಆಟ ಆಡಪ್ಪ. ನಮ್ಗೆ ಅರ್ಥವಾಯ್ತು. ಈಗ ದೀಕ್ಷಿತರ ಮನೇಲಿದ್ರು? ಇಲ್ಲ, ನಮ್ ಶಾನ್ ಭೋಗರೇನೋ ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ರು. ಆದ್ರೆ ಹೋಗೋದು ಬೇಡ ನನ್ನ ಮನೇಲಿ ಅಂತ ಇಟ್ಕೊಂಡಿದ್ದಾರೆ ದೀಕ್ಷಿತ. ಏನ್ರಿ ಅವ್ರ ಮನೆಯಲ್ಲಿ ಗೂಳಿ ಹಾಗೆ, ಅದೇ ನಿಮ್ ಹಾಗೆ ಒಬ್ಬ ಮನುಷ್ಯ ಇದ್ದಾನಲ್ಲ. ಏನು ಇಲ್ಲ, ಯಾರೋ ಹುಡುಗನ ಸಾಕೊಂಡಿದ್ದಾರಷ್ಟೇ.
ಯಾವ ಕುಲವೋ ಯಾವ ಗೋತ್ರವೋ. ನಾವು ಅವನ್ನ ದೀಕ್ಷಿತರ ಮಗ ಅಂತ ತಿಳ್ಕೊಂಡಿದ್ವಲ್ಲ. ಅವರಿಗೆ ಮಕ್ಕಳಿಲ್ಲ, ಮರಿನೂ ಇಲ್ಲ. ಹತ್ತಿರದ ಸಂಬಂಧದ ಮರಿಗಳು ಯಾರು? ಅಯ್ಯೋ ಏನಪ್ಪ ಕಟ್ಟೆ ಪುರಾಣ ಕೇಳ್ತಾ ಕೂತ್ಬಿಟ್ಟೆ? ನೀನೇ ನಾಟ್ಯ ಇಲ್ವ? ಈಗ ಅರಮ ನಾವು ಸೇರ್ಕೋತೀವಿ. ನಾರಾಯಣ ಕೂಗಿದ್ರಪ್ಪ? ಹೌದಪ್ಪ, ಸ್ವಲ್ಪ ಹೊಸಳಿಗೆ ಹೋಗಿ ಬ್ಯಾಗ್ ಬಂದ್ಬಿಡ್ತೀಯಾ? ಆಗ್ಲಪ್ಪ. ನಾಗಪ್ಪನ ಹೇಳಿದ್ದೆ, ಸ್ವಲ್ಪ ಬಾಳೆಕಾಯಿ, ಬಾಳೆದಿಂಡು, ಬಾಳೆ ಎಲೆ ಎಲ್ಲ ಕೊಡ್ತಾರೆ. ಇವತ್ತಿನ ವಿಶೇಷಕ್ಕೆ ಬೇಕು, ಅದನ್ನ ತಗೊಂಡು ಬೇಗ ಬಂದ್ಬಿಡ್ತೀಯಪ್ಪ. ಸರಿಯಪ್ಪ, ಅಮ್ಮ ಅಡಿಗೆ ಸ್ನಾನ ಮಾಡಿದ್ರೆ ಬಂದ್ಬಿಡ್ತೀವಿ. ಹಾಗೆ ಅವಳ ಹತ್ರ ಸ್ವಲ್ಪ ಅವಲಕ್ಕಿ ಇಸ್ಕೊಂಡು ತಿನ್ಬಿಟ್ಟು ಹೋಗು, ಇವತ್ತು ಊಟ ಆಗೋದು ಹೊತ್ತಾಗುತ್ತೆ. ಬೇಡಪ್ಪ, ಹಾಗೆ ಹೋಗಿ ಬಂದ್ಬಿಡ್ತೀನಿ. ಹಿರಿಯರ ಕೆಲಸ ಅಂತ ಹೇಳಿದ್ಮೇಲೆ ಅವನ ಅವಲಕ್ಕಿ ಮುಟ್ಟಾದ್ರೂ ಮುಟ್ಟಾನೆ, ನಿಮಗಿಂತ ಹೆಚ್ಚು ಶ್ರದ್ಧೆ ಅವನಿಗೆ. ನಮ್ಮ ನಾರಾಯಣಂದು ಮುಕ್ತಿ ಮಾರ್ಗದಲ್ಲಿರುವ ಚೇತನ ಪಾರ್ವತಿ, ಚಂದ್ರಹಾಸನೋ ಪ್ರಹ್ಲಾದನೋ ಮಾರ್ಕಂಡೇಯನೋ ಯಾರೋ ಈ ರೂಪದಲ್ಲಿ ಹುಟ್ಟಿ ನಮ್ಮನೇಲಿ ಬೆಳೀತಾ ಇದ್ದಾರೆ. ನಮ್ಮ ಪುಣ್ಯ. ಮನಸ್ಸು ದೇಹಕ್ಕೆ ವಿಷ, ಇದರ ಮೇಲೆ ಹಾಳ ದೇವರು ಬಡತನ ದೇವರ ಕಟ್ಟ. ದೇವ್ರ ಮೇಲೆ ಬೈತಿ ತಾಯಿ, ಬಾಳು ಬಡತನ ಕೊಟ್ಟು ದೇವರೇ ಬದುಕೋ ದಾರಿನೂ ಕೊಟ್ಟವನು. ಈ ದೇಹದಲ್ಲಿರುವ ವಿಷ ಕಳ್ಕೊಂಡ್ರೆ ಸಿಗೋ ಆನಂದ ಸ್ವರ್ಗ ಸುಖಕ್ಕಿಂತ ಹೆಚ್ಚು. ಬಾ ತಾಯಿ, ಬಾ, ದೇವರಿಗೆ ಭಯಬೇಡ. ನಾರಾಯಣ ಸರ, ನಾರಾಯಣ ನರಸಯ್ಯ ಬಾಳೆಕಾಯಿ ಕೊಟ್ಟನೇನು ಮೂಲಕ. ಸರಿ, ನಾರಾಯಣ ಪರ ಬ್ರಹ್ಮೋ ಬ್ರಹ್ಮೋ ನಾರಾಯಣೋ ಹರಿ, ನಾರಾಯಣ ಪರಂ ನಾರಾಯಣೋ ಹರಿ, ನಾರಾಯಣ ಪರಂ ಜ್ಯೋತಿರ್ಜ್ಯೋತಿನಾರಾಯಣ ಪರ. ತಾಯಿ ಹೊಟ್ಟೆ ತಣ್ಣಗಿರ್ಲಿ ನನ್ನಪ್ಪ, ಸ್ವಲ್ಪ ನೀರು ಕೊಡ್ತೀಯ ಕುಡಿಯಲಿಕ್ಕೆ, ದಾಹ. ಮರಳ ಕಾದ್ ನಾವು ಸಿಕ್ಕಿದ ಗಂಗೆ ಹಾಯ್ ಬಂದೆ ತಾಯಿ, ನೀನು ಸ್ವಲ್ಪ ನೀರು ಕೊಡವ, ಒಬ್ಬ ಮುದುಕಿ ಪ್ರಾಣದಾನ ಮಾಡಿದ ಪುಣ್ಯ ಬರುತ್ತೆ ನನಗೆ. ಹಾಯ್, ನಾವು ಕೀಳು ಜಾತಿಯರು, ನಾ ಮುಟ್ಟಿ ನೀರು ಕುಡಿತೀರ ಬುದ್ಧಿ? ನನ್ನ ಅಮರನಾರಾಯಣನ ಮನುಷ್ಯ ಕುಲದೆಲ್ಲ ಒಂದೇ, ಕೊಡವ ತಗೊಳ್ಳಿ ಬುದ್ಧಿ. ಎಲ್ಲಾರ್ಗೂ ನಿಮ್ಮಂಗ ಈ ಒಳ್ಳೆ ಭಾವನೆ ಇದ್ರೆ ನಮ್ ದೇಶ ರಾಮರಾಜ್ಯ ಆಗ್ತಿತ್ತು. ಏನ್ರಪ್ಪ ನೀವಿಷ್ಟು ಚೆನ್ನಾಗಿದ್ದೀರಿ, ಊರಿನ ಮಧ್ಯೆ ಒಂದು ಬಾವಿ ತೋರಿಸ್ಬಾರ್ದೆ? ಹೋಗಿ ಹೋಗಿ, ಮುಟ್ಟಿ ಜೀವ ಉಳಿಸಿ ಬರ್ತೀನವ. ನನ್ನ ಅಜ್ಜಿ ಪ್ರಾಣ ಉಳಿಸಿ, ನಮಸ್ಕಾರ. ಅಮರ್ ನಾರಾಯಣ ಕಾಪಾಡ್ಬೇಕಂತ ನಾನು ಬರ್ಲವ, ಬರ್ತೀನಿ ತಾಯಿ. ನಾರಾಯಣ ಒಳಗೆ ಇದ್ದಾನಲ್ಲ ಪಾರ್ವತಿ, ಅವನು ಯಾವಾಗ್ಲೂ ಹೊರಟೋದಿಲ್ಲ. ಯಾವಾಗ್ಲೂ ಹೊರಟೋದ? ಅದು ಅವನೇ ಬರ್ತಾ ಇದ್ದಾನೆ. ನಾರಾಯಣ ಇದೇನು ಇದೆಲ್ಲ ತಿರುಗಿ ತಂದೆ? ಅಪ್ಪ, ಬರ್ತಾ ದಾರಿಲಿ ಒಬ್ಬ ಮುದುಕಿ ನಡೆಯೋಕಾಗ ತುಂಬಾ ಕಷ್ಟಪಡ್ತಿದ್ಲು, ಅದನ್ನ ನೋಡಿ ಬಾಳೆಲೆ ಬಾಳೆಕಾಯಿ ಗುಡಿ ಮುಂದಿಟ್ಟು ಆಕೆನ ಕರ್ಕೊಂಡು ಹೋಗಿ ಅವ್ರ ಮನೇಲಿ ಬಿಟ್ಟು ಬಂದೆ. ಮತ್ತೆ ಗುಡಿ ಹತ್ರ ಬಂದು ನೋಡ್ತೀನಿ, ನಾನು ತಂದಿದ್ದ ಬಾಳೆಕಾಯಿ ಎಲ್ಲ ಒಂದೂ ಇಲ್ಲ, ಅದಕ್ಕೆ ನೀವೇನಂತೀರೋ ಏನು ಅಂತ ತಿರ್ಗಾ ಹೋಗಿ ತಗೊಂಡ್ ಬಂದೆ. ನೀನು ಈ ಮೊದಲು ಬಂದು ತಂದು ಕೊಡ್ಲಿಲ್ವೇ? ನಾನು ಇಲ್ಲವಲ್ಲಪ್ಪ. ಸರಿ ಸರಿ, ಗೊತ್ತಾಯ್ತು, ಊಟ ಮಾಡ್ಬೋದು. ಎಲ್ಲ ಹೋಗಿದ್ರ ಕೊಂಡೈನವ್ರ ಮನೆಗೆ? ಸ್ವಾಮಿ, ಆ ಕೊಂಡೈನ ಮನೇಲಿ ಒಂದು ಹುಡುಗಿ ಇದ್ದಾಳೆ, ಲಕ್ಷ್ಮಿ ಅಂತ. ಅಯ್ಯೋ, ಸಾಕ್ಷಾತ್ ಲಕ್ಷ್ಮಿನೇ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದ್ದಾಳೆ. ಅವನಿಗೆ ಗೊತ್ತು, ಅಯ್ಯ ಪುಳ್ಳೇರ್ ಅವ್ರ ಮನೆ ಹಾಳ ಹೋಗ್ಲಿ ಸ್ವಾಮಿ. ಲಕ್ಷ್ಮೀನೇ ಲಕ್ಷ್ಮೀನೇ ಸ್ವಾಮಿ ಅಂದ್ರೆ ಆ ಸ್ವಾಮಿ ಸ್ವಲ್ಪ ಕೈಡು ಹಾಡಾನೆ ಪಳಗಿಸ್ಕೊಂಡ ಪಳಗಿಸ್ಕೋಬೇಕು. ಅದ್ ಹೇಗಿದ್ರಲ್ಲಿ ನಾನ್ ನೋಡ್ಕೋತೀನಿ ಕಣ. ಸ್ವಾಮಿ,
ಅವಳೇ ಬರ್ತಾ ಇದ್ದಾಳೆ. ಅಯ್ಯೋ ಅಯ್ಯೋ, ಏನು ನಿಮ್ಮ ಜಾತಕಾಳು, ಇರೋ ಜಾಗಕ್ಕೆ ಎಳಕಂಡ ಬರುತ್ತೆ ಹಾಗೆ. ಏನ ನೇಣು ನೀರ್ ತರೋದ ಕೆರೆಗೆ ಹೋಗ್ತಾ ಇದ್ದಾಳೆ, ಹಾಗೆ ಶ್ರುತಿ ಮಾಡಿ ನೋಡೋಣ ಕಣ. ಅದೇನಾದ್ರೂ ಅಪಶ್ರುತಿ ಊದಿದ್ರೆ ಇದೇ ಇದೆ ಅಲ್ಲ ಅಪಶ್ರುತಿ. ಬಂದ್ರ ಯಾಗ ಯಜ್ಞ ಮಾಡಲೇಕೆ ಯೋಗಿಯತಿಯು ಆಗಲೇಕೆ, ನಾಗಶಯನ ಮಾರದವನ ಪೂಜೆ ಭಜೆ. ಏನಮ್ಮ ಸುಮ್ಮನೆ ಹೋಗೋದಕ್ಕಾಗೋದಿಲ್ವೇ? ಸುಮ್ಮನೆ ಹೋಗಿದೆ, ನಾನೇ ಮಾಡಿದೆ. ಏನು ಮಾಡಲಿಲ್ಲ, ಕಲ್ಲೆಷ್ಟು ಕೀಟ್ಲೆ ಮಾಡಿದೆ. ಅಲ್ಲ ದೇವರೇ, ನನ್ನ ಪಾಡಿಗೆ ನಾನು ನೀರು ಕೊಡ್ತಾ ಇದ್ದೇನೆ, ನಾನಾಗ ನಿಮ್ಮನ್ನು ಕಲ್ಲೆತ್ತಿದೆ. ಚಿಂತೆ ಇಲ್ಲ ಹೋಗಿ ಬರ್ತಾನೆ. ನಾಗಶಯನ ಮಾರದ ಭೋಜನ ಪೂಜೆ ಭಜನೆ ಮಾಡು ಮನವೇ. ಇವನೇ ಕಲ್ಲಲ್ಲಿ ಹೊರಡ್ತಾರೆ, ಇಲ್ಲೇನು ಉಪ್ಪು ಹೊರದ ಹೊರದ. ಅಯ್ಯೋ ಕಲ್ಲು ಹೊಡೆದಿದ್ದಂತೆ ಅವಳು ಕೈ ಬೇರೆ ಹಿಡ್ಕೊಳ್ಳಿ ನಿಲ್ವೇ ಸ್ವಾಮಿ. ಹೌದು ಎಲ್ಲಾದ್ರೂ ಬಚ್ಚಿಟ್ಕೊಳು, ಎಲ್ಲಾದ್ರೂ ಹೋಗಿ ಬಚ್ಚಿಟ್ಕೋ, ಇವಳಮ್ಮ ಹಿಡಂಬಿ ಬರ್ತಾ ಇದ್ದ. ನಿಮ್ ನಾರಾಯಣ ಲಕ್ಷ್ಮಿ ಕೈ ಹಿಡಿದು ಎಳಿತಿದ್ದ, ನಾನು ಅಷ್ಟರಲ್ಲಿ ಬಂದು ಬಿಡಿಸ್ತೇನೆ. ಯಾಕ ಮಗನೇ ಬಿಟ್ಟಿ ಕೂತಿಂದು ಬೀದಿ ಬಸ್ನ ಬೆಳೆದ್ಬಿಟ್ಟು ಹಾದಿನ ಒಬ್ಬ ಹುಡುಗಿನೆಲ್ಲ ಕೆಳಕೋಸ್ಬಿಟ್ಟಿಯ? ಒಂದ್ಸರ್ ಯಾರು ಹುಡ್ಗಿಲ್ಲ ಅಂತ ತಿಳ್ಕೊಂಡಿಲ್ಲ? ಸೇರ್ ಸಾಕ್ಷಿದ್ರೆ ಕೇಳು, ಈ ಪುಣ್ಯಾತ್ಮರ ಸಾಕ್ಷಿ ಇಲ್ಲದೆ ಹೋಗಿದ್ರೆ ನಿನ್ನ ಅಮರನಾರಾಯಣ ಕರಿಬೋದಾಗಿತ್ತಲ್ಲ ಸಾಕ್ಷಿಗೆ. ನೀನು ಸಕ್ಕ ಸಿಕ್ಕೆ ನಾನೇ ಇಲ್ಲಿ ಮಾಡ್ಬಿಡ್ತಿದ್ದೆ, ಆದ್ರೆ ಆ ದೀಕ್ಷಿತ್ರ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ. ಬಾ ಊರಲ್ಲಿ ಹತ್ತಿರ ದೊಡ್ಡ ಹೆಸರು ಮುಂದೆ ನನ್ನ ಬಂಡವಾಳ ಬಿಟ್ಟು ನ್ಯಾಯವೇಂತ ಅವರೇ ಹೇಳಿ ನೋಡಿಯ ಮನೆಗೆ ಬಾರ ಮುಖಲಿ ದೀಕ್ಷಿತ್ರ ನೋಡೇ ಹೋಗೋಣ. ದೀಕ್ಷಿತ್ರೆ ಕೇಳಿದ್ರಪ್ಪ, ನನ್ನ ಮಗನ್ ಲಕ್ಷ್ಮಿ ಕೈ ಹಿಡಿದು ಎಳೆದಂತಲ್ಲ ನಿಮ್ ಮಗ ನ್ಯಾಯವೋ? ಹತ್ತು ಜನಕ್ಕೆ ಬುದ್ಧಿ ಹೇಳೋ, ನೀವು ದೊಡ್ಡ ಮಾಡ್ತೀವ ಇಂಥ ಕೆಲಸ ಮಾಡ್ಬೋದು ಹೇಳಿ. ನಾರಾಯಣ ಅಂತ ಹುಡುಗ ಅಲ್ವಲ್ಲ ಧರ್ಮಕ್ಕ, ನೀವು ಸಾಕಿದ ಮಗ ಅಂತ ನೀವು ಒಪ್ಪಿಟ್ಕೊಂಡ್ರೆ ಜನಕ್ಕೆ ನನ್ ಸುರಿದಾಗಿದ್ಯೇ? ಕೊಲ್ಲು ಹೊಡೆದು ಗಡಿಗೆ ಹೊಡೆದು ಕೊಲ್ಲು ಹಿಡಿದು ಎಳೆದಂತಲ್ಲ ಅವನಿಗೆ ಎಷ್ಟು ಕೊಟ್ಟಿರ್ಬಹುದು. ಧರ್ಮಕ್ಕನ ಮಗಳಂದ್ರೆ ಬೀದಿ ಬಸಿದೆ ಅಂತ ತಿಳ್ಕೊಂಡ್ಬಿಟ್ಟಿದಾನೋ? ಈ ಮಾತನ್ನ ಕುಲಸ್ತ್ರ ತಿಳಿದ್ರೆ ಅವಳನ್ನ ಯಾರು ಮದುವೆ ಮಾಡ್ಕೊಳ್ತಾರೆ? ಇಲ್ಲ ಎಚ್ಚರ್ತ ಮಾಡ್ತೀರಾ, ಇಲ್ಲ ಊರ್ ಪಂಚಾಯತಿ ಕಲೆ ಹಾಕ್ಬೇಕು? ನನ್ನ ಮಾತು ಹೇಳ್ಬಿಡಿ. ಊರಿನ ಪಂಚಾಯತಿ ಎಲ್ಲ ಹೋದ್ರೆ ದೇಶದ ಪಂಚಾಯತಿ ಕಲೆ ಹಾಕು. ನಮ್ಮ ಹುಡುಗನ ಗುಣ ನನಗ್ ಗೊತ್ತಿಲ್ವೇ, ಕಂಡವ್ರ ಹೆಣ್ಣು ಮಕ್ಕಳನ್ನ ಕೈ ಹಿಡಿದು ಎಳೆಯೋದಾಗಿರ್ಲಿ, ಕಣ್ಣಕ್ಕೆ ಸಹ ನೋಡ್ತಕ್ಕವನಲ್ಲ. ಕಣ್ಣಕ್ ನೋಡಲ್ವೋ, ಕಣ್ಣಕ್ಕೆ ತೋರಿಸ್ತೀನಿ ನನ್ನ ಮಗನ ಕೆಂಪದಂಗತಿ ಏನಾಗುತ್ತೆ ಅಂತ. ಬಾರೇ ಮುತ್ತಾಲೆ ತಡಿ ಧರ್ಮಕ್ಕ, ಈಗ ಏನ್ ಮಾಡ್ಬೇಕು ಅಂತೀಯಮ್ಮ? ಊರಿನ ಮನೆ ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲೇ. ನಾನೊಂದ್ ಮಾತು ಹೇಳ್ತೀನಿ ಕೇಳ್ತೀಯ? ಏನ ಲಕ್ಷ್ಮಿಗೆ ಗಂಡ ಸಿಗೋದು ಕಷ್ಟವಾಗುತ್ತೆ ಅಂತ ತಾನೇ ನಿನ್ನೆ ಯೋಚನೆ? ಲಕ್ಷ್ಮಿ ನಾರಾಯಣನ್ಗೆ ಕೊಟ್ಟು ಮದುವೆ ಮಾಡ್ಬಿಡು. ಹೌದು ಧರ್ಮಕ್ಕ, ಒಳ್ಳೆ ನ್ಯಾಯ ಹೇಳಿದ್ರಿ. ನಾಯಿ ಮುಟ್ಟು ಸರ ನಾಯಿ ಕತ್ತಿಗೆ ಕಟ್ಟು ಅಂತ. ಊರಿನ ಜನವೆಲ್ಲ ಇಂಥ ಬುದ್ಧಿನೇ ಕಲೀಲಿ, ಹರೇ ಹೆಣ್ಮಕ್ಳು ಮರ್ಯಾದೆಯಿಂದ ಬಾಳ್ವೆ ಮಾಡ್ಬಹುದು. ನಾನ್ ತಪ್ಪು ಮಾತಾಡ್ಲಿಲ್ಲ ಧರ್ಮಕ್ಕ. ಅಲ್ವೇ ಪಾಪ, ಕುಲ ಗೊತ್ತಿಲ್ಲ ಗೋತ್ರ ಗೊತ್ತಿಲ್ಲ, ಅಪ್ಪ ಯಾರೋ ಅಮ್ಮ ಯಾರೋ ತಿಳಿದು ಇಂಥ ಒಳ್ಳೆ ಕುಲ ತಾನೆ ನಾರಾಯಣ, ಇವನಿಗೆ ನನ್ನ ಹೆಣ್ಣನ್ ಕೊಡ್ಬೇಡ್ವೆ. ನನ್ನ ಮಗಳು ಅಂದ್ರೆ ಇನ್ನೂ ಅಷ್ಟು ಅಗ್ವಾಗಿಲ್ಲ ದೀಕ್ಷಿತ್ರೆ. ಅವಸರ ಪಡ್ಬೇಡ, ಹೀಗ್ ಬಾ ಧರ್ಮಕ್ಕ. ಗುಟ್ಟು ಗುಣ ಒಂದು ಬೇಡ, ಅದೇನ್ ಹೇಳ್ಬೇಕು ಹೇಳ್ಬಿಡಿ, ಕೇಳ್ಕೊಂಡು ಹೊರಟೋಗ್ತೀನಿ. ನಾರಾಯಣ ಯಾರು ಅಂತ ತಿಳ್ಕೊಂಡಿದ್ದೀ ಧರ್ಮಕ್ಕ? ನಿಮ್ಮ ಅಣ್ಣ ಕೊಂಡಯ್ಯನ ಮಗ. ಈ ಕಥೆ ಕಟ್ಟದ ಎಲ್ಲಿ ಕಲ್ತ್ರಿ ದೀಕ್ಷಿತ್ರೆ? ಇನ್ಯಾರಾದ್ರೂ ತಿಳಿದಿದ್ದರು ಹೇಳಿ ಮಾತ್ನ. ನಮ್ಮ ಅಣ್ಣನ ಮಗ ಹುಟ್ಟ ಕಾಲಕ್ಕೆ ಅಲ್ಲಿದ್ದಳು ನಾನು. ಇದ್ದಳು ನೀನೆ, ಅದನ್ನ ಕದ್ದು ಕೊಟ್ಟಳು ನೀನೆ, ಕೊಂದು ಬಾಂಧವಳು ನೀನೆ. ಆದ್ರೆ ಮುತ್ಯಾಲಿ ಅದನ್ನ ಕೊಲ್ಲಿಲ್ಲ. ಮುತ್ಯಾಲಿ ನಿಜ ಹೇಳು, ಅದನ್ನ ಏನ್ ಮಾಡ್ದೆ? ಮಣ್ಣು ಮಾಡಂತ ತಗೊಂಡು ಹೋಗ್ತಿದ್ದೆ, ಅಲ್ಲೊಂದು ನಾಗರ ಹುಟ್ಟಿಸ್ಕೊಂಡು ಅಟ್ಟಿಸ್ಕೊಂಡ್ ಬಂತು, ಮಿಗಿಲಿದ್ದು ಅಲ್ಲೇ ಮಡಗಿಟ್ಟು ಬಂದಿತ್ತು. ಆಗ ಆ ಮಗು ಏನ್ ಮಾಡ್ತಿತ್ತಮ್ಮ? ಆ ಮಗುವೇ ನಮ್ಮ ನಾರಾಯಣ. ಹಂಗಾಯ್ತೆ ಧರ್ಮಕ್ಕ, ಇವನೇ ನಿನಗೆ ದೂರದವನಲ್ಲ. ನಮ್ಮ ಜೊತೆ ಆಗ್ಲಿಲ್ಲಪ್ಪ, ಏನೇನೋ ಅನ್ಸುತ್ತೆ, ಅದನ್ನೇನೋ ಮನಸ್ಸಲ್ಲಿ ಇಟ್ಕೊಬೇಡಪ್ಪ. ನೆಚ್ಚಿದ್ರೆ ಲಗ್ನ ಕಟ್ಟಿ
ನಮ್ ಲಕ್ಷ್ಮಣ ನಮ್ ನಾರಾಯಣರೇ ಕೊಟ್ಟು ಮದುವೆ ಮಾಡ್ತೀವಿ. ಅಮರನಾರಾಯಣನ ಅನುಗ್ರಹದಿಂದ ನಾರಣಪ್ಪನ ಸಾಕಿ ಸಲಹೆ ದೊಡ್ಡವನನ್ನಾಗಿ ಮಾಡಿದ ಪುಣ್ಯ ನಮ್ಮ ಭಾಗಕ್ಕೆ ಫಲಿಸು. ಈ ಶುಭ ಮುಹೂರ್ತ ಸಮಯದಲ್ಲಿ ನಮ್ಮ ಸ್ಥಿರತೆಯ ಸೊತ್ತನ್ನೆಲ್ಲ ಅವನಿಗೆ ದಾನವಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಹೇಳ್ರೆ ದಯವಿಟ್ಟು ಈ ದಾನಪತ್ರನ ಮಂತ್ರಪೂರ್ವಕವಾಗಿ ನಾರಣಪ್ಪನಿಗೆ ಓದಿಸ್ತೀನಿ. ಆಗಬಹುದು, ನಾವೆಲ್ಲ ಕಾಶಿ ಯಾತ್ರೆ ಮಾಡಿ ಜನ್ಮ ಸಾಫಲ್ಯ ಮಾಡ್ಕೊಳ್ಳೋಣ ಅಂತ ಇದ್ದೀವಪ್ಪ. ಲಕ್ಷ್ಮಿ, ನಾರಾಯಣ ಹಸಿಬೂಸಿನಂತ ಹುಡುಗ, ಅವನ್ನೆಲ್ಲ ನೋಡ್ಕೋಬೇಕಮ್ಮ. ಆಗ್ಬೇಕು, ನಮ್ಮ ಮದುವೆಗಿಂತ 8 ದಿನ ಕೂಡ ಆಗಿಲ್ಲ, ಆಗಲೇ ನನ್ನೆಲ್ಲ ಬಿಟ್ಟು ಹೋಗ್ತೀರಪ್ಪ. ಒಳ್ಳೆ ಕೆಲಸ ಮಾಡಬೇಕು ಅಂತ ಮನಸ್ಸಿಗೆ ಬಂದು ಕೂಡಲೇ ಮಾಡ್ಬಿಡ್ಬೇಕಪ್ಪ. ಮುಂದೆ ಹೋದ್ರೆ ಅದಕ್ಕೆ ಅನೇಕ ಅಡಚಣೆಗಳು ಬಂದ್ಬಿಡುತ್ತೆ. ನಾವು ಎಷ್ಟು ದಿವಸ ಇದ್ರು ನಿನಗೆ ತೃಪ್ತಿ ಇರಲ್ಲ, ಆದ್ರೆ ದಿನ ಕಳೆದಾಗೆಲ್ಲ ನಮ್ಮ ವಯಸ್ಸು ಕಳೆದೋಗ್ಬಿಡುತ್ತೆ ನೋಡು. ಇನ್ಮೇಲೆ ನಮಗೆ ಬುದ್ಧಿ ಹೇಳೋರು ಯಾರಪ್ಪ? ಅಮರನಾರಾಯಣ, ಹಿಂದ್ಲಿಕ್ಕೇಶ್ವರ, ಇಬ್ರು ಎರಡು ರೂಪದಲ್ಲಿ ನಿನ್ನ ಕಾಪಾಡ್ತಾರಪ್ಪ. ನಾರಾಯಣ, ನೀನು ಮಹಾಪುರುಷನ ಆಗ್ತೀಯಪ್ಪ, ಮಹಾ ಯೋಗಿ ಆಗ್ತೀವಿ. ದೇವರನ್ನು ನೀನು ನಂಬು, ಅವ್ರು ನಿನ್ನ ಕೈ ಬಿಡಲ್ಲ. ನನಗೂ ಏನಾದರೂ ಬುದ್ಧಿ ಮಾತು ಹೇಳೋದಿದೆಯೋ ಭಾವಿಯ? ಇದೆ ಮಲ್ಲಣ್ಣ, ಯೌವನ, ಧನ ಸಂಪತ್ತಿ, ಪ್ರಭುತ್ವ, ಇದು ಮೂರು ನಿನ್ನಲ್ಲಿದೆ. ಅವಿವೇಕ ಮಾತ್ರ ಸೇರಿಸ್ಕೊಳ್ಬೇಡ. ನಾವು ಮಾಡೋ ಪ್ರತಿಯೊಂದು ಕಾರ್ಯನೂ ಚಿತ್ರಗುಪ್ತರು ನಮ್ಮ ಮುಂದಿನಲ್ಲಿ ಕೂತ್ಕೊಂಡು ಬರ್ಕೊಳ್ತಾ ಇರ್ತಾರೆ. ಯಮಧರ್ಮರಾಯ ಕೇಳಿದಾಗ ನಾವು ಉತ್ತರ ಕೊಡಬೇಕಾಗುತ್ತೆ ಅನ್ನೋದು ನಿನ್ನ ಮನಸ್ಸಿನಲ್ಲಿದ್ರೆ ನೀನು ಯಾವಾಗಲೂ ಯೋಗ್ಯನಾಗಿ ನಡ್ಕೊಳ್ತೀಯಪ್ಪ. ಹಾಗೆ ಆಗಲಿ ಭವ್ಯ. ಇದನ್ನು ಕೂತ ಬಿಟ್ರಲ್ಲ, ಕಾಶಯಾತ್ರೆ ಮಾಡೋದಕ್ಕೆಲ್ಲ ಅಣ್ಣ ಮಾಡಿದ್ದಾಗಿದೆ. ನೀನು ಹೊರಟೋಗ್ತೇನಮ್ಮ, ಕಾಶಯಾತ್ರೆಗೆ ಹೋಗ್ತೇನೆ ಅಂತ ಮೊದ್ಲು ಅಂದವಳೇ ನಾನು. ದೇವರು ಬೇಡ ಒಳ್ಳೆ ಬುದ್ಧಿ ಕೊಡಿ ಅಂತ ಕೇಳಿದವನೇ ನಾನು. ನೀನು ಇನ್ನೂ ತೆಗಿಬೇಡ, ನಿಮ್ ಹಳೆ ಆಗಲ್ಲ. ನಾರಾಯಣ, ನಾವು ಹೋಗ್ಬಿಟ್ಟು ಬರ್ತೀವಪ್ಪ, ಆಗಾಗ ಮನೆ ಕಡೆ ನೋಡ್ಕೊಂತ ಇರಪ್ಪ. ಲಕ್ಷ್ಮಿ, ನಾವು ಹೋಗ್ಬಿಟ್ಟು ಬರ್ತೀವಮ್ಮ. ದೀಕ್ಷಿತ್ರೆ, ಬನ್ನಿ ಹೋಗೋಣ. ನಡಿ ತಾಯಿ. ಭಾವ ಭಾವ ಅಂತ ಬಯಸ್ಕೊಂಡ್ ಬಂದ್ರಲ್ಲ, ಕೊಟ್ರಲ್ಲ ನಿಮ್ ಕೈಗೆ ಚಿಕ್ಕನ ಅಂತ ಹೇಳಿ ಚಿಪ್ಪು. ಅವನು ಕೊಡೋದೇನು, ನಾನ್ ತಗೊಳೋದೇನೆ, ನೋಡ್ತಾ ಇರು ಯಾರ ಕೈಗೆ ಹೋಗುತ್ತೆ ಚಿಪ್ಪು ಅಂತ. ಗೌರಿ, ಈ ಶಾನುಭೋಗ ಮಲ್ಲಿನಾಥ ದೀಕ್ಷಿತ ಅಂದ್ರೆ ಸಾಮಾನ್ಯ ಅಂತ ತಿಳ್ಕೋಬೇಡ. ನಾ ಕಾಣೆ ನಿಮ್ ಪ್ರತಾಪ, ಮೊದಲು ಬೇರೆ ಮನೆ ಮಾಡಿ ಕಂಡ್ಕೊಂಡವ್ರ ಮನೇಲಿ ಅಡಿಗೆ ಮಾಡೋ ಸೆನ್ಸ್ ಆಗಿರೋದಕ್ಕಲ್ಲ ನಾನ್ ನಿಮ್ಮನ್ನ ಕಟ್ಕೊಂಡಿದ್ದೆ. ಅಡಿಗೆ ಹೆಂಗ್ಸು? ಮತ್ತಿನ್ನೇನು, ಈ ಗುರು ತಂದ ಹಾಕಿ ನಾನ್ ರುಚಿ ರುಚಿಯಾಗಿ ಮಾಡಿ ಹಾಕ್ತೀನಿ. ಲಕ್ಷ್ಮಿ, ಅವಳ ಗಂಡನು ಹುಡುಗಿರಲ್ಲ, ಆದ ಹಾಗೆ ಕೂತ್ಕೊಂಡ್ತೀನಿ. ನಾನೇನು ಅಡಿಗೆ ಮಾಡೋಲ್ಲ, ನೀವೇ ನನ್ ಕೈ ಮಾಡ್ಸೋಲ್ಲ. ಸಾರ್ಥಕವಾಗಿ ಇನ್ನು ಅದೊಂದೇ ಕಡಿಮೆ, ನಿನ್ ಕೈಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ರೆ ಇನ್ ಪುನರ್ಜನ್ಮನೇ ಇಲ್ಲ ತಾಯಿ. ಅದ್ಯಾಕಕ್ಕ ಹಾಗಂತೀರಿ? ಅಯ್ಯೋ, ಜಗಳ ಆಡ್ಬೇಡ ತಾಯಿ, ನನ್ ಜಗಳ ಆಡೋದು ತಯಾರಾಗಿಲ್ಲ. ಏನ್ ಲಕ್ಷ್ಮ ಅದು? ನಿಮ್ ಮಾತೇನಲ್ಲ, ಗೌರಕ್ಕ ನನ್ ನಾಕ ಒಳ್ಳೆ ಮಾತು ಹೇಳ್ತಿದ್ರು, ಅದನ್ನು ಕೇಳ್ತಿದ್ದೆ. ಯಾರ್ದು ಗೊತ್ತಾಗಲ್ವೇನೋ ಈ ಬೇರೆ ಮಾತು, ನಾನ್ ಜಗಳ ಆಡ್ತಾ ಇದ್ದೀನಿ ಅಂತ ಗಂಡನ ಕೇಳೋ ಬಗ್ಗೆನೋ ಇದು. ಅವಳ ಮಾತು ಬಿಡಿ ಗೌರಕ್ಕ. ನಾರಣಪ್ಪ, ಒಬ್ರಿಗೊಬ್ರಿಗೆ ಮನಸ್ಸರಿ ಇಲ್ದೆ ಇದ್ಮೇಲೆ ಒಂದೇ ಮನೇಲಿ ಇರೋದಕ್ಕೆ ಆಗೋದಿಲ್ಲ. ನಾವು ಬೇರೆ ಮನೆ ನೋಡಿದ್ದೀವಿ, ಇವತ್ತು ನಾಳೆ ಹೊರಟೋಗ್ತೇವಪ್ಪ. ಕಂಡವ್ರ ಸೊತ್ತಿಗೆ ನಾನು ಮಗನಾಗಿರ್ಬೇಕು ಅನ್ನೋದೇನು ಇಲ್ಲಯ್ಯ. ಇದೇನು ಮಲ್ಲೇನವ್ರೆ, ಹೆಂಗಸ್ರ ಮಾತಿಗಾಗಿ ನೀವು ಬೇರೆ ಹೋಗೋದೆ? ಏನ್ ಜಾತಿಯೇ, ಜನವೇ, ಕುಲವೇ, ಗೋತ್ರವೇ, ಯಾವತ್ತಿದ್ರೂ ಹೋಗ್ಲೇಬೇಕಾದವರು ಕಂಡವ್ರ ಮನೇಲಿ ಎಷ್ಟು ದಿನ ಇರೋದಕ್ಕಾಗುತ್ತೆ? ಇದು ನಿಮ್ಮ ಅಕ್ಕ ಭಾವವ್ರ ಮನೇಲಿದೆ ಮಲ್ಲೇನವ್ರೆ. ಆಗಿತ್ತು, ಈಗ ನಿಂದಾಗಿದೆಯಲ್ಲಪ್ಪ. ಅವರು ಹೌದಾರದಿಂದ ಇದು ನನಗೆ ಕೊಟ್ಟರು ನಿಜ, ಆದ್ರೆ ನನಗಿಂತ ಹೆಚ್ಚಾಗಿ ನಿಮಗೆ ಇರಲು ಅಧಿಕಾರ ಇರೋದು. ಅದನ್ನು ನಾವು ನರ್ತ್ಕೋಬೇಕು ಬೇಡವು. ನಾವು ಬೇರೆ ಬೇರೆ ಇರಲೇಬೇಕು ಅಂತ ನೀವು ನಿರ್ಧಾರ ಮಾಡಿದ್ರೆ ನೀವೇ ಈ ಮನೇಲಿ, ನಾವೇ ಬೇರೆ ಹೋಗ್ತೀವಿ. ಎಲ್ಲಾದ್ರೂ ಉಂಟೇನೆ? ನಾವು ಇರೋದು ಬೇರೆ ಮನೆ ಇದೆ ನಮ್ಮ ತಂದೆದು, ಅಲ್ಲಿ ಹೋಗ್ತೀವಿ. ಓ ಸರಿ ಗೌರಕ್ಕ, ಮನಸ್ಸಿಗೆ ಏನ್ ತಿಳ್ಕೋಬೇಡಿ, ಹೋಗ್ಬಿಡ್ತೀವಕ್ಕ. ಹಾಗಾದ್ರೆ ನಿಮ್ ಸಾಮಾನೆಲ್ಲ ತಗೊಂಡು ಹೋಗಿ. ಈ ಮನೆ ನಿಮ್ದಾದ ಮೇಲೆ ಈ ಮನೆ ಇರೋದೆಲ್ಲ ನಿಮಗೆ ಸೇರಿದ್ದು ತಾಯಿ, ನೀವೇ ಅನುಭವಿಸ್ಕೊಳ್ಳಿ. ಬಾಲಕ್ಷ್ಮಿ ಬರ್ತೀನಕ್ಕ. ಬರ್ತೀವಿ ಸ್ವಾಮಿ. ಗರಿ ನೋಡಿದ್ಯೋ, ಭಾವ ಕೊಟ್ಟು ಚಿಪ್ಪು ಯಾರ ಕೈಗೆ ಹೋಯ್ತು ಅಂತ. ಈ ಮನೆ ನಮ್ಮದಾಯ್ತು, ಇವರ ಆಸ್ತಿ ಎಲ್ಲ ನಮ್ಮದಾಯ್ತು, ಇನ್ನು ಆ ಮನೇನು ಸ್ವಾಹ. ಏನ್ ಭಟ್ರೆ, ನೀವಿದ್ದು ಕುಡಿತರ ಬಂತು? ಬರುತ್ತೆ,
ನಾನಪ್ಪನ ತೋಟದ ಹೂ ಬಿಟ್ರಿ ಇನ್ನೇನೇನು ಕೇಳ್ಬೇಡಿ ಇಲ್ಲಿ. ಅಲ್ರಿ ಕೇಳಿದ್ರ ಆ ಶಾಂಭೋಗ ಮಾಡೋ ಅನ್ಯಾಯನ, ಎಲ್ಲ ದೇವಸ್ಥಾನ ಪಡಿತಾರ ನಿಲ್ಸಿತ್ತಾನೆ. ಅಲ್ರಿ ಆ ಹಸುಮಗುನ ನಾರಾಯಣಪ್ಪನ ಮನೆ ಬಿಟ್ಟು ಓಡಿಸ್ಬಿಟ್ಟಿದ್ದಾನಂತಲ್ರಿ. ಓಡಿಸ್ಬಿಟ್ಟೆ ನಿಮ್ಮನೇಲಿ ಇಟ್ಕೊಂಡು ತೊಟ್ಟಲಿನಲ್ಲಿ ಹಾಕಿ ಅಂತ ಶಾಂಭೋಗ್ರೆ ಯಾಕೆ ಆರೋಗ್ಯವಾಗಿದ್ದಿರ್ತಾನೆ. ಆರೋಗ್ಯದ ಮನೆ ಹಾಳಾಗೋಯ್ತು. ಅಲ್ರಿ ದೇವ್ರ ಪೂಜೆ ಪಡಿತಾರ ದೀಪಾರಾಧನೆ ಕರ್ತಿನಿಸಿ ಧ್ಯಾನ ತಪ್ಪು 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 ತಪ್ಪು. ಏನ್ ಮಾಡ್ತೀರಾ, ತುಂಬಾ ಅನ್ಯಾಯವಾಗಿ ಹೋಯ್ತು. ಇಷ್ಟು ದಿನ ದೇವರ ಹೆಸರು ಹೇಳಿ ನೀವು ಹೊತ್ತೆ ಹೊರ್ಕೋತಾ ಇದ್ರಿ, ಇನ್ಮೇಲೆ ನನ್ನ ಹೆಸರು ಹೇಳಿ ಬಾಯಿ ಪಡ್ಕೊಳ್ಳಿ ನಿಮ್ ನಾರಾಯಣಪ್ಪನ ಹತ್ರ. ಬರ್ತೀನಿ ಬರ್ತೀನಿ. ನೋಡ್ರಿ ಎಷ್ಟು ಹೊತ್ತು ನಡೀರಿ, ನಾರಾಯಣಪ್ಪ ಹೋಗೋಣ. ಮಾವನ ಇದೇ ಸ್ಥಳದಲ್ಲಿ ಆ ತಂದೆ ತಾಯಿಗಳು ಸೇವೆ ಮಾಡೋ ಭಾಗ್ಯ ಅವ್ರು ನೋಡೋಕ್ಕೆ ನನಗಿದ್ರು ವರ್ಷಲಕ್ಷ್ಮಿ. ಅವರಿಬ್ರು ಮಹಾದೈವಭಕ್ತರಾಗಿದ್ರು ಅಂತ ಕೇಳಿದ್ದೆ. ಹೌದಲ್ಲ ಅಣ್ಣಪ್ಪ, ನಿಮ್ಮ ತಂದೆಗೆ ಅಮರನಾರಾಯಣ ಸ್ವಾಮಿಯೇ ಪ್ರತ್ಯಕ್ಷನಾಗಿದ್ದ. ಆತನ ಅನುಗ್ರಹ ಬಲದಿಂದಲೇ ನೀನು ಹುಟ್ಟಿದ್ದು. ಮಹಾ ಪುಣ್ಯಶಾಲಿಯಪ್ಪ ನೀನು. ಹುಟ್ಟುತ್ತಲೇ ತಂದೆ ತಾಯಿಗಳು ಕಳ್ಕೊಂಡು ನಾನೆಂಥ ಪುಣ್ಯಶಾಲಿ ದೀಕ್ಷಿತರೆ. ಅವರ ಮೃತಿಗೆ ನೀನ್ ಕಾರಣವಲ್ಲಪ್ಪ, ಅವರವರು ಪಡೆದಿರುವ ಆಯಸ್ಸು. ನಿಂತೇ ಇದ್ದೀರಲ್ಲ, ಕೊಡ್ಕೊಳ್ಳಿ. ನಿಮ್ಮ ಮೇಲೆ ನಮಗೆಂಥ ಉಪಚಾರನಪ್ಪ, ನಾವು ಬಂದಿರೋ ಕೆಲಸ ಮಾಡಿಕೊಟ್ರೆ ಸಾಕು. ಏನೋ ಅಪ್ಪಣೆ ಆಗ್ಬೇಕು. ನಿಮ್ ತಂದೆ ಕೊಂಡಪ್ಪನವರು ಬದುಕಿರುವವರೆಗೂ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ದೀಪಾರಾಧನೆ ಪಡಿತರ ನೈವೇದ್ಯಗಳ ಖರ್ಚನ್ನು ಅವರು, ಭೀಮಲಿಂಗೇಶ್ವರ ದೇವಸ್ಥಾನ ಖರ್ಚನ್ನು ಭೀಮಲಿಂಗ ದೀಕ್ಷಿತರು ನೋಡ್ಕೋತಿದ್ರು. ನಿಮ್ ತಂದೆ ಸ್ವರ್ಗಸ್ಥರಾದ ಮೇಲೆ ಎರಡು ದೇವಸ್ಥಾನ ಜವಾಬ್ದಾರಿಯನ್ನು ದೀಕ್ಷಿತರೇ ವಹಿಸಿಕೊಂಡಿದ್ರು, ನಿಮಗೂ ಗೊತ್ತಲ್ಲ. ಹೌದು, ನಾನೇ ಎಷ್ಟೋ ಸಲ ಅರ್ಚನೆ ಅಭಿಷೇಕಕ್ಕೆ ಬೇಕಾದನ್ನು ತಂದುಕೊಟ್ಟಿದ್ದೀನಲ್ಲ. ಹ್ಞೂ, ದೀಕ್ಷಿತರು ಕಾಫಿ ಯಾತ್ರೆ ಹೋದಾಗಾಯ್ತು, ದೇವಸ್ಥಾನದ ಪೂಜೆ ಶಾನ್ ನೋಡಿ ಮಾಡ್ಕೊಳ್ತಿದ್ರು. ಇವತ್ತು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಿಮ್ ಕಡೆನೇ ಕೈ ತೋರಿಸ್ಬಿಟ್ರು. ಸಂತೋಷ, ನನ್ನಿಂದಲೇ ಸೇವೆ ಕೈಗೊಳ್ಬೇಕು ಅಂತ ಅಮರನಾರಾಯಣನಿಗೂ ಭೀಮಲಿಂಗೇಶ್ವರನಿಗೂ ಇಚ್ಛೆ ಇರಬಹುದು. ಆಗಲಿ, ಅಗತ್ಯವಾಗಿ ಆಗಲಿ. ನಿಮ್ ಕೇಳಿ ಹೇಳೋಕ್ಕೆ ಸಂಕೋಚವಾಗುತ್ತೆಪ್ಪ, ನಿಮ್ ಸಂದರ್ಭ ಹೇಗಿದೆಯೋ ಏನೋ. ನಾರಾಯಣಪ್ಪ, ನಿಮ್ ಕೇಳಿ ಸಾಧ್ಯವಾಗದಿದ್ರೆ ಹೇಳ್ಬಿಡು. ಇತ್ತೀಚೆಗೆ ನಮ್ ಜೀವನಾನ ಮಲ್ಲಯ್ಯನವರು ನಡೆಸ್ತಾ ಇಲ್ಲ, ಪರಿಸರ ನಿಲ್ಸಿಬಿಟ್ರು, ಭಕ್ತಾದಿಗಳಿಂದ ಸಂಪಾದನೆಯೂ ಇಲ್ಲ. ಇಷ್ಟೆಲ್ಲ ಕಟ್ಟಾಪಟ್ಕೊಂಡು ದೇವರ ಪೂಜೆ ನಡೆಸ್ಕೊಂಡು ನಿನ್ನೂ ತೊಂದರೆಗೆ ಸಿಕ್ಕೋದಕ್ಕಿಂತ ನಾವೇ ಬೇರೆ ಎಲ್ಲಾದ್ರೂ ಹೋಗೋಣ ಅಂತ ಮಾಡಿದೀವಿ. ಮನಸ್ಸಿಗೆ ಏನು ತಿಳ್ಕೋದ. ದಯವಿಟ್ಟು ಸಾಲ ಮಾತಾಡ್ಬೇಡಿ ಅರ್ಚಕರೆ, ನನ್ನ ಜೀವನಾದ್ರೂ ಒತ್ತೆ ಇತ್ತು ಸ್ವಾಮಿ ಸೇವೆ ನಡೆಯೋ ಹಾಗೆ ಮಾಡ್ತೀನಿ, ತಾವೇನು ಯೋಚಿಸಬೇಡಿ. ಹಿಂಗೆ ಎಂಥ ಮನಸ್ಸಪ್ಪ, ನಿನಗೆ ತುಂಬಾ ತೊಂದರೆ ಕೊಟ್ಟು ನಾಡಪ್ಪ, ನಾವು ಹೋಗಿ ಬರೋಣವೇ. ಸಂತೋಷ, ಭೀಮಲಿಂಗೇಶ್ವರ ಇನ್ ಒಳ್ಳೇದು ಮಾಡಪ್ಪ. ಕೇಳಿದ್ಯಾ ಲಕ್ಷ್ಮಿ? ಕೇಳಿದೆ. ದೇವ್ರ ಪೂಜೆ ನಿಂತು ಹೋದ್ಮೇಲೆ ನಾವಿದ್ದೇನೆ ಸಾರ್ಥಕ. ಒಂದ್ ಕೆಲಸ ಮಾಡೋಣ. ಏನು? ನನ್ ಒಡ್ಡನಿಲ್ಲ ಮಾರಿ, ದೇವಸ್ಥಾನದಲ್ಲಿ ಪೂಜೆ ನಿರಾತಂಕವಾಗಿ ನಗೆ ಕೇಳ್ಪಡಿ. ಲಕ್ಷ್ಮಿ, ನನ್ನ ಮಾತಿಗೆ ಇಲ್ಲ ಅಂದ್ರೆ ಆ ಸ್ವಾಮಿ ಕಂಡುಬಿಟ್ರೆ ಇಂಥ ಮೂರು ಒಡೆ ಮಾಡಿಸಿ ಹಾಕಬಹುದು, ತೆಗೆದುಕೊಂಡು ಹೋಗಿ. ಆಯ್ತು ಲಕ್ಷ್ಮಿ, ಇದನ್ನ ಭಗವಂತನ ಸೇವೆಗೆ ಒಪ್ಪಿಸ್ತೀನಿ. ಆ ದೇವರು ತೋರಿಸಿದ್ದಾರೆ ನಾನು ನಡೆಯೋದು. ಹೇಗೂ ನಮ್ಮ ತುಳುಕಟ್ಟು ಬಿದ್ದ ಇದೆ, ನಮ್ಮ ಅಪ್ಪನ ಹಾಗೆ ಬಳೆ ಮಾಡಿ ಜೀವನ ಮಾಡೋಣ. ನಾರಾಯಣಪ್ಪ, ನನ್ನ ಹೆಂಡತಿ ಒಡೆಯಲ್ಲ ಮಾರಿ, ದೇವರ ತೆಗೆದು ಪೂಜೆ ಸಾಮಾನು ತರ್ತಾ ಇದ್ದಾನೆ. ತರ್ಲು ತರ್ಲಿ, ಇವತ್ತು ಹೆಂಡತಿ ಒಡವೆ ಮಾರ್ತಾನೆ, ನಾಳೆ ಹೆಂಡತಿನೂ ಮಾರ್ತಾರ್ಲಿ, ಯಾರು ಬೇಡ ಅಂತಾರೆ. ಪಾಪ, ಅಯ್ಯೋ ಪಾಪ ಏನಮ್ಮ ಬಂತು, ಕಬೀರ್ ದಾಸ ತನ್ನ ಹೆಂಡತಿನ ಮಾರಿ ರಮೋತ್ಸವ ಮಾಡಿಲ್ವೇ. ಅದ್ಯಾವ ಮಹಾನ್, ನಾನು ಎಷ್ಟು ಉತ್ಸವ ಮಾಡಿದೇನೋ ಅಂಥದ್ದು ಕಬೀರ್ ದಾಸ ಇದ್ದಾಗೆ. ಹೌದು, ಅವನೇ ಬರ್ತಾ ಇದ್ದಾನೆ, ನಾವೆಲ್ಲ ಮೊದಲೇ ಹೊರತೋಗೋಣ ಬನ್ನಿ. ನಾರಾಯಣಪ್ಪ ನೀನು ಮಹಾ ತ್ಯಾಗಿಯಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನಾರಾಯಣಪ್ಪ ನಾರಾಯಣಪ್ಪ, ಮಾತಿನ ಪಲ್ಲಕ್ಕಿಯಲ್ಲಿ ಕೂರಿಸಿ ಮಡಿಯೋಗಿ ತಳ್ಳೋ ಜನ ಇವ್ರು. ನಮ್ ಬೇಡ ಎಚ್ಚರಿಕೆ, ಇವ್ರು ನನಗೇನು ದ್ರೋಹ ಮಾಡ್ಲಿಲ್ಲ ಶಾನಪ್ಪಂದ್ರೆ. ನಿನಗ ಅನುಭವ ಕಮ್ಮಿ, ನೀನೇನು ಮಾಡಿಯ ಪಾಪ. ಮುಖ ಏನ್ರಿ ನೋಡ್ತೀರಾ, ಮಾಡ್ರಿ ಮಂಗಾರ್ತಿ.
ಈ ಊರಿನ ಯಜಮಾನ ನಾನು. ನನಗೆ ಕಡೆಯಲ್ಲಿ ಮಂಗಳಾರತಿ ಕೊಟ್ಟು ಅವಮಾನ ಮಾಡಬೇಕು ಅಂತ ಯತ್ನದಿಂದ ಹೊಂದ್ ಹಾಕ್ತಾ ಇದ್ರಿ. ನೋಡ್ತೀರಿ ನಾನ್ ನಿಮ್ಗೆ ಏನ್ ಮಾಡ್ತೀನಿ ಅನ್ನೋದು ಗೊತ್ತಾಗುತ್ತೆ. ಶಾಂತ ಹೋದ್ರೆ ಸುಮ್ಮನೆ ಇರಯ್ಯ, ನಿನ್ನೇರಯ್ಯ ಸಮಾಧಾನ ಕೇಳಿದ್ದು. ಸ್ವಾಮಿ, ಅತ್ತೆ ಮೇಲೆ ಕೋಪ, ಪತ್ನಿ ಮೇಲೆ ತೋರಿಸುವಂತ ಅವ್ರ ಮೇಲೆ ಕೋಪಿಸ್ಕೋತೀರಾ? ಇನ್ನೇ ನಿಮ್ಮ ಅಪ್ಪನ ಮೇಲೆ ತೋರಿಸ್ಕೋಬೇಕೇನು? ನಿನಗೆ ಯಾಕ ಪಾರ್ಪತ್ಯ? ನೀವಿಬ್ರು ಏನ್ ಜೊತೆ ಸೇರಿದ್ರಪ್ಪ? ಅಮರನಾರಾಯಣ, ಇವ್ರಿಗೆ ಯಾವಾಗ ಒಳ್ಳೆ ಬುದ್ಧಿ ಕೊಡ್ತೀಯೋ ಅವನೇನೋ ನನಗೆ ಕೊಡೋದು. ನೀನ್ ನಡಿಯಲ್ಲ, ನಡಿಯ ಕಳೆದು ಸುಜ್ಞಾನ ಪಥದಲ್ಲಿರೋ ಮನವೇ ಇದೆ ದೊಳೆ. ಸಾವಿತ್ರಿ ತಾಯಿ, ಸಾವಿತ್ರಿ ಬಾ. ಕುತ್ಕೊಳ್ಳವ, ಕುತ್ಕೊಡವ. ಏನ್ ಅರ್ಣಪ್ಪ, ದಿನಾ ಬಂದು ದುಡ್ಡು ಕಾಸು ಒಂದಿಲ್ಲದೆ ಬಳೆ ತೊಡಿಸಿ. ಈಗಾದ್ರೆ ನೀನು ವ್ಯಾಪಾರ ಮಾಡಿ ಹೆಂಡತಿ ಮಕ್ಕಳು ಸಾಗದ ಹಾಗೇನೆ. ಎಲ್ರನ್ನೂ ಅಮರನಾರಾಯಣ ಕಾಪಾಡ್ತಾನಪ್ಪ. ಈ ವಯಸ್ಸಿನಲ್ಲೇ ಈ ವೇದ ಅಂತ ಹೇಳಿದ್ರೆ ಹೇಗಪ್ಪ? ಇವ್ರು ಯಾವಾಗ್ಲೂ ಹೀಗೇನಮ್ಮ, ಅದಕ್ಕೆ ಇವ್ರನ್ನೆಲ್ಲರೂ ತಾತಯ್ಯ ತಾತಯ್ಯ ಅಂತ ಕರೆಯೋದು. ನಿಮ್ ಇಷ್ಟ ಬಂದ ಕರೆ ನಮ್ಮ ತಾಯಿ. ಬರ್ಲಾವ? ಬರ್ತೀನಿ ತಾಯಿ. ದೇವಸ್ಥಾನದಲ್ಲಿ ನಿಮ್ ಮುಖಕ್ ಮಂಗಳಾರತಿ ಮಾಡ್ಕೊಂಡ್ ಬಂದು ಬೋನಲ್ಲಿ ಕೂಡ ಹಾಕಿದ ಬೆಕ್ಕನಾಗಿ ಗುರುಗುರ್ತಾ ಕೂತ್ರಿ ಅಂತ ಹೇಳಿ. ಗೌರಿ, ನನ್ನ ಕೋಪ ನೆತ್ತಿ ಹತ್ತಾ ಇದೆ, ಇನ್ನೂ ರೊಚ್ಚಿಗೆ ಬೆಸ್ಬೇಡ. ಅಯ್ಯೋ, ನಿಮ್ ಕೋಪ ನಾನ್ ಕಂಡಿದ್ದೀನಿ. ಸುಮ್ಮನೆ ಕೈಲಾಗದವನು ಮೈ ಪರ್ಚ್ಕೊಂಡ ಅಂದಾಗೆ. ಏನಂದೆ? ನಾನ್ ಕೈಲಾಗದೆ ಇದ್ದವನೇನೆ ಸಂಪಂಗಿ. ಅರ್ಚಕರ ಮೇಲೆ ಸೇಡು ತೀರಿಸ್ಕೋಬೇಕು. ಅಯ್ಯೋ, ಆ ನಾರಣಪ್ಪನಿಗೆ ತಕ್ಕ ಬುದ್ಧಿ ಕಲಿಸ್ಬೇಕು. ಪಾಪ, ಇಷ್ಟೆಲ್ಲ ನೋಡ್ತಾ ಇದ್ದ ಆ ಅಮರನಾರಾಯಣ ಸ್ವಾಮಿಗೆ ತಕ್ಕ ಶಾಸ್ತಿ ಮಾಡ್ಬೇಕು. ಅಯ್ಯೋ ಪಾಪ, ಇದಕ್ಕೆಲ್ಲ ಏನ್ ಮಾಡ್ಬೇಕು? ಊರ್ನಲ್ಲಿರೋ ದನಗಳನ್ನೆಲ್ಲ ತಗೊಂಡ್ ಹೋಗಿ ಹೂ ತೋಟದಲ್ಲಿ ಬಿಟ್ಬಿಡಿ, ಎಲ್ಲ ನಿರ್ಮೂಲ ಮಾಡ್ಬಿಟ್ಟು. ದೇವ್ರ ಮೇಲೆ ದ್ವೇಷ? ಹೌದು, ಒಳ್ಳೇದಾಗತ್ತೆ ನಿಮ್ಗೆ. ಏ ಹೋಗೋ, ಆ ತೋಟಕ್ ಬಿಡೋದು ಧನವೋ ಜನವೋ. ಏ ಹೋಗೋ, ಫೋನ. ಗುಡಿ ಹೂ ತುರ್ಸಿ ಕೊಡಕ್ಕೆ ಯಾರನ್ನಾದ್ರೂ ಕಳಿಸಿದ್ರೆ? ಯಾವ ಕನಸು ಕಾಣ್ತಿದ್ದಾರೋ ಏನು? ಇಷ್ಟೊತ್ತಾಗೋದಿದೆ, ಎಚ್ಚರಿಸ್ಬಿಡುವ ಲಕ್ಷ್ಮಣ. ನಿಮ್ ಮುಖ ನೋಡಿದೆ, ಏನೋ ಆನಂದವಾದ ಕನಸು ಕಾಣ್ತಿದ್ದಾಗಿ. ಮಧ್ಯದಲ್ಲಿ ಯಾಕೆ ಸುಮ್ಮನೆ? ಚೆನ್ನಾಗಿದೆ ಚೆನ್ನಾಗಿದೆ, ದೇವಸ್ಥಾನದಲ್ಲಿ ಪೂಜೆ ಹೂ ತುರ್ಸಿ ತಗೊಂಡು ಕೊಡ್ಬೇಡ. ಏನು ಅನಿಸ್ತಕ್ಕ ಅದಿದೆಯಾ ಏನು? ಅದಕ್ಕೆ ಈ ಹಾಲಿದ್ದ ನನ್ನ ಕಾರ್ತು ಬೇಗ ಬಿಟ್ಟುಕೊಡು. ಏನು ಎನ್ನ ನಾರಾಯಣ, ಇದಕ್ಕಾಗಿ ನನಗೆ ಆ ಹಾಳು ನಿದ್ರೆ ಏನು ಕೊಟ್ಟೆ ಸ್ವಾಮಿ? ಏನು ಮಾಡಿ? ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಏನು ಇವತ್ತು ಅಮ್ಮ ನಾರಾಯಣ ಪೂಜೆ ಹೂವೇ ಇಲ್ಲ ಗೊತ್ತೆ? ಯಾರೋ ಹೂವಿನ ತೋಟ ನಲ್ಲಿ ತೂರ್ದು ಹಾಳು ಮಾಡ್ಬಿಟ್ಟಿದ್ದಾರೆ. ಲಕ್ಷ್ಮಿ, ನಿಮ್ಮ ಹತ್ರ ಏನಾದ್ರೂ ಸ್ವಲ್ಪ ಹಣ ಇದ್ರೆ ಕೊಡು. ಮತ್ತೆ ನಿಮಗೆ ಕಾಣದ ಹಾಗೆ ನಾನು ಯಾವತ್ತಾದ್ರೂ ಏನಾದ್ರೂ ಇಟ್ಟಿದ್ದೀನಿ. ನೀವೇನ್ ಮಾಡಿದ್ದೆ ಅವ್ರ ಪೂಜೆಗೆ? ಏನ್ ಮಾಡಿದ್ದೆ ಅವ್ರ ಪೂಜೆಗೆ? ಬಂದೆ ನಾರಾಯಣಪ್ಪನ ಹೂ ತೊಟ್ಟುಕೋದು ಬಿಟ್ಟು ಹೋಗ್ತಿದ್ದೆ. ನಮ್ಮ ಮಾರಕ್ಕೆ ತಿರುಳು ಸುಂಸುಂಕೆ ಕೊಡಕ್ಕಾಯ್ತದ? ನಾನೇ ಆ ನಿರ್ಭಾಗ್ಯನಪ್ಪ, ನನ್ನ ದೇವರ ತೋಟನೆಲ್ಲ ಯಾರೋ ಹಾಳು ಮಾಡಿಬಿಟ್ಟಿದ್ದಾರೆ. ಊರ್ನೆಲ್ಲ ಹುಡುಕದೆ ಒಂದು ಹೂ ಸಿಗ್ಲಿಲ್ಲ. ಅಮರನಾರಾಯಣನೇ ನಿನ್ ಕಳಿಸಿದ್ದಾನೆ ಅಂತ ಕಾಣುತ್ತೆ. ಕೊಡವ ಪೂಜೆ ಗೊತ್ತಾಗುತ್ತೆ. ಈ ಹೂವಿನ ಬೆಲೆ ಎಷ್ಟು ಗೊತ್ತಾ? ಎಷ್ಟಾದ್ರೂ ಆಗ್ಲಿ ಕೊಡವ. ಹಂಗಾರೆ ಎಂತ ಮತ್ತೆ ದುಡ್ಡ? ತಾಯಿ, ಈಗ ನನ್ನ ಕೈನಲ್ಲಿ ಹಣ ಇಲ್ಲ, ಈ ಬಳೆ ಮಲ್ಲಾರ ಅಡ್ಬಿಟ್ಟು ಹೋಗ್ತೀನಿ ಕೊಡವ. ಈ ಮಲ್ಲಾರ ಇಟ್ಕೊಂಡು ನಾನೇನ್ ಬರ್ಲಿ, ನನಗ್ ಬೇಕಾಗಿರೋದು ಹಣ. ತಾಯಿ ತಾಯಿ, ನಾನು ಪರೀಕ್ಷಿಸ್ಬೇಡವ, ನನ್ನ ದೇವ್ರ ಪೂಜೆ ವೇಳೆ ಆಗ್ತಿದೆ ಕೊಡವ.
ಅಯ್ಯೋ ಉಚ್ಚಪ್ಪ, ಒಂದಿನ ದೇವ್ರ ಪೂಜೆ ನಿಂತೋದ್ರೆ ಏನ್ ಮುಳುಗೋಯ್ತು? ನನ್ನ ಬಾಳೆ ಹಾಳಾಗ್ಬಿಡ್ತು ತಾಯಿ. ಹಂಗಾದ್ರೆ ನಾಳೆಯಿಂದ ನೀನ್ ಬಳೆ ಮಾಡಿದ ದುಡ್ಡೆಲ್ಲ ತಂದು ಕೊಡ್ತೀನಿ ಅಂದ್ರೆ ನಾನ್ ಹೂ ಕೊಡ್ತೀನಿ. ಹಾಗೆ ಆಗ್ಲಿ ತಾಯಿ. ಇಷ್ಟೊಂದು ಭಕ್ತಿಯಿಂದ ಪೂಜೆ ಮಾಡ್ತಿಲ್ಲ, ಇದರಿಂದ ಏನ್ ಸಿಗುತ್ತೆ ನಾರಾಯಣಪ್ಪ? ಮೋಕ್ಷ ತಾಯಿ, ಮೋಕ್ಷ. ಹಂಗಾರೆ ಅದನ್ನ ನಾನೇ ನಿನಗ್ ಬಿಟ್ಕೊಳ್ಳಿ, ನಾನೇ ದೇವ್ರ ಪೂಜೆ ಮಾಡಿ ಮೋಕ್ಷ ಪಡಿತೀನಿ. ಹಾಗೆ ಮಾಡು ತಾಯಿ. ಹೇಗಾದ್ರೂ ನನ್ನ ಅಮರನಾರಾಯಣನ ಪೂಜೆ ಆದ್ರೆ ಸಾಕು, ಅವನ ಸೇವೆ ನಿಂತಿರೋರೆಲ್ಲರ ಪಾದ ಧೂಳು ನನ್ನ ತಲೆ ಮೇಲಿರು. ನಾರಾಯಣಪ್ಪ, ನಿನ್ ಭಕ್ತಿ ಮುಂದೆ ನೀವು ಯಾವ ಲೆಕ್ಕ ತಗೊಂಡು ಎಲ್ಲ ತಗೊಂಡು ಆನಂದವಾಗಿ ಪೂಜೆ ಮಾಡಿ. ತಾಯಿ, ತಾಯಿ, ನಿನಗೆ ಸಾವಿರ ನಮಸ್ಕಾರಗಳು. ಅಮರನಾರಾಯಣ, ಅಮರನಾರಾಯಣ, ಇವತ್ತು ನಿನ್ನ ಅಲಂಕಾರ ಎಷ್ಟು ಆನಂದವೋ ತಂದೆ, ಎಷ್ಟು ಆನಂದ. ಜಾಣರೆ ಜಾಣ ನಾರೇಯಣ, ಜನರ ಜನಾರ್ದನ ನಾರೇಯಣ, ಜ್ಞಾನ ಮೌನ ಗಾನ ಪಾನ ನಿಂತಿದೆ. ಬರ ಹೀಗೆ, ಎಲ್ಲೋ ಹೋಗಿದ್ದೆ ಇಷ್ಟೊತ್ತು? ಸ್ವಾಮಿ, ಇವತ್ತು ಅಮರನಾರಾಯಣ ಸ್ವಾಮಿಗೆ ಒಂದು ಹೂವಿನ ಅಲಂಕಾರ ಮಾಡಿದ್ರು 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 ಸ್ವಾಮಿ. ನಾನಂತೂ ಅದನ್ನ ನೋಡ್ತಾ ಅಲ್ಲೇ ನಿಂತು ಬಿಟ್ಟಿದ್ದೆ ಸ್ವಾಮಿ. ನಾನು ಇದುವರೆಗೂ ಅಂಥ ಹೂವನ ಎಲ್ಲೂ ನೋಡಿಲ್ಲ ಸ್ವಾಮಿ. ಹೌದು ತಿನ್ನಿ, ಒಳ್ಳೆ ದೇವಲೋಕದ ಪಾರಿಜಾತ ಇರ್ಬೇಕಲ್ವೇ? ಇರ್ಬಹುದು ಸ್ವಾಮಿ. ಏಯ್ ಹೇಳ ಮೇಲೆ ಯಾಕೆ ಸ್ವಾಮಿ ದೇವಲೋಕ ಅಂತ ಪಾರಿಜಾತ? ಸ್ವಾಮಿ, ನೀವೇನಾದ್ರೂ ಅಲ್ಲಿಗೆ ಬಂದಿದ್ರೆ ನನ್ ಹೆಂಡತಿಗೆ ಬೇಕು ತಾಸ್ತಿ ನೀನು ತಗೊಂಡು ಬಂದ್ಬಿಡ್ತಿದ್ರಿ. ಯಾರೋ ಯಾರ ಹೆಂಡತಿಗೋ ನಿಮ್ ಹೆಂಡತಿಗೆ ಬೇಕು. ಹಲೋ ಶಿವಾಜಿ, ಹೂವಿನ ತೋಟ ಹಾಳು ಮಾಡ್ಬಿಟ್ಟೆ ಮಾಡಿದ್ರೆ ಊರಿನಲ್ಲಿ ಒಂದು ಹೂ ಸಿಕ್ಕದೆ ಇದ್ದ ಹಾಗೆ ಮಾಡಿದೆ. ಹೌದು, ಆದ್ರೂ ಆ ನಾರನಪ್ಪ ಎಲ್ಲಿಂದ ತಂದಿರ್ಬೋದು ಇಷ್ಟು ಹೂನ? ಸ್ವಾಮಿ, ನೀವ್ ಹೇಳ್ದಾಗೆ ಒಂದ್ ವೇಳೆ ಅವನ ಆ ದೇವಲೋಕದಿಂದ ತಂದಿರ್ಬಹುದು ಅಂತ. ಏಯ್, ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಜ್ಞಾನ ಇದೆಯೇನೋ ನಿನಗೆ? ಪುತ್ರ ಪೌರುಷ ಒಲೆ ಮುಂದೆ ಅಂದ ಹಾಗೆ ಇಲ್ಲಿ ಎಗರಾಡಿದ್ರೆ ಏನ್ ಬಂತು? ನಾರಾಯಣಪ್ಪನ ದೃಷ್ಟ, ನೀವು ಕೂಡ ವಿಷ ಕೂಡ ಅಮೃತವಾಗ್ತಾ ಇದೆ. ಆಗ್ಲಿ ಆಗ್ಲಿ, ಅದಕ್ಕೆ ಯಾಕೆ ಹೇಳ್ತಾ ಇದೀಯಾ? ಏನಾಯ್ತೆ? ದೇವರು ನಿಮ್ಮನ್ ಗಂಟಾಕನಲ್ಲ ನನಗೆ ಅಂತ ನಡೆದದ್ದೇನ್ ಹೇಳೆ ಗೌರಿ? ನಾರಾಯಣಪ್ಪನ ಹೆಂಡತಿಗೆ 3 ತಿಂಗಳು. ಅದಕ್ಕೆ ಇಷ್ಟೊಂದು ಅಳೋದೇನು? ಗೌರಮ್ಮವರು ಹೆಂಗಸಲ್ವೇ, ಅವ್ರಿಗೂ ಆಸೆ ಇರೋಲ್ವೇ, ತನಗಿಲ್ದೇ ಇರೋದಕ್ಕೆ ಅವ್ರಿಗೂ ದುಃಖವಲ್ವೇ. ಸಾಕು ಅಧಿಕ ಪ್ರಸಂಗಿ,
ಒಂದಲ್ಲ ಒಂದು ವಿಧವಾಗಿ ನಾರಣಪ್ಪ ಜನಗಳ ಪ್ರೀತಿ ಸಂಪಾದನೆ ಮಾಡ್ತಾನೇ ಇದ್ದಾನೆ. ಇದಕ್ಕೇನ್ ಮಾಡೋದು? ಅವನಲ್ಲಿ ಒಂದು ಗುಟ್ಟಿದೆ ಸ್ವಾಮಿ. ಕಾಸ್ ಕೊಡ್ಲಿ ಕೊಡದೇ ಇರ್ಲಿ ಎಲ್ಲಾ ಹೆಂಗಸರಿಗೂ ಬಾಳೆ ತೊಡಿಸ್ತಾನೆ, ಜನಗಳ ಕಷ್ಟಕ್ಕೆ ದುಡಿತಾನೆ, ಅದು ಅಲ್ಲದೆ ಜನಗಳ ಸುಖದಲ್ಲಿ ಸಂತೋಷ ಪಡ್ತಾನೆ. ಅದಕ್ಕೆ ಸ್ವಾಮಿ ಜನಗಳು ಅದನ್ನ ಕಂಡ್ರೆ ಪ್ರೀತಿಸ್ತಾರೆ. ಯಬಾಜಿ ಒಂದ್ ಕೆಲಸ ಮಾಡ್ರು. ಏನ್ ಸ್ವಾಮಿ? ನೀನು ಸಂಪಂಗಿ ಇಬ್ರುನುವೆ ಬಳೆ ಮಾರೋರ್ ಹಾಗೆ ಆ ನಾರಣಪ್ಪ ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಹೋಗಿ ಈ ಜನಗಳನ್ನ ಅವನ ಮೇಲೆ ಎತ್ಕಟ್ಟಿ ಮತ್ತೆ ನೋಡೋಣ. ಆಮೇಲೆ ನಮಗೇನಾದ್ರೂ ಎಡವಟ್ಟಾಗೋದ್ರೆ? ಏ ನೀವೇನ್ ಎಮ್ಮೆಗಳೇನ? ಎಮ್ಮೆ ನಾನಿಲ್ವೇನೋ? ಅದ್ ಕಾಯೋಕ್ ನೀವ್ ಇದ್ದೀರಲ್ಲ ಗೌರಿ. ನೀನು ಆ ನಾರಣಪ್ಪನ ಮನೆಗೆ ಆಗಾಗ ಹೋಗಿ ಅವನ ಹೆಂಡತಿ ಕಿವಿಲಿ ಹೇಳ್ತಾ ಇರು, ಆಮೇಲೆ ನಾನು ನೋಡ್ಕೋತೀನಿ. ಗೌರಕ್ಕ ಬಾ. ಗೌರಕ್ಕ ಇದೇನ್ ಅಕ್ಕೋಪ ಬಂದ್ಬಿಟ್ಟೆ? ಕೂತ ಬಾಕ. ನಮ್ ಗಿಡದಲ್ಲಿ ತುಂಬಾ ಹೂ ಬಿಟ್ಟಿತ್ತು, ಪಾಪ ಬಸರಿ ಮುಡ್ಕೊಳ್ಳಿ ಅಂತ ಸ್ವಲ್ಪ ಹೂ ತಂದೆ. ತಗ ನಿಮ್ಗೂ ಗೊತ್ತಾಕೇನು? ಯಾರು ಹೇಳಿದ್ರಕ್ಕ ಇದನ್ ಬೆಂಗಳೂರೇ ಶ್ರೀರಂಗಪಟ್ಟಣವೇ ಗೊತ್ತಾಗದಿರೋದಕ್ಕೆ? ಎಲ್ಲೇ ನಿಮ್ ಗಂಡ ಕಾಣದೇ ಇಲ್ವಲ್ಲ? ಹೂವಿನ ತೋಟಕ್ಕೆ ಹೋಗಿದ್ದಾರಕ್ಕ. ಹೆಸರಿಗೆ ಮಾತ್ರ ಹೂವಿನ ತೋಟ ಅಂತ ಅಲ್ಲ, ನಿಮ್ಗೇನಾದ್ರೂ ಹೂಗಿ ತಂದ್ಕೊಡ್ತಾನೆ ಇಲ್ವೋ? ಅಲ್ಲಿ ಹೂವಿನ ಮುಖವೇ ಕಾಣಮ್ಮ, ಎಲ್ಲ ದೇವಸ್ಥಾನಕ್ಕೆ ಮೀಸಲಂತೆ. ಆದ್ರೆ ಪೂಜೆ ಮುಗಿದ್ಮೇಲೆ ಪ್ರಸಾದ ಅಂತ ಒಂದಿಷ್ಟು ತಂದ್ಕೊಡ್ತಾರೇನು? ಬಾಡೋದ್ ಹೂವನ ಹೇಗಾದ್ರೂ ಮಾಡಿಬಿಡು. ಅವ್ರವ್ರ ಭಕ್ತಿ ಅವ್ರವ್ರಿಗೆ. ನಾನ್ ಬರ್ತೀನಿ ಲಕ್ಷ್ಮಿ. ಬೆಸ್ರಿ ಅಂತ ಏನಾದ್ರೂ ಬೈಕೆ ಇದ್ರೆ ಬಾಯ ಕಟ್ಕೊಂಡಿರ್ಬೇಡ, ನನ್ಗೆ ಹೇಳಿ ಕಳಿಸು, ನಾನ್ ಮಾಡಿ ತಂದ್ಕೊಡ್ತೀನಿ. ಹೇಳ್ತೀನಿ ಅಕ್ಕ. ಇಷ್ಟು ಮಟ್ಟಿಗೆ ಆಗತ್ತವ್ರು ಯಾರಿದ್ದಾರೆ? ಬರ್ತೀನಿ ಲಕ್ಷ್ಮಿ. ಆಗ್ಲಕ್ಕ ಗೌರಕ್ಕ ಹೇಳಿದ್ದಲ್ಲ ನಿಜ ತಾನೆ? ಸದಾ ಮೂಗು ಹಿಡ್ಕೊಂಡು ಕೂತಿರೋ ನಿಮ್ಗೆ ಇದೆಲ್ಲ ಹೇಗೆ ಗೊತ್ತಾಗುತ್ತೆ ಹೇಳಿ? ಇಷ್ಟು ದಿನ ನಾನೊಬ್ಳೆ ಇದ್ದೆ, ಊಟ ಮಾಡಿ ಉಪವಾಸ ಇರ್ಲಿ ನಡೆದು ಹೋಗ್ತಾ ಇತ್ತು. ಈಗ ಯೋಚಿಸ್ತಾರೆ ಲಕ್ಷ್ಮಿ, ಏನ್ ಮಾಡ್ಬೇಕು ಹೇಳು, ಮಾಡೋಣ. ದುರಿತ ಸಂಹಾರ ನಾರೇಯನ. ಸಾವಿತ್ರಿ ಯಾಕವ ಹೇಗಿದ್ಯಾ? ನಾನು ತುಂಬಾ ಪಾಪ ಮಾಡ್ತಿದ್ದೆ. ಯಾಕವ ಹಾಗಂತ ಇದ್ದೀಯ? ಗಂಡ ನನ್ನ ಬೇಡ ಅಂತ ಮನೆ ಕಟ್ಟಿ ಹಾಕಿಬಿಟ್ಟೆ. ಅಳಬೇಡ ನನ್ನವ, ನಿನ್ನಂತಹ ದೇವತೆನ ಮನೆ ಬಿಟ್ಟು ಆಚೆಗೆ ತಪ್ಪು ನಿನ್ನ ಗಂಡ. ಬಾಬಾ ನಾನು ಅವನ ಕಾಲಿಗೆ ಬೇಡ್ಕೊಳ್ತೀನಿ, ನಿನ್ನ ಅವನ ಮನೆಗೆ ಸೇರಿಸ್ಕೊಡ್ತು, ನಾನು ಅಮ್ಮನ್ ನಾರಾಯಣ ಪೂಜನೆ ಮಾಡಲ್ಲ. ಸರಿ ನನ್ನಮ್ಮ. ಇದು ವಿಷಯ ಅಮ್ಮ, ಗೊತ್ತಾಯ್ತು. ಮೂರ್ನವ್ರಿಗೆಲ್ಲ ತಿಳಿಸ್ಬೇಕು. ಬಾಜಿ ಬಾಜಿ ನಡೀರಿ. ಬೊಮ್ಮನ ಬೊಮ್ಮನ ಏನ್ ತಾತಯ್ಯ? ಏ ನನ್ನ ತಾಯಿನ ಮನೆಗೆ ಸೇರಿಸಿ ಆಚೆ ಒಟ್ಟುಬಿಟ್ಟೆ ನನ್ನಪ್ಪ. ಇವರಪ್ಪ ಮದುವೆಯಲ್ಲಿ ಮಾತಾಡಿದಂತ ದುಃಖ ಇಲ್ಲ, ನಾನೇನ್ ಮಾಡ್ಲಿ? ದುಡ್ಡು ದುಡ್ಡುಗೋಸ್ಕರ ಚಿನ್ನದಂತ ಹೆಣ್ಣು ಬಾಳ ಹಾಳು ಮಾಡ್ತೀಯ ಅಪ್ಪ. ತಂದೆ ತಾಯಿ ಮಾತೆ ಕಟ್ಬಿಟ್ಟು ನಾನೇನ್ ಮಾಡ್ಲಿ ತಾತಯ್ಯ? ಹೌದ, ಹಾಗಾದ್ರೆ ನನ್ನ ಮಾತ್ಮ ನಂಬಿಕೆ ಇದೆ ತಾನೆ? ನನಗಿದೆ. ತಗೋರಾಜ ಇನ್ಮೇಲೆ ನನ್ನ ಮಾಡ್ತಾ ದುಡ್ಡನ್ನೆಲ್ಲ ನಿನ್ ಕೈಗೆ ತಂದು ಹಾಕ್ತೇನೆ, ನಿನ್ನ ಹಣ ತೀರೋವರೆಗೂ ತಗೋ. ಆದ್ರೆ ಏ ನನ್ನ ತಾಯಿ ಮಾತ್ರ ಕೈ ಬಿಡ್ಬೇಡಕ್ಕಂದ್ರೆ ನೀನೇ ಕೊಡ್ತೀರಿ ತಾತಯ್ಯ. ಅಮ್ಮನ್ ನಾರಾಯಣನ್ ಮೇಲಾಣೆ, ಇನ್ನೇನು ಮಾತಾಡ್ಬೇಡ. ಈ ತಾಯಿ ಮಾತ್ರ ಕರ್ಕೋ, ಈ ತಾಯಿ ಮನಸ್ಸು ವಹಿಸ್ಬೇಡಪ್ಪ. ನಿನ್ನಿಬ್ರು ಬಾಳು ನಗ ನಗಿತಾ ಇರಲಿ, ಅಮ್ಮನ್ ನಾರಾಯಣ ನಿನ್ನಿಬ್ರಿಗೆ ಒಳ್ಳೇದು ಮಾಡಿ. ಬರ್ತೀನಪ್ಪ ಬರ್ತೀನಪ್ಪ ಬರ್ಲ ತಾಯಿ. ಇದೇನು ಎಲ್ಲ ಕೂತ್ಕೊತಿದ್ದೀರಾ? ಮುಖ್ಯರ್ಮಿ ಅವರು ಮನೆಗೆ ಬರ್ಲಿಲ್ಲ. ಒಂದು ದೇವಸ್ಥಾನದಲ್ಲಿ ಪೂಜೆ ಅಲಂಕಾರ ಅಂತ ಅಲ್ಲೇ ಕೂತ್ಬಿಟ್ಟಿದ್ದಾರಮ್ಮ. ಅಮರ್ ನಾರಾಯಣ ಅನ್ನ ನೀರು ಒಂದು ಬೇಕಾಗಲ್ಲ ಅವರಿಗೆ. ಎಷ್ಟೊತ್ತಿದಾದ್ರು ಬರ್ಲಿ ಮುಖ್ಯರ್ಲಿ, ಅವ್ರಿಗೊಂದಿಷ್ಟು ಊಟ ತಿಂದಿರ್ತೀಯ. ಇದೇ ನಮ್ಮ ಮನೆ ಬಂದಿದ್ದೀರಾ? ಬೆಳಗ್ಗಿಂದ ನಮ್ಗೆ ಹೇಳ್ತಾನೆ ಇದ್ದೀನಿ ಅಡಿಗೆಗೊಂದು ಕಳಕ್ಕಿ ಇಲ್ಲ ಅಂತ. ಏನಂದ್ರೆ
ಹಾಗಾದ್ರೆ ನಮ್ ದೇವ್ರು ಉಪವಾಸ ಇರ್ಬೇಕಲ್ಲ. ನೀವು ಉಪವಾಸ ಇದ್ದೀರಲ್ಲ ಅಮ್ಮ, ತಿಂದಿದ್ ಬದ್ರಿ ಬಾಣತ್ತೆ ಬಿಡಬಾರ್ದು ಅಂತ ಇದ್ದು ಬದ್ದ ನುಚ್ಚಿನಲ್ಲಿ ಅಡಿಗೆ ಮಾಡಿ ಇಟ್ಟಿದ್ದೀನಿ. ಊಟ ಮಾಡಿ, ನನ್ ಮನೆಗೆ ಹೋಗಿ ಬೇಗ ಬಂದ್ಬಿಡ್ತೀನಿ. ನಾರಾಯಣ ನಾರಾಯಣ ನಾರಾಯಣ, ಯಾವ ತಪ್ಪಲ್ಲಿ ಪರೀಕ್ಷೆ ಮಾಡ್ತೀವಿ ಲಕ್ಷ್ಮಣ. ಇವತ್ತು ಶೈನೋತ್ಸವ ಅಲಂಕಾರ ಎಷ್ಟು ಚೆನ್ನಾಗಿತ್ತು ಅಂತೀಯ ದೇವರಿಗೆ. ನಿಮ್ ದೇವ್ರನ್ನ ನೀವು ನೋಡ್ತಾ ಕೂತ್ಬಿಟ್ರೆ ನನ್ನ ದೇವ್ರನ್ನ ನಾನು ನೋಡ್ಲೇಬೇಡ್ವೆ. ಎಷ್ಟು ಹೊತ್ತಾಗಿದೆ ನೋಡಿ. ನಿಜ ಲಕ್ಷ್ಮಿ, ತುಂಬಾ ಹೊತ್ತಾಗಿದೆ. ಏನ್ ಮಾಡಿ, ಆ ಸ್ವಾಮಿ ನೋಡ್ತಾ ನಿಂತ್ಕೊಂಡ್ರೆ ನನಗೆ ಹೊತ್ತೇ ಗೊತ್ತಾಗಲ್ಲ ಕಣೆ. ತುಂಬಾ ಹೊತ್ತಾಗಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಬಾ ಊಟ ಮಾಡ. ಲಕ್ಷ್ಮಣ್ ಲಕ್ಷ್ಮಣ್, ಯಾಕೆ ಹೀಗ್ ಮಾಡ್ತಿದ್ದೆ? ನೀವು ಊಟ ಮಾಡಿ ಹೇಳಿ. ನಿನ್ ಹತ್ರ ಕೂತ್ಕೊಂಡ್ರೆ ಊಟ ಮಾಡೋದು. ನಾನು ಅಲ್ಲಿಗೆ ಬರೋಲ್ಲ. ನಿಮ್ಗಷ್ಟ ಲಕ್ಷ ಆದ್ಮೇಲೆ ನಾನು ಊಟ ಮಾಡೋದು. ನನ್ ನಾಳೆ ನೀವು ಊಟ ಮಾಡಲೇಬೇಕು ಲಕ್ಷ್ಮಣ್. ಯಾಕೆ ಹೀಗ ಹಠ ಹಿಡಿದಿದ್ದೆ? ದಿನ ನಾ ಬಂದ ತಕ್ಷಣ ಊಟಕ್ಕೆ ತುಪ್ಪಸಾರ ಮಾಡ್ತಾ ಪಕ್ಕದಲ್ಲಿ ಕೂತ್ಕೊಳ್ತಿದ್ದೆ. ಸಾಕು ಅಂದ್ರೆ ಬಿಡದೆ ಕಡೆ ತುಪ್ಪ ಮೈಗಂಟುತ್ತೆ ಅಂತ ಕಳಿಸಿ ಕೈಗೆ ಹಾಕ್ತಿದ್ದೆ. ಯಾಕೆ ಲಕ್ಷ್ಮಿ? ಅನ್ನ ನೋಡಿದ್ರೆ ಉಚ್ಚಕ್ಕೆ ಅನ್ನ, ನೆಂಚ್ಕೊಳ್ಳೋದಕ್ಕೆ ಉಪ್ಪಿನ ನೀರು ಬಿಟ್ರೆ ಇನ್ನೇನು ಇಲ್ಲ. ಇದನ್ನ ನಿಮ್ಗೆ ಬಲವಂತವಾಗಿ ಬಡಿಸ್ಬೇಕೇನು? ನೀವು ಊಟ ಮಾಡ್ತಿದ್ರೆ ನೋಡ್ದಾಗ ಕೂತಿರ್ಬೇಕೇನು? ಓಹೋ, ಅದಕ್ಕೋಸ್ಕರ ಬರಲ್ಲ ಅಂದ್ಬಿಟ್ಟೇನು ಲಕ್ಷ್ಮಿ? ಮನುಷ್ಯ ಬದುಕು ಊಟ ಮಾಡ್ಬೇಕು, ಊಟಕ್ಕೆ ಅಂತ ಬದುಕಿರಬಾರದು. ದೇವ್ರೇನ್ ಕೊಟ್ರೆ ಅಷ್ಟರಲ್ಲೇ ತೃಪ್ತ ಆಗೋಣ. ಬಾ. ಇಷ್ಟು ದಿನ ನಾನು ಹಾಗೆ ಇದ್ದೆ, ಇನ್ಮೇಲೆ ಹಾಗಾಗೋಣ ಅಂದ್ರೆ ಈಗಲೂ ಇನ್ನೊಂದು ಗಳಿಗೆಗೂ ನೀವು ತಂದೆ ಆಗ್ತೀರಿ. ಕೈಯಲ್ಲೊಂದು ಕಾಸಿಲ್ಲ, ಅಕ್ಕಪಕ್ಕದಲ್ಲಿ ಜನಗಳಿಲ್ಲ. ಯೋಚನೆ ಮಾಡ್ಬೇಡ ಲಕ್ಷ್ಮಿ, ಯೋಚನೆ ಮಾಡ್ಬೇಡ. ದೇವ್ರಿದ್ದಾನೆ, ದೇವ್ರಿದ್ದಾನೆ. ಹೋಗಿ ಗೌರಕ್ಕ ಮಲ್ಲನಾದ್ರೂ ಕರ್ಕೊಂಡು ಬರ್ತೀರಾ? ಈಗಲೇ ಕರ್ಕೊಂಡು ಬರ್ತೀನಿ. ಏನಪ್ಪ ಆತ್ಮಾರ್ಧಂ ಆಗಿದೆ? ಹೌದು ಸರ್ಭದ್ರೆ, ಲಕ್ಷ್ಮಿ ಪ್ರಸ್ತುತ ಸಮಯ ನಮಗೆ ಯಾರು ಗತಿ? ಗೌರವ್ನವ್ರನ್ನಾದ್ರೂ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹೌದೇ? ಬೆಳಿಗ್ಗೆನೆ ಹೇಳ್ಬಾರ್ದಾಗಿತ್ತೇನಪ್ಪ, ಬನ್ನಿ ಹೋಗೋಣ ಅಂದ್ರೆ. ಕೈನೊಂದು ಕಾಸು ಇಲ್ಲ, ಅವ್ರ ಯೋಚನೆ ಇಟ್ಕೋಬೇಡಪ್ಪ. ನಾವೆಲ್ಲ ಇರೋದು ಯಾತಕ್ಕೆ? ನಡಿ ನಡಿ ಬನ್ನಿ. ಸರಿ ಹೋಗ್ಬೋದು. ಲಕ್ಷ್ಮಣ, ಮನೇಲಿ ಓಡಾಡ್ತಿರೋವರೆಗೂ ಸಂಸಾರದ ಮಾತು ಒಂದು ನನ್ನ ಕಿವಿಗೆ ಆಗ್ತಿರಲಿಲ್ಲ. ಮನೇಲಿ ಒಂದಂದ್ರೆ ಒಂದಿಲ್ಲ. ಅದಕ್ಕೆಲ್ಲ ನಾವಿಲ್ವೇ ಮುಖ್ಯ ಅಲ್ಲಿ ಗೊತ್ತ ನನ್ನಪ್ಪ. ಅದೋ ಯಾವಾಗ ಏನ್ ಬೇಕೋ ಕೇಳಿ ಕೊಡ್ತೀನಿ, ಆದ್ರೆ ವ್ಯವಹಾರ ವ್ಯವಹಾರವಾಗಿ ಇಟ್ಕೋಬೇಕು ನೋಡಪ್ಪ. ಬಾಯಿ ಮಕ್ಕಳಾದ್ರೂ ಬಾಯಿ ಹೊಟ್ಟೆ ಬೇರೆ ಕಣ್ಣಿ. ಒಂದು ರುಜು ಮಾಡ್ರು, ಸಮಯ ಹೇಗ್ ಬರುತ್ತೋ ಏನೋ. ಯೋಚನೆ ಮಾಡ್ತಾನೆ ಗೌರಿ. ಅವತ್ತೇನ್ ಹೇಳಿದ್ದೆ, ಅವನ ಆಸ್ತಿ ಎಲ್ಲ ಸ್ವಾಹ ಅಂತ ಹೇಳಿರ್ಲಿದ್ದೇನೆ. ಆಗೋಯ್ತು ನೋಡಿ. ಇವತ್ತು ಗತಿ ಇನ್ನೇನು? ಅಮರನಾರಾಯಣ್ಣೇ ಗತಿ. ನಾಮಕರಣ ಮಾಡ್ತಾರೆ ಮಾಡ್ಲಿ, ನಾಮಕರಣ ಜಾತಕರಣ ಆಯುಷ್ಯ ಹೋಮ ಎಲ್ಲ ಮಾಡ್ಲಿ, ಕಡೆಗೆ ನನ್ನ ಸಾಲ ತೀರಿಸೋ ಗತಿ ಇಲ್ದೆ ಮೂರು ಬಿಟ್ಟು ಓಡ್ ಹೋಗ್ಬೇಕು. ಹಾಗ ಮಾಡ್ದೆ ಹೋದ್ರು ನೋಡಿ ಪಾಪ ಎಂತದೆ ಪಾಪ. ಲಕ್ಷ್ಮಿ ಲಕ್ಷ್ಮಿ ಬಿಟ್ಟು ಬರ್ತಾ ನಾನು ಬಳೆ ಮಾಡ್ಕೊಂಡು ಬಂದ್ಬಿಡ್ತೀನಿ. ಇವತ್ತು ಬಳೆ ಮಾಡೋಕೆ ಆಗಿಲ್ಲ ಮತ್ತೆ ತಿರುಗಿ ತಿರುಗಿ ಸಾಕಾಗುತ್ತೆ.
ಮಲ್ಲಾರದಲ್ಲಿ ಬಳೆ ಏನಾಯ್ತು? ಮಾರ್ಕಿನ ಆಗಿಲ್ಲ ಅಂತೀರಾ? ಬಳೆ ಪಟ್ಕೊಳ್ಳೋ ಆಸೆ ಎಲ್ಲಾ ಹೆಂಗಸರಿಗೂ ಇರುತ್ತೆ ಲಕ್ಷ್ಮಿ. ಹಣ ಎಲ್ಲಾರ ಕೈನಲ್ಲೂ ಇರಲ್ಲ. ಅದಕ್ಕೆ ಸುಮ್ಮನೆ ತೋರಿಸಿ ಬಂದಿರ್ತೀರಾ? ಏನ್ ಮಾಡಿ ಲಕ್ಷ್ಮಿ, ಆ ತಾಯಿಯ ಆಸೆ ಅಲಕ್ಷ್ಯ ಮಾಡಕ್ಕೆ ನನಗೇ ಲಾಗಲ್ಲ. ಮೊನ್ನೆಯಿಂದ ಮಗುಗೆ ಜ್ವರ ಆಗಲ್ಲಪ್ಪ, ನಿಮ್ ಕೈಯಾರ ಒಂದು ಯಂತ್ರ ಕಟ್ಟಿದ್ರೆ ಗುರುವಾರಕ್ಕೆ ಕರ್ಕೊಂಡು ಬಂದಿದ್ದೀನಿ. ನನ್ನಲ್ಲಂತ ಶಕ್ತಿ ಏನು ಇಲ್ಲಪ್ಪ, ನಿಮ್ ನಂಬಿಕೆ ಅಮರನಾರಾಯಣ ಮಹತ್ವ ಅಷ್ಟೇ. ಬನ್ನಿ ಬನ್ನಿ ಲಕ್ಷ್ಮಿ. ಸಾಂದ್ರಾಣಿ ಕಾಣಿಕೆ ಕೊಡಕ್ಕೆ ನನ್ ಕೈಲಿ ಏನು ಇಲ್ಲಪ್ಪ, ಮೂರೆರಡು ದಾರಿ ನಡ್ಕೊಂಡು ಬಂದೆ, ಎರಡು ದಿನದಿಂದ ಊಟನೂ ಸಹ ಇಲ್ಲಪ್ಪ. ನಾರಾಯಣ ಇದೇನು ಪರೀಕ್ಷೆಯಪ್ಪ ನಿಮ್ಮ? ತಗೋಪ್ಪ ಏನಾದ್ರೂ ಒಂದು ಹಣ್ಣು ಅಂತ ತಕ್ಕೊಡು ಮಗುಗೆ. ತಗೋಗಿ ಕೈವಾರದಲ್ಲಿ ಕಣ್ಣು ಕಾಣದೇವ್ರೆ ನೀನೇ ಕಣಪ್ಪ, ಕೈವಾರದಲ್ಲಿ ಕಣ್ಣು ಕಂಡು ದೇವ್ರು ನಾರಣಪ್ಪ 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 ನಾರಣಪ್ಪ. ಮನೆ ಹೋಯ್ತು, ಭೂಮಿ ಹೋಯ್ತು, ಒಳಗೆ ಹೋಯ್ತು, ಆದ್ರೂ ಅವನ ಅಧಿಕಾರ ಅಹಂಕಾರ ಆಡಂಬರ ಒಂದು ತಗಲಿಲ್ಲ. ಮೊದಲಿಗಿಂತ ಮೇಟಿಯಾಗೇ ಇದ್ದಾನೆ. ದೇವಸ್ಥಾನದ ವರಮಾನ ಯಂತ್ರ ಮಂತ್ರ ಅಂತ ಭಕ್ತಾದಿಗಳ ಅರ್ಪೋ ಕಾಣಿಕೆ, ಅದನ್ನ ನಾವು ವಸೂಲು ಮಾಡೋದಕ್ಕೆ ಆಗೋದಿಲ್ವೇನೋ, ಕಪ್ಪಿಸೋಕ್ ಆಗೋಲ್ವೇನೋ? ಅದಕ್ಕಿಂತ ಅವೆಲ್ಲ ನಮಗೆ ಸೇರೋ ಹಾಗೆ ಮಾಡಿದ್ರೆ ಏನು? ದೇವಸ್ಥಾನದಲ್ಲಿ ನಾನೇ ವಸೂಲಿಗೆ ನಿಂತ್ಕೊಳ್ಳೇನು? ತಾವು ದೇವಸ್ಥಾನದವರೆಗೂ ಯಾರು ಸ್ವಾಮಿ ಹೋಗ್ಬೇಕು? ಸ್ವಾಮಿ ತಾವು ಸ್ವಲ್ಪ ಹೂವಲ್ಲಿ ಅವರವರ ಮನೆಯಿಂದ ಕಾಣಿಕೆಗಳು ನೇರವಾಗಿ ಬಂದು ತನಗೆ ತಲುಪಬೇಕು, ಆ ತರಹ ಮಾಡ್ತೀನಿ. ಅಷ್ಟೇ ಅಲ್ಲ ಸ್ವಾಮಿ, ದೇವ್ರ ಹೆಸರಿನಲ್ಲಿ ಯಂತ್ರಗಳನ್ನ ಕಟ್ಟಿ ದುಡ್ಡು ವಸೂಲು ಮಾಡಿ ತಿರುಗಾ ಕೈವಾರದ ದೇವ್ರು ಅಂತಂದ್ರೆ ಯಾರು ಕೈ ಕೂಡ ಮುಗಿಬಾರ್ದು, ಆ ತರಹ ಮಾಡ್ತೀನಿ. ಹೋಗು, ಎಲ್ಲೂ ನನ್ನ ಹೆಸರು ಮುಂದೆ ತರಬೇಡ ಎಚ್ಚರಿಕೆ. ಎಲ್ಲಾದ್ರೂ ಉಂಟೆ, ಹೋಗ ಕಪ್ಪನಿಯೇ. ಹೋಗು, ಸಂಪಂಗಿ ವಸೂಲಿಗೆ ಹೋಗಿದ್ದಾನೆ, ಅವನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗು, ಒಬ್ಬನೇ ಹೋಗ್ಬೇಡ. ಬಾರಿ ಇಲ್ಲಿ. ಅವ್ರ ಕರೆದೇ ಆಯ್ತು, ನಿಮ್ ನಂದೇನೋ? ನೋಡು ನಾರಣಪ್ಪ ಈ ಊರಿಗೆ ಬಂದಾಗ್ನಿಂದ ನಮಗ್ ಶತ್ರು, ಅವನ ಹಾಯಾಗಿರೋದು ನಿನಗೆ ಸಂತೋಷವೇನೆ? ನೀವೇನು ಉಪದೇಶ ಮಾಡಬೇಡಿ, ನಾನು ಮಾಡೋ ಕೆಲಸ ಮಾಡ್ಲೇ ಇದ್ದೀನಿ. ಇರಬೇ ಕಣ್ಣ ಇರಬೇಕು, ಊರಿನಲ್ಲಿರುವ ನಾಲ್ಕು ಜನರಿಗೆ ಬೇಕೆನ್ನುವಂಥದ್ದು ಇರಬೇಕು, ಎಂದರೆ ಇವನು ಕೊಳ್ಳಬೇಕು. ಇರಬೇ ಕಣ್ಣ ಇರಬೇಕು, ಏರಿಯಲೊಂದು ನಮ್ಮಾರಿ ಇದು ಊರಿನಲ್ಲೊಂದು ಮಾರಿ, ಏರಿಯಲೊಂದು ನಮ್ಮಾರಿ ಇದು ಊರಿನಲ್ಲೊಂದು ಮಾರಿ, ಇಬ್ಬರು ಅಂಜದ ಇರಬೇಕು ಎಂದರೆ ಇದನ್ನು ಕೊಳ್ಳಬೇಕು. ಇರಬೇ ಕಣ್ಣ ಇರಬೇಕು, ಯಂತ್ರವಿದನ್ನನ್ನು ಕಟ್ಟಲು ವೈಕುಂಠವದೊಂದೇ ಮೆಟ್ಟಲು, ಯಂತ್ರವಿದೊಂದನ್ನು ಕಟ್ಟಲು ವೈಕುಂಠವದೊಂದೇ ಮೆಟ್ಟಲು, ಮಾತ್ರೆಯುದೊಂದನ್ನು ನುಂಗಲು ಕೈಲಾಸ ಬದಿಯೇ ಕಾಣಲು, ಇರಬೇ ಕಣ್ಣ ಇರಬೇಕು. ಅಮರ ನರೇಯಣ ಯಂತ್ರಕ್ಕೆ ಭೀಮಲಿಂಗನಾಗಿ ಭೂತಿಗೆ ಕಾಲವಾದರೂ ಚಿಂತಿಲ್ಲ, ಕಾಲವಾದರೂ ಚಿಂತಿಲ್ಲ, ಸೂಯ ಬೇರಿದರು ಭಯವಿಲ್ಲ. ಇರಬೇ ಕಣ್ಣ ಇರಬೇಕು, ಸಾಮಾನು ಹೊಗೆ ಹಾಕಿರಿ ಕೂತಿದ್ದ ಹಣ ನೋಡಿರಿ, ಭೂತ ಪಿಶಾಕಿ ಬಂದರೆ, ಭೂತ ಪಿಶಾಕಿ ಬಂದರೆ ಏತಕ್ಕೆ ನಿಮಗೆ ತೊಂದರೆ.
ಇರಬೇಕನ್ನ ಇರಬೇಕು, ಊರಿನಲ್ಲಿರುವ ನಾಲ್ಕು ಜನರಿಗೆ ಬೇಕೆನ್ನು ಬಂದದ್ದು ಇರಬೇಕು, ಅಂದರೆ ಇದನ್ನು ಕೊಡಬೇಕು. ಇರಬೇಕನ್ನ ಇರಬೇಕು. ಇರಬೇಕಣ್ಣ ಇರಬೇಕು. ಏನಿರಬೇಕು ಅಂದ್ರೆ ಯಾರಿಗೆ? ಅವರಿಗೆ. ನಮಗೆ ಹಾಲು ತುಪ್ಪದ ಹೋಳಿಗೆ, ಹಣ ತುಂಬದ ಜೋಳಿಗೆ. ಅಲ್ಲೋ ಅದ್ರಲ್ಲಿ ವಾರ್ಪಾರು ಬೇರೆ ಕೊಡಬೇಕಲ್ಲೋ ಮಲ್ಲಯ್ಯನಿಗೆ. ಎಲ್ಲೆಲ್ಲ ಹೊಡಿತಾನೆ, ನಾವ್ ಇಲ್ಲೇ ಹೊಡೆದು ಬಿಡೋಣ. ಕಳ್ಳನಿಗೆ ಕೇಳಿ ಕುಟುಕಿದ್ರೆ ಅರ್ಚಕ್ಕೂ ಆಗಲ್ಲ, ಕಿರ್ಚಕ್ಕೂ ಆಗಲ್ಲ ಅನ್ನೋ ಹಾಗೆ. ಒಂದು ವೇಳೆ ಗೊತ್ತಾದ್ರು ಅವನು ಹೊರಗೆಲ್ಲೂ ಹೇಳಕ್ಕಾಗಲ್ಲ. ಅದೇನೋ ಸರಿ, ಇದೇ ನೆಪ ಇಟ್ಕೊಂಡು ಸುಳ್ಳು ಸುಳ್ಳೆ ಹೇಳಿ ನಮ್ಮನ್ನ ಕೆಲಸದಿಂದ ತೆಗೆದು ಬಿಟ್ರೆ ಏನ್ ಮಾಡೋದು? ಏನು ಮಹಾ ಮುಳುಗಿ ಹೋದ್ದು? ಅಂಥ ಸಮಯ ಬಂದಾಗ ನಾವೇ ರಾಜೀನಾಮೆ ಕೊಟ್ಟು ಕಳಿಸಿದ ಕಳ್ಳಗಂಟಲ್ಲಿ ಮೆಲುಕು ಹಾಕ್ತಾ ಇದ್ರಾಯ್ತು. ಅಷ್ಟೇ ಅಂತೀಯಾ? ಅಷ್ಟೇ. ಸಿಕ್ಕಿದ್ದೇ ಸೀರುಂಡೆ, ಮಿಕ್ಕಿದ್ದು ಕೆಕ್ಕೇಕಾಯಿ ಅಂತ ಕೇಳಲಿಲ್ವೇ? ತಗೋ ಸಂಭಾಗ ಹಂಚ್ಕೋಬೇಡ. ನಿಮ್ ಕಟ್ಟಿದ ಅದೇ ಸಾಯಿತಿ. ಸಪ್ಪಂಗಿ ಎಷ್ಟೋ ನಿಮ್ ಸಲಾರಟೆ. ಪಾಪದ ಗಂಟಲ್ಲಿ ಬೆಳೆದ ನಾಲಿಗೆ ತೊಟ್ಟಿಗೆ ಸಿಕ್ಕಲ್ಲ. ಸ್ವಾಮಿ. ಅಯ್ಯ ಗುರುವೆ. ಅಪ್ಪ ಇವನಿಗೆ ತಲೆನಿಲ್ಲಲ್ವೆ? ಇಲ್ಲ ಇಲ್ಲ, ಮೂರು ದಿನಕ್ಕೆ ಒಂದೊಂದ್ ಸರಿ. ಇಲ್ಲ ಮೈ ಮೇಲೆ ಭ್ರಮರ. ಮೂರುಗೆಲ್ಲ ಯಂತ್ರ ಕಟ್ತಾರೆ ಅವರಿಗೆ. ಭ್ರಮರಾಕ್ಷಸನ ವೈರಿ ದರಿದ್ರಾಕ್ಷ ಬೆನ್ನು ಹತ್ತಿದ್ದಾನೆ. ಒಬ್ಬರನ್ನೊಬ್ರು ಎದುರಿಸ್ತಾರ ಹೀಗಾಗುತ್ತೆ. ಹೋಗ್ಲಿ, ನೀವಾದ್ರೆ ಯಂತ್ರ ಕಟ್ಬಿಡಿ ಸ್ವಾಮಿ. ನಾನೇ ಕಟ್ಬಿಡ್ತಿದ್ದೆ, ಆದ್ರೆ ಮೈಲಿಗೆಲ್ಲಿದ್ದೀನಿ. ಸ್ನಾನ ಮಾಡಿ ಮಡಿ ಉಟ್ಕೊಂಡು ಬಂದು ಕಟ್ತೀನಿ. ಆಗ್ಬೋದಲ್ಲ? ಆಗ್ಬೋದಲ್ಲ? ಮನಸ್ಸು ಮಡಿಯಾಗಿದ್ರೆ ಸಾಕು, ಮೈನ್ ಮೈಲಿಗೆ ಏನಾಗುತ್ತೆ ಕಟ್ಟಿ ಸ್ವಾಮಿ. ಸರಿ ಸರಿ, ನನ್ನ ಹಿಡಿ ಬೇಡಪ್ಪ, ನನ್ನ ಹಿಡಿ ಬೇಡ. ಇದು ನಾನು ಸಂಪಾದನೆ ಮಾಡಿತಲ್ಲ, ನಾನು ಸಂಪಾದನೆ ಮಾಡಿತಲ್ಲ, ನನ್ನ ಚೋದನೆ ಮಾಡಬೇಡ. ಬಿಟ್ಟುಬಿಡು ಬಿಟ್ಟುಬಿಡು. ಬಂದ್ರೆ ಮಾತ್ರ ಅದನ್ನೇ ಹಿಡಿತೀನಿ. ನೀವು ಈ ಕಸದ ಮಾಡೋ ತನಕ ನಿತ್ಯ ಬರ್ತಾ ಇರ್ತೀನಿ. ಆದ್ರೆ ನನ್ ಗಂಟು ಮಾತ್ರ ಅವ್ನು ತಲುಪಿಡ್ಬೇಕು, ಇಲ್ಲದ್ರೆ ನಿಮ್ಗೆ ಒಳ್ಳೇದಾಗಲ್ಲ. ಬರ್ತೀನಿ. ಅಲ್ಲಯ್ಯ, ಈ ಕಸದ ಖಾಯ ಮಾಡ್ಕೊಳ್ಳೋಣ ಅಂದ್ರೆ ನಾವು ಸಂಪಾದಿಸಿದ ಹಣನ ಪುನಃ ಬ್ರಹ್ಮರಾಕ್ಷಸ ಬಂದು ಕಿತ್ಕೊಂಡು ಹೋಗ್ತಾನಲ್ಲ, ಏನಪ್ಪ ಮಾಡೋದು? ಅದಕ್ಕೊಂದು ಕರಾಮತಿನ ಕೆಲಸ ಮಾಡೋಣ. ಏನು? ಹಣದ ಗಂಟನ್ನ ಹಾದಿಲಿ ಹಾಕ್ಬಿಡೋದು, ಒಂದು ಕಲ್ಲು ಗಂಟನ್ನ ಬ್ರಹ್ಮರಾಕ್ಷಸನ ಮುಂದೆ ಇಡೋದು. ಏನಂತ ನಡ್ತಾ ನಡ್ತಾ ಇರ ಬಂದಿ ಬಂದಿ. ಏನು ಯಂತ್ರಕ್ಕೆ ಬಂದ್ರೆ ಏನಪ್ಪ ಕೂತಿದ್ದ ಹಣ ನೋಡಿದ್ಯೋ? ನೋಡ ನೋಡ್ದ ನಿಮ್ಮನ್ನ ಬಲಿ ಕೊಟ್ಟರೆ ಸಿಕ್ತೀನಿ ಅಂತೈತೆ. ಅಮರನಾರ ಗೋವಿಂದ ಅಮ್ಮ. ಓಹೋ ಶಿಷ್ಯ, ಅದ್ ಯಾರು ಗೊತ್ತೇನೋ? ಕಂಡೋರ್ ಗಂಟು ನಮ್ಗೆ ಅರ್ಧ ಆಯಸ್ಮರಿಸತ್ತು ದನ ಪಿಶಾಚಿ ಕಣೋ, ದನ ಪಿಶಾಚಿ. ಅದಕ್ಕೊಂದು ರಕ್ಷೆ ಕೊಡ್ತೀನಪ್ಪ, ಕೊಡ್ತೀನಿ. ಏನಮ್ಮ ತಾಯಿ, ಓಡ್ ಹೋಗಿ ನಿನ್ ಗಂಡ ಹಾಕಿಕೊಂಡು. ಇವತ್ತು ಸಿದ್ಧ ಕಾಣಪ್ಪ, ಸತ್ತೋಗಿದ್ದ. ಸತ್ತಿರ್ಲಿ ಬದುಕಿರ್ಲಿ, ಅಂತೂ ಗಂಡ ಸಿಕ್ಕಿದ್ನೋ ಇಲ್ವಮ್ಮ? ನೋಡ್ರ ನಮ್ ಯಂತ್ರದ ಪ್ರಭಾವನ. ತಕೊಳ್ಳಿ ತಕೊಳ್ಳಿ, ಕೂತಿಟ್ಟ ಹಣ, ಸತ್ತೋದ ಗಂಡ ಹೆಂಡತಿ ಯಾರಾದ್ರೂ ಏನಂತ ಇದನ್ನ ಕಟ್ಕೊಂಡು ಐದನೇ ದಿನ ಎದುರಿಗೆ ಬಂದು ನಿಲ್ಲಬೇಕು. ತಕೊಳ್ಳಿ ತಕೊಳ್ಳಿ. ಯಾಕೆ? ಏನ ಏನೂ ಇಲ್ಲ, ಈ ಯಂತ್ರ ನಿಮಗ್ ಕಟ್ಟಿ ಈ ಊರೊಳಗೆ ಮೆರವಣಿಗೆ ಮಾಡ್ಬೇಕು ಅಂತ ಬಂದಿ. ಬಹಳ ಸಂತೋಷ. ಇವ್ರಿಗೆ ಉತ್ಸವ ಮೆರವಣಿಗೆ ಅಂದ್ರೆ ತುಂಬಾ ಆಸೆ.
ಆದ್ರೆ ಈ ಹೆಸರು ಎತ್ತಿದ್ರೆ ಸಾಯ್ತಾರೆ. ಪಾಪ, ನಾವು ನಿಮ್ಮನ್ನು ಸಾಯಿಸಿಯೇ ಮೇಳಿಗೆ ಮಾಡ್ಬೇಕು ಅಂತ ಬಂದಿರೋದು. ಅಯ್ಯೋ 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 ಅಯ್ಯೋ, ಎಂಥ ಅನ್ಯಾಯವಾಯ್ತು ಶಿಷ್ಯ, ಎಂಥ ಅನ್ಯಾಯವಾಯ್ತು. ಏನಾಯ್ತು ಗುರು? ನನ್ನ ಜೀವನ ಕೊಳದ ಪಕ್ಕದಲ್ಲಿ ಮಂಟಪದಲ್ಲಿ ಮಡಿಕೆಲಿಟ್ಟು ಬಂದಿದ್ದೀನಿ ಕಣೋ. ಹೋಗಿ ತಗೊಂಡು ಬಾರು, ಒಬ್ರು ಸಾಯಿಸ್ತಾರಂತಪ್ಪ ಸಾಯಿಸಿ. ಮಕ್ಕಳೇ ಮಗಳೇ, ಮರ್ಯಾದೆಯಾಗಿ ಊರ್ ಬಿಟ್ಟು ಹೋಗ್ತೀಯ ಇಲ್ಲ ಮೈ ಮೂಳೆ ಲೆಕ್ಕ ಮಾಡ್ಕೊಂಡು ಹೋಗ್ತೀಯ? ಇವ್ರಿಗೇನ್ರ ಮರ್ಯಾದೆ ಹಾಕೋ. ಕಳಿಸ್ಕೊತಾನೆ ಆಗಬೇಕು ಎಲ್ಲ ಆಗದೆ ಇದ್ರೆ ಅಲ್ಲ ಅಂಪಂಗಿ. ಯಾಕೋ ಒಂದೊಂದು ಮೂಳೆನೂ ಆನೆ ತಾನೆ ಗಾತ್ರ ಇರೋ ಹಾಗಿದೆಯಲ್ಲೋ. ಇನ್ನೊಂದು ನಾಲ್ಕು ಯಂತ್ರ ಕೊಡ್ತೀನಿ, ಮಾರ್ಕೊಂಡು ಬರ್ತೀಯ. ಯಾಕೋ ಅಲ್ಲ, ನಾನು ಬದುಕಿರೋದು ನಿನಗೆ ಇಷ್ಟವಿಲ್ವೇನೋ? ಅಲ್ಲ, ಆ ನಾರಾಯಣಪ್ಪ ಬದುಕಿರೋದು ನಿನಗೂ ಆ ಮಲ್ಲಯ್ಯನಿಗೂ ಇಷ್ಟವಿಲ್ಲ ಅಂತ ಕಾಣುತ್ತೆ ಅಲ್ವೇ? ನಾವ್ ಎಷ್ಟಾದ್ರೂ ಆ ಮಲ್ಲಯ್ಯನ ತಾಪೆದಾರರು, ಅವನು ಹೇಳಿದಾಗ ನಾವು ಕುಣಿಲೇಬೇಕು. ಮೋಸ ಮಾಡೋವಾಗ ತಾಪೆದಾರಲ್ಲ, ಕಂಡೋರ್ಗ ಚೋಡಗ ಮಾತ್ರ ತಾಪೆದಾರಲ್ವೇ? ಯಾವ ಏನು ವರಸೆ ಬೇರೆ ಆಗಿದೆಯಲ್ಲ. ಆಗ್ಲಿ ತಡಿ, ಮಲ್ಲಯ್ಯನಿಗೆ ಹೇಳ್ತೀನಿ ಹೇಳು. ನಾನು ಕಡ್ಲೊಬ್ರು ತಿಂತಿರ್ತೀನಿ, ಊರ್ನವ್ರಿಗೆಲ್ಲ ಹೇಳಿ ನಿನ್ನಿಬ್ರು ಸಿಕ್ಕಿ ಮಾಡಿಸಿ ಒಡೆ ಪಾಯಸ ಮಾಡಿ ತಿಂದು ಚಳ್ಬಿಡ್ತೀನಿ. ಹಲೋ ತಪ್ಪಾಗಿ, ಯಾಕೆ ಇಷ್ಟೊಂದು ರೇಟ್ ಮಾಡ್ಬಿಟ್ಟಿದ್ದಿ? ನಾ ತಮಾಷೆಗಂದೇಕ ತಮಾಷೆಗಂದಿಯ? ನಾನು ತಮಾಷೆಗಂದೆ. ಹಾಗಾದ್ರೆ ಇನ್ಮೇಲೆ ಯಂತ್ರ ಮಂತ್ರಕ್ಕೆಲ್ಲ ಅಮರನಾರಾಯಣ ಗೋವಿಂದ. ಇದೇನಕ್ಕ ಇಷ್ಟೊತ್ತಿನಲ್ಲಿ ಕಡೆ ಆಚೆ ದಿ ಬ್ಯಾಪಣ ಕರ್ಮನಿಗೆ ಅಷ್ಟಸಿಂಹ ಕರೆದಿದ್ರು, ಹಾಗೆ ನಿನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲ, ನಿನ್ ಗಂಡನ್ ಹೇಳ್ತಿದ್ದೆ ಕೇಳ್ದಲ್ಲ, ಚಿನ್ನದಂತ ಹೆಂಡತಿ ನಿಂತ್ಕೊಂಡು ಯಾವಾಗ ಮೂಳನ್ ಕರ್ಕೊಂಡು ಒದ್ದಾಡ್ತಾ ಇದ್ದಂತೆ. ಇದೇನಕ್ಕ ನೀನ್ ಹೇಳೋದು? ನಮಗೆ ನಂಬಿಕೆನೆ ಆಗೋಲ್ಲ. ಬೆಳಗಿರೋದೆಲ್ಲ ಹಾಲು ಅನ್ನು ನಿನ್ನಂಥ ಅವ್ರಿಗೆ ಇದೆಲ್ಲ ಹೇಗೆ ಕೇಳ್ಬೇಕು ಹೇಳು? ಅಲ್ಲ, ಇಷ್ಟೊತ್ತಾಯ್ತು ನೀ ಮನೆಗೆ ಬಂದಿದ್ಯಾ ಅಂದ್ರೆ ನೀನು ಚೆನ್ನಾಗಿ ಯೋಚನೆ ಮಾಡಬೇಡ ಅಕ್ಕ. ಹಾಗಾದ್ರೆ ಅವರು ನಿಜವಾಗ್ಲು ಹೊರಗಡೆ ಗಂಡು ಸುದ್ದಿ ಹೇಗೆ ಹೇಳೋದು? ಸುಗ್ಮ ಕೊಡು, ಊರೆಲ್ಲ ಮಲಗಕ್ ಹೋಗ್ತಾ ಇದ್ದೀನಿ. ಅಲ್ವೇ, ನಿಮ್ ಗಂಡ ಅಷ್ಟು ಸಾಧು ಅಂತ ತಿಳ್ಕೋಬೇಡ. ಗಂಡು ಬುದ್ಧಿನೇ ಹಾಗೆ, ನಿಮ್ ಬುದ್ಧಿ ಅಂತ ಇದ್ದೀನಿ. ಕಲ್ಪ ಕೋಟಿ ನಾಮ ಕಲ್ಪ ಕೋಟಿ.
ಅಮರ ಅಮರವು ಪ್ರೇಮ ಅಮರ ಅಮರವು ಪ್ರೇಮ ಅಪರಾಧ ಸಹಸ್ರಾಣಿ ಕ್ರಿಯತೆ ಅಹಂ ಸಂಹಮಯ ಯಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ ಕ್ಷಮಸ್ವ ಪುರುಷೋತ್ತಮ ಪುರುಷೋತ್ತಮ ನಾರಾಯಣ ನಿನ್ನ ನಿರೀಕ್ಷಣೆಯಲ್ಲಿ ಇದ್ದೆವು ಗುರುದೇವ ಅನುಗ್ರಹಿಸಿದೆ ಈ ಕರ್ಮಬಂಧನದಿಂದ ನನ್ನನ್ನು ಪಾರು ಮಾಡಿಕೊಂಡೆ ನಾ ಭೋಕ್ತು ಮುಖ್ಯತೆ ಕರ್ಮ ಜನ್ಮಕೋಟಿ ಶತ ಇರಬೇಕು ಕರ್ಮವನ್ನು ಅನುಭವಿಸಲೇಬೇಕು ಆದರೆ ಕರ್ಮವನ್ನು ಕರ್ಮದಿಂದಲೇ ದಹಿಸು ಐಹಿಕ ಆಸೆಗಳ ಪ್ರಾಪ್ತಿಗೆ ಆಸೆ ಪಡದೆ ಪಾರಮಾರ್ಥಿಕದ ಕಡೆ ದೃಷ್ಟಿ ನಿನ್ನ ನಿತ್ಯ ಕರ್ಮವನ್ನು ಸಾಗಿಸು ಇದರಿಂದ ನನಗೆ ಬಿಡುಗಡೆಯೇ ಇಲ್ಲದೆ ಗುರುದೇವ ಇದೆ ನೀನು ನಿನ್ನ ಉದ್ಯೋಗದಲ್ಲಿ ನಿರತನಾಗಿರುವಾಗ ಹಸ್ತದಲ್ಲಿ ಪದ್ಮರೇಖೆಯುಳ್ಳ ಮಹಾಲಕ್ಷ್ಮಿ ಸ್ವರೂಪಿಯು ನಿನಗೆ ದರ್ಶನ ನೀಡುತ್ತಾಳೆ ಅಂದು ನಿನಗೆ ಭವಬಂಧನದಿಂದ ಬಿಡುಗಡೆ ಅಂದು ಅಮರನಾರಾಯಣ ಅನುಗ್ರಹಿಸಲಾದಿಬ್ಬರು ನಿನ್ನ ಕರ್ತವ್ಯವನ್ನು ಸಾಗಿಸು ಅನುಗ್ರಹಿಸ ಜನರು ಜನರು ಬಳೆ ಬೇಂಕಾರ ಮಿನರು ಮಿನರು ಬಳೆ ಮಲ್ವಾರ ಜನರು ಜನರು ಬಳೆ ಬೇಂಕಾರ ಮಿನರು ಮಿನರು ಬಳೆ ಮಲ್ವಾರ ಬಂದೀನು ಪೇರೆ ನಾರಿಯ ಬಂದೀನು ನಾರ ಜಾನೋರ ಜನರು ಜನರು ಬಳೆ ಬೇಂಕಾರ ಮಿನರು ಮಿನರು ಬಳೆ ಮಲ್ವಾರ ಬಾಲೇರಟಿಗೆ ಬಂಗಾರ ಗುಣಮಿಲೇರಟಿಗೆ ಸುಂದಾರ ಕನಲೋಲೇರ ಮೈಗೆ ಅಲಂಕಾರ ಈ ಮಲಾರನೈಯನು ಕೈವಾರ ಜನರು ಜನರು ಬಳೆ ಬೇಕಾರ ಜನರು ಜನರು ಬಳೆ ಮಲ್ಲ ಬಹಳ ಬೆಲೆ ಬೆಲೆ ಚಾಮುಂಡಿ ಬಳೆ ಜನರು ಜನರು ಬಳೆ ಬೇಕಾರ ಜನರು ಜನರು ಬಳೆ ಮಲ್ಲಾರ ಪಂಚಕನ್ಯೆಯರ ಪಂಚವರ್ಣ ಬಳೆ ಪಂಚಕನ್ಯೆಯರ ಪಂಚವರ್ಣ ಬಳೆ ಸಪ್ತ ಮಾತೆಯರು ಮೆಚ್ಚಿದ ಈ ಬಳೆ ಅಷ್ಟಲಕ್ಷ್ಮಿಯರು ತೋಟ
ಗಿಡದ ಕಷ್ಟ ಕಾಲದಲ್ಲಿ ಕೊಳ್ಳಲು ಬಂದದಲ್ಲಿ ಜನರು ಜನರು ಬಳೆ ಶೇಂಕಾರ ನಿನರು ನಿನರು ಬಳೆ ಮಲ್ಲಾರ ಚಾಮಯರು ಕೊಡೋದು ಮಂಗಲಿ ಬಳೆ ಸೀಮೆಯನ್ನು ಕೊಡೋ ರಂಗೋರಿ ಬಳೆ ಭೀಮಲಿಂಗ ಗುರು ತೋರಿದ ಮುಂಬಳೆ ಅಮರ ನರೇಣ ಮಾಡಿದ ಮುಂಬಳೆ ಕಣರು ಕಣರು ಬಳೆ ಜೇಕಾರ ನಿನರು ನಿನರು ಬಳೆ ಮಂಗಳಾರ ಗಂಡನ್ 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 ಕಣರು ಕಣರು ಬಳೆ ಜೇಕಾರ ನಿನರು ನಿನರು ಬಳೆ ಮಂಗಳಾರ ಕಣರು ಕಣರು ಬಳೆ ಜೇಕಾರ ನಿಮ್ ಬುದ್ಧಿ ಮಂತೆಯಲ್ಲಿದ್ದ ಹೋದ್ರೆ ಅನ್ಯಾಗ ನಿಮ್ ಸಂಸಾರ ಒಡೆದು ಹೋಗುತ್ತೆ. ಈಗಾದ್ರೂ ಈ ಹಾರಾಟನೆಲ್ಲ ನಿಲ್ಸಬಾರ್ದು ನಿಮ್ಮ ಲಕ್ಷ್ಮ. ಇವತ್ತವ್ರ ಮನೆಗೆ ಬಂದು ಗೌರಕ್ಕ ಯಾವ್ದಲ್ಲಿ ಇತ್ಯರ್ಥ ಮಾಡ್ತೇನೆ. ಬಾಳೋದಿದ್ರೆ ಸರಿಯಾಗಿ ಬಾಳಿ, ಇಂಥ ಹೋದ್ರೆ ಅವ್ರಿಗೆ ಎಲ್ಲಿ ಹಿತವಾಗಿದೆ ಅಲ್ಲೇ ಇಟ್ಕೊಳ್ಳಿ, ನಾನೇ ನಟ್ಟಿ ಬರೋಲ್ಲ. ಚೆನ್ನಾಗಿ ಯೋಚನೆ ಮಾಡಮ್ಮ, ಸದ್ಯ ನನ್ನ ಮೇಲೆ ಅಪಶಾತಿ ಬಂದಿದೆ. ಕಾವೇರಿ ನರ್ಮದೆಯಲ ಬಳೆ ಬಳೆ ಮಲ್ಲಾರ ಎಲ್ಲ ತುಂಬಿದೆ, ಚೆನ್ನಾಗಿ ಮಾರಾಟವಾಗಿರ್ಬೇಕಲ್ವೇ? ಮಾರಾಟ ಏನ ಆಯ್ತು ನೋಡು, ಹೊಟ್ಟೆ ಹಸಿತಾ ಇದೆ, ಮೊದಲು ಅನ್ನ ಹಾಕಬ. ಹಣಚೀಲ ಇಲ್ಲಿ, ಹಣಚೀಲ ಇದ ಬಾ. ಬಳೆ ಮಾಡಿದ ಹಣವನ್ನು ಯಾವಾಗ ಕೊಟ್ಟು ನೀನು ಕೊಟ್ಟ ನಿನ್ ಕೈ ಬಿಡ್ಕಾಸು, ನೀನು ಹೀಗೆ ಬಿಟ್ರೆ ಕೊಟ್ಟ ನಿಂಗು ನಿನ್ ಮಗಳ ಕೈ ಚಿಕ್ಕು. ನಾನ್ ಬರ್ತೀನಮ್ಮ ಲಕ್ಷ್ಮಿ. ಅಪ್ಪ ನೀನ್ ನೋಡಿ ನಾಲ್ಕೈದು ದಿವಸ ಆಯ್ತಲ್ಲಪ್ಪ, ಎಲ್ಲಕ್ಕ ಊಟ ಮಾಡಿದೆ. ಪರದೇಶ್ ಸ್ವಾಮಿಗಳು ಅಂತ ಒಬ್ಬರ ಸಾಧುಗಳು ಸಿಕ್ಕಿದ್ರು ಮುದ್ದ ಬರ್ತಾ ದಾರಿಲಿ. ಅವರು ನನಗೆಂಥ ಊಟ ಆಯ್ತು ಗೊತ್ತ ಮುದ್ದ? ಆ ಊಟ ಮಾಡ್ತಾ ಮಾಡ್ತಾ ನನ್ನ ಆಯ್ತಲ್ಲ ಅಲ್ಲೇ ಬಿಟ್ಟಿರಕ್ಕೆ ಅದಕ್ಕೆ ಬಂದು ಬಿಟ್ಟೆ ಮುದ್ದ. ಹೌದಾ? ಯಾರು ಕೊಟ್ಟಂದ್ರೆ ನಿಜ ಹೇಳು. ಲಕ್ಷ್ಮಿಗೆ ನನ್ ತಾಯಿ ಕೊಟ್ರು ತಿರ್ತಾರೆ ಬರೋ ಕಾಸ್ನ. ನಿಮ್ಗೆ ಮನೆಗೆ ಬರೋಕೆ ಇಷ್ಟ ಇದ್ರೆ ಅವ್ನ ಮನೆಗೆ ಬಿಡ್ಬೇಕಾಗಿತ್ತು. ಯಾರ ಮನೆಯಲ್ಲಿ ಲಕ್ಷ್ಮಿ? ಯಾರ ನಮ್ಮನ್ನ ಒಳಗೆ ಕೊಳ್ಳೆಯರ್ಗಳಿಂದ ಒಳ್ಕೊಂಡಿದ್ನ ಅವ್ನ ಮನೆಗೆ. ಯಾಕೆ ಅನ್ನ ಹಾಕೊಳಂದೆ ನೋಡು. ಅದಕ್ಕೆ ಮುದ್ದ ನಿನ್ನಿಂದ ಹೋಗ್ತಾ ಇಲ್ಲ. ಈಗ ಅಪ್ಪನಿಗೆ ಬಡಿಸ್ಬಿಟ್ಟು ಎಲ್ಲ ಅಪ್ಪನ ಬರ ಮಾಡಿದೆ. ಹೋಗಿ ಅದಕ್ಕೆ ಹೋಗಿ. ಲಕ್ಷ್ಮಿ ಯಾಕೆ ಅವನ ದೂರ ಕರೆತಿದ್ದಿ? ನೀವು ನಮ್ಮನ್ನ ದೂರ ತಳ್ಳಿದ್ರಲ್ಲ. ನಿಜ ಲಕ್ಷ್ಮಿ ನಿಜ, ನಿಮ್ಮನ್ನೆಲ್ಲ ದೂರ ಮಾಡಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟೆ, ಆದ್ರೂ ದೇವ್ರ ಕಥೆ ಆಗ್ತಾ ಇದ್ದ. ಬಾಬಾ ಇರೋವರೆಗೂ ನಗಿತಾ ನುಡಿತಾ ಇದ್ದು ಬಿಡೋಣ. ಏನು ಬೇಡ, ಹೋಗಿ ನಿಮ್ಗೆ ಎಲ್ಲಿ ಬೇಕು ಅಲ್ಲೇ ಇಟ್ಕೊಳ್ಳಿ, ನನ್ನ ನಾಳೆ ನೀವು ಊಟ ಮಾಡಿ. ಆವತ್ತು ನೀನು ಊಟ ಮಾಡಲೇಬೇಕು ಅಂದ್ರೆ ನಾನು ಎದ್ದು ಬಿಟ್ಟೆ, ಇವತ್ತು ನೀನು ಊಟ ಮಾಡಲೇಬೇಡಿ ಅಂತ ನಾನು ಮಾಡೇ ಮಾಡ್ತೀನಿ. ಅದು ಹೇಗೆ ಮಾಡ್ತೀನಿ ನಾನು? ಅನ್ನ ಎಷ್ಟು ಬೇಕು ಅನ್ನ? ನನ್ ಬೇರೆ ನನ್ಗೆ ಇಲ್ಲ ಅಂದ್ರೆ ಎಲ್ಲಾದ್ರೂ ಹೋಗಿ ಏನಾದ್ರೂ ಆಗಿ. ನಿಮ್ಗೆ ನಿಜವಾಗಿ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಮನೆಗೆ ಒಂದು ಸುತ್ತ ಅನ್ನ ತಿನ್ಕೊಡ್ತು. ಹೊಟ್ಟೆ ಜಾತಿಗೆ ನನ್ ನಾನೆ ಹೋಗಿ ಜಾತಿಗೆ. ಲಕ್ಷ್ಮಿ ಹೋಗಿ ಹೊಟ್ಟೆ ಹೋಗಿ ಅಮ್ಮ ನಾರಾಯಣ ನಾಳೆ ಹೊಟ್ಟೆ ಹೋಗಿ. ಹಾಗೆ ಆಗಿಲ್ಲ, ಅನ್ನ ಹಾಕೋ ಕೈಗೆ ಅಧಿಕಾರ ಮಾಡೋಕ್ಕೂ ಹಾಕಿದೆ. ಬರ್ತೀನಿ ಲಕ್ಷ್ಮಿ ಬರ್ತೀನಿ. ಅಪ್ಪ ಎಲ್ಲ ಬಾರಿ ಇಲ್ಲಿ ಬರು. ಅಪ್ಪ ಮಾತು ಬಲ್ಲೋರೆಲ್ಲ ಮಾತು ಬಲ್ಲೋರೆಲ್ಲ ಮಾನವರಲ್ಲ, ಗೀತೆ ಓದೋರೆಲ್ಲ ಮಾಧವನದೊಲ್ಲ. ಮಾತು ಬಲ್ಲೋರೆಲ್ಲ ಮಾನವರಲ್ಲ ಮಾನವರಲ್ಲ, ಮಾತು ಬಲ್ಲೋರೆಲ್ಲ ಮಾ
ಮಾತು ಬಲ್ಲೋರೆಲ್ಲ ಮಾನವರಲ್ಲ, ಗೀತೆ ಓದೋರೆಲ್ಲ ಮಾಧವನಗೊಲ್ಲ. ಮಾತು ಬಲ್ಲೋರೆಲ್ಲ ಮಾನವರಲ್ಲ ಮಾನವರಲ್ಲ. ಕೇಳೋರೆಲ್ಲ ಗುರುರಾಯರಲ್ಲ, ತಾತಿ ಕಟ್ಟೋರೆಲ್ಲ ಯೋಗೀಂದರಲ್ಲ, ಪ್ರೀತಿ ತೋರೋರೆಲ್ಲ ಪ್ರೀತಿ ತೋರೋರೆಲ್ಲ ಸಂಗಾತಿರಲ್ಲ, ಸ್ವಾತಿ ಮಳೆ ನೀರಲ್ಲ ಜಾತಿ ಮುಕ್ತಾಗೋಲ್ಲ. ಮಾತು ಬಲ್ಲೋರೆಲ್ಲ ಮಾನವರಲ್ಲ ಮಾನವರಲ್ಲ. ಕೋಟಿ ಕುಣಿತೋರೆಲ್ಲ ಪತಿತ ಪಾವನರಲ್ಲ, ಕೋಟಿ ಕುಣಿತೋರೆಲ್ಲ ಪತಿತ ಪಾವನರಲ್ಲ, ಜ್ಯೋತಿ ಬೆಳಗೋರೆಲ್ಲ ನಿಜ ಭಕ್ತರಲ್ಲ. ಕ್ಷೇತ್ರಗಳೆಲ್ಲ ಸಾತ್ವಿ ಕ್ಷೇತ್ರಗಳೆಲ್ಲ ಕೈವಾರ ಪುರವಲ್ಲ, ಸಾತ್ವಿ ಕ್ಷೇತ್ರಗಳೆಲ್ಲ ಕೈವಾರ ಪುರವಲ್ಲ, ಕೀರ್ತಿ ನಾರಾಯಣ ಇದರರ್ಥ ಬಲ್ಲ. ಮಾತು ಬಲ್ಲೋರೆಲ್ಲ ಮಾನವರಲ್ಲ ಮಾನವರಲ್ಲ. ಲಕ್ಷ್ಮಿ, ನೀರನ ಸಿಪ್ಪೆ ಒಪ್ಪಗೆಟ್ಟಲ್ಲದೆ ಫಲ ಪಕ್ವವಾಗುವುದಿಲ್ಲ. ಈಗ ನಾರಾಯಣಪ್ಪನನ್ನು ನಿನ್ನ ಚಿನ್ನದ ಕತ್ತಿ, ಮುತ್ತಿನ ಬಲೆ, ರತ್ನದ ಸಂಕೋಲದ ಒಂದೂ ಬಂಧಿಸಲಾರ. ಭಕ್ತನ ಜ್ಞಾನ ಪ್ರಾಪ್ತಿಗೆ ತಕ್ಕ ಕಾಲ ಸಂಭವಿಸಿದೆ. ಹಾಗಾದರೆ ಚಾಮುಂಡೇಶ್ವರ ಇರುವ ಆ ತಾಣಕ್ಕೆ ಹೋಗಿ ಗಾಯನ ನರ್ತನಗಳಿಂದ ಅವನನ್ನು ಆಕರ್ಷಿಸೋಣ, ಮುಕ್ತಿಯ ಮಾರ್ಗವನ್ನು ತೋರೋಣ. ಈ ವೇಷದಿಂದಲ್ಲ, ಈಗ ನನಗೆ ಮನುಗವಯ್ಯಾರು ಕನ್ನಡದ ಕಸ್ತೂರು ಕಣ್ಣನ ಸುಕುಮಾರಿ ಕೇಳಿರು ಕಣ್ಣನ ಅಂಬಾರಿ ಗಣ್ಣನ ಬೇಬೇರು ಕಣ್ಣಾನ ತಂದಾನ ಪಾಡಿರು ಕಣ್ಣಾನ ತಂದಾನ ಪಾಡಿರು ಕಣ್ಣಾನ ತಂದಾನ ಪಾಡಿರು ಕಣ್ಣಾನ ತಂದಾನ ಬಂದನಾನ ಕಣ್ಣಾನ ಬಂದನಾನ ಕಣ್ಣಾನ ತಂದಾನ ಬಂದನಾನ ಕಣ್ಣಾನ ಬಂದನಾನ. ಝಂಕಾರಿ ಧನುಜ ಕೂಣನ ಕುಂಕರಿ ಸುಖಂಕಾರಿ ಜಾನನ ಝಂಕರಿ ಸುಝಂಕಾರಿ ಧನುಜ ಕೂಣನ ಕುಂಕರಿ ಸುಖಂಕಾರಿ ಹಳೆಯ ಜಾನದ ಜನರು ಗತಿಸಿದ ಅಲಂಕಾರಿ ಮನಸಾರೆನ್ನ ಮಣಿದ ಗೌರಿ ಓಂಕಾರಿ ಎನ್ನಲಿದ ಬಯ್ಯಾರಿ ಮಾತು ಕನ್ನಡದ ಕಸ್ತೂರಿ ಚಿನ್ನರಿ ಕನ್ನಡ
ರಾಜುಗಾರಿ ಕಾದಂಬ ಕುಲನಾರಿ ಗಂಗರಾಜುಗಾರಿ ಕಾದಂಬ ಕುಲನಾರಿ ರಾಷ್ಟ್ರಕೂಟರ ರಾಜ್ಯ ರಾಜೇಶ್ವರಿ ಬಲ್ಲಾಳ ಹೈಸಳರಳೈತಿರಿ ಯಾದವರ ಮದ ಸರಿ ವಿಜಯ ಭುವನೇಶ್ವರಿ ಜನ್ಮನಿದ ಬಳ್ಳಾರಿ ಮಾತರು ಕನ್ನಡದ ಕೂಲಿ ಚಿನ್ನರು ಭೀಮಲಿಂಗನ ಪುರದ ಬಡಭೋಗಿ ಚಿನ್ನರು ಅಮರ ನಾರಾಯಣನ ಕೃಪೆಯಾರು ಭೀಮಲಿಂಗನ ಪುರದ ಬಡಭೋಗಿ ಚಿನ್ನರು ಅಮರ ನಾರಾಯಣನ ಕೃಪೆಯ ಕಾವೇರಿ ಎಲ್ಲೊಲಿದ ಬಯ್ಯಾರು ಮಾತು ಕನ್ನಡದ ಕೂಲಿ ಚಿನ್ನರು ಇಲ್ಲ ತಾಯಿ, ಆ ಬಳಗಾರ್ ನಾರಾಯಣಪ್ಪ ನಾನಲ್ಲ. ಈ ದೇಹ ಪೂರ್ವದಲ್ಲಿ ಆ ಹೆಸರು ಪಡೆದಿದೆ. ನೀ ಕೇಳಿದಷ್ಟನ್ನ ಕೊಟ್ಟು ತೊರೆದು ತಾತಯ್ಯ. ಬಳೆ ಇದ್ರೆ ನನ್ನ ಲಕ್ಷ್ಮಿ ತಾಯಿ ತೊರೆಸ್ತೇ ಇರ್ತಿದ್ನೆ. ನಿಜವಾಗಿಯೂ ನನ್ನಲ್ಲಿ ಬಳೆ ಇಲ್ಲ ತಾಯಿ. ಉಡಿಯನ್ನೇ ಇಟ್ಕೊಂಡಿಲ್ಲ ಅಂತ ಹೇಳ ತಾತಯ್ಯ. ನನ್ನ ಉಡಿಯಲ್ಲ ಬಾ ತಾಯಿ, ನಿನ್ನ ಆಸೆ ನೆರವೇರ್ತ ಭಾಗ್ಯವಾದ್ರೂ ನನಗೆ ಬಂತ ಕೈ ನೀಡು ತಾಯಿ. ಲಕ್ಷ್ಮಿ ತಾಯಿ, ಲಕ್ಷ್ಮಿ ತಾಯಿ, ನನ್ನ ಕನಸು ಮಾಡು ತಾಯಿ, ನನ್ನ ಕನಸು ತಾಯಿ. ನನ್ನ ಗುರು ಪರದೇಶಿ ಚಂದ್ರ ಸ್ವಾಮಿಗಳು ಹೇಳಿದ್ರು, ನೀನೇ ನನ್ನ ಮೋಕ್ಷ ಲಕ್ಷ್ಮಿ. ಅನುಗ್ರಹ ಮಾಡು ತಾಯಿ, ಅನುಗ್ರಹ ಮಾಡು ತಾಯಿ. ತಾತಯ್ಯ, ಹಾಗಾದರೆ ಇದು ಬಾಯಿಸರೆ ಈ ಕಲ್ಲು ಕಲ್ಲು ಸಕ್ಕರೆಯಾದಾಗ ನಿಮ್ಮ ತಪಸ್ಸಿದ್ಧಿಯಾಗುತ್ತದೆ. ಅದು ಅಲ್ಲಿ ಕಾಣಿಸುವ ನರಸಿಂಹಸ್ವಾಮಿ ಗವಿಯನ್ನು ಕುಳಿತು ತಪಸ್ಸನ್ನಾಚರಿಸು. ಓಂ ನಮೋ ನಾರಾಯಣಾಯ. ಲಕ್ಷ್ಮಿ ತಾಯಿ, ಲಕ್ಷ್ಮಿ ತಾಯಿ, ಲಕ್ಷ್ಮಿ ತಾಯಿ. ಸ್ವಾಮಿ ಸ್ವಾಮಿ, ವಿಷಯ ಕೇಳಿದ್ರ? ಏನದು? ನಾರಾಯಣಪ್ಪ ಹುಚ್ಚನಾಗ್ಬಿಟ್ಟಿದಾರಂತಲ್ಲ. ಕೊಟ್ಟೋರ್ ಸಾಲ ತೀರ್ಸೋಕಾಗದೇ ಇರೋರ್ ವೇಷ ಕಾಣೋ ಇದು. ದಾಡಿ ಬಿಟ್ಟು ಕಾವಿ ಹಾಕಿಬಿಟ್ರೆ ಕಂಡವರ ಸಾಲಕ್ಕೆ ಎಳ್ಳು ನೀರು ಅಂತ ತಿಳ್ಕೊಂಡಿದ್ದಾನೆ ಅವನು. ಅವನು ದೇವರ ಪಾದಾರದಿಂದ ಸೇರಿದ್ರು ಒಂದು ಕೀಲು ಕಾಸು ಬಿಡೋಲ್ಲ ಕಾಣೋ ಈ ಮಲ್ಲಿನಾಥ. ಅವನೇನು ಸಂಸಾರದಿಂದ ವಿರಕ್ತನಾಗಿ ನರಸಿಂಹಸ್ವಾಮಿ ಗದಿಲಿ ತಪಸ್ಸಿ ಕೂತು ಬಿಟ್ಟಿದಾನಂತೆ. ನಿಜವಾಗಿ ನಿಮ್ಮ ಹಣೆಗೂ ಸ್ವಾಮಿ ಅಂದ್ರೆ? ಓ, ನಾನು ಹಿಂದೆ ತಪಸ್ಸು ಕೂತಿದ್ದೆ ಕಣೋ. ಹಾಗೇನಾಯ್ತು ಅಂತೀಯ? ಸರಿ, ನೀವು ತಪಸ್ಸಿ ಕೂತ್ರ ಆಗೋದು ಗೊತ್ತೇ ಇದೆಯಲ್ಲ. ಏನ ಏನೋ ಗೊತ್ತಾಗೋಯ್ತು? ಏನೋ ಮಹಾ ಕಾಲಜ್ಞಾನ ತಿಳಿದವನಾಗ ಮಾತಾಡ್ತಾ ಇದೆಯಲ್ಲ. ನನ್ನ ಯೋಗ್ಯತೆ ಈ ಊರಿನಲ್ಲಿ ಯಾರಿಗೆ ಏನೋ ಗೊತ್ತಿದೆ. ನಿಮ್ಮ ಯೋಗ್ಯತೆ ಯಾರಿಗೆ ಗೊತ್ತಿಲ್ಲ ಬಿಡಿ. ಏನೋ ಗೊತ್ತ ಅವ್ರ ಯೋಗ್ಯತೆ ನನಗೆ? ಸ್ವಾಮಿ, ತಮ್ಮ ಯೋಗ್ಯತೆ ಸ್ವಲ್ಪ ಹಾಗೆ ಹೇಳ್ಬಿಡಿ.
ಹಾಗ ಬನ್ನಿ ದಾರಿಗೆ ಹೇಳ್ತೇನೆ ಕೇಳಿ. ನಾನು ತಪಸ್ಸು ಕೂತಿದ್ದಾಗ ದೇವಕನ್ನಿಕೆಯರು ಬಂದು ಅಮೃತ ಕೊಡಿಸಿ ಮಂದಾರ ಮಾಲೆ ಹಾಕಿ ಇಂದ್ರಾಸನದಲ್ಲಿ ಕೂರಿಸಿದ್ರು, ಐರಾವತದಲ್ಲಿ ಮೆರವಣಿಗೆ ಮಾಡಿದ್ರು. ಮಾಡಿರ್ಬೋದು ಮಾಡಿರ್ಬೋದು, ಯಾರಾದ್ರೂ ಈಚಿಂದ ತಂದಿಂದ ಕುಡಿಸಿ ಮೊಟ್ಟ ಗೋಡೆ ಮೇಲೆ ಕೂರಿಸಿ ಕಳೆದ್ರೆವನು ಹಾರ ಹಾಕಿ ಕಾಮಪದ ಪೂಜೆ ಮಾಡಿರ್ಬೋದು. ಮಾಡಿರ್ಬೋದು ಮಾಡಿರ್ಬೋದು. ಏನೋ ಗುಣಗ್ತಾ ಇದ್ದೀರಾ? ಗುಣಗಾನ ಮಾಡ್ತಾ ಇದ್ದೀವಿ. ಮಾಡ್ರು ಮಾಡಿ. ಮಲ್ಲಿನಾಥ ಅಂದ್ರೆ ಕೈವಾರದವರಿಗೆ ಪ್ರತ್ಯಕ್ಷ ದೇವರು ಕಣೋ. ಎಲ್ರು ಹಾಗೆ ಹೇಳ್ತಾರೆ, ನಿಮ್ಮನ್ನ ಪ್ರತ್ಯಕ್ಷ ದೇವರು. ಹಾ ನಡೀರಿ, ನಾರಣಪ್ಪನ ಆ ಗುಹೆಗೆ ಹೋಗಿ ಅವನಿಗೆ ಪ್ರತ್ಯಕ್ಷವಾಗೋ ದೇವತೆಯನ್ನು ನಾವು ನೋಡ್ಕೊಂಡು ಬರೋಣ ಕಣವ್. ನಿಮ್ಮ ಜೊತೆಯಲ್ಲಿ ನಾವು ಬರಕ ಯಾಕೆ ಅಂದ್ರೆ ನಮ್ಮ ಯೋಗ್ಯತೆ ಏನು, ನಿಮ್ಮ ಯೋಗ್ಯತೆ ಏನು? ನೀವು ಬೇರೆ ಹೋಗಿ, ನಾವು ಬೇರೆ ಹೋಗ್ತೀವಿ. ಹಾಗೆ ಆಗ್ಲಿ, ಹೋಗಿ ನಾನು ಬರ್ತೀನಿ. ನಾರಾಯಣ, ನೀನು ಕಾಮವರ್ಜಿತನಾದಿ, ನೀನು ಕ್ರೋಧವರ್ಜಿತನಾದಿ, ನೀನು ಲೋಭವರ್ಜಿತನಾದಿ, ನೀನು ಮೋಹವರ್ಜಿತನಾದಿ, ನೀನು ಮದವರ್ಜಿತನಾದಿ, ನೀನು ಮಾತ್ಸರ್ಯವರ್ಜಿತನಾದಿ. ನಾರಾಯಣ, ಭಕ್ತಿ ಪೂರ್ಣ ಭಾಗವತೋತ್ತಮನಾದಿ, ಸರ್ವಜ್ಞಾನ ಲಲಾಮನಾದಿ, ವೈರಾಗ್ಯ ತತ್ವ ನಿಧಿಯಾದಿ, ಅಷ್ಟಾಂಗ ಯೋಗ ಸಿದ್ಧ ಪುರುಷನಾದಿ, ಪರಬ್ರಹ್ಮಾನಂದ ಪ್ರಬುದ್ಧನಾದಿ.
ಊಟ ಮಾಡಲು ಮುಂದೆ ಊಟ ಮಾಡಲು ಮುಂದೆ ಗೌರಕ್ಕನ ಮಾತು ಕೇಳಿ ನಾನು ಕೆಟ್ಟು ಕೆಟ್ಟ ಯಾರೋ ಸ್ನೇಹಿತರು ಆಗಿದೆಯಲ್ಲ ನಾನೇ ಹುಣ್ಣ ಜವಾಜಿ ನರಸಿಂಹಸ್ವಾಮಿ ಕವಿ ಇದೇನು ನಾನು ಹಾಗೆ ಕೇಳಿದ್ದೆ ಇರ್ಬೇಕು ಇರ್ಬೇಕು ನಿನ್ ತಲೆ ಅಲ್ವೋ ಆ ನಾರಣಪ್ಪನ ತಲೆ ಅಲ್ಲೋ ನಾರಣಪ್ಪ ಈ ನಿಜಾನೆ ಅಂತ ಅಲ್ವೇನು ನೀನ್ ನನ್ಗೆ ಹೇಳಿದ್ದು ಊರ್ನವರೆಲ್ಲ ಹೇಳಿದ್ದು ನಾನು ಕೇಳು ಆಕಪ್ಪ ಸಾಕು ನಿನ್ನ ಸಹವಾಸ ನನ್ನ ಸಹವಾಸ ಸಾಕು ಮನೆಯವ್ರ ಸಹವಾಸ ಬೇಕು ಅಲ್ವೇ ಏನಪ್ಪ ಮಾಡೋದು ಹುಚ್ಚಿನ ಕೈಗೆ ಕಲ್ಲು ಸಿಕ್ಕದಾಗೆ ಅವನಿಗೆ ಚಾರ ಭೋಗನ ಅಧಿಕಾರ ಸಿಕ್ಕಿದೆ ಅಲ್ಲೋ ಊರಿಗೆಲ್ಲ ಕ್ಷಮ ಬಂದ್ರು ಅವನೊಬ್ಬ ಕ್ಷೇಮವಾಗಿದ್ದಾನೆ ನೋಡು ಅವನಿಗೆ ಏನಾದ್ರು ಅಂತಿಂತ ಹಾಕಲ್ಲ ಜವಾಜಿ ನಮ್ಮ ಅದೃಷ್ಟ ಭಾಗ ತೆಗೀತು ನಡಿ ನುಗ್ಗೋಣ ಅಪ್ಪಂಗಿ ಆ ನಾರಾಯಣಪ್ಪ ಏನಾದ್ರೂ ಹೊರಗೆ ಸಿಕ್ಕಿದ್ರೆ ತೀರಿಸ್ಬಿಡೋಣ ತೀರಿಸ್ಬಿಟ್ಟು ಏನು ಗೊತ್ತಿಂದ ಹೊರಗೆ ಕಂಬಿ ಕಿತ್ಬಿಡೋಣ ಏನಕ್ಕೆ ಇಷ್ಟು ದೊಡ್ಡ ಕವಿಗೆ ನುಗ್ಗಿರೋದು ನೀನು ಇದೇ ಮೊದಲೇ ಅಂತ ಕಾಣುತ್ತೆ ಈ ಕವಿ ದೇವ್ರೆ ಅಂತಾರಲ್ಲಿ ನೀರು ಬೆವರ್ ನೀರು ಕುಡಿಸ್ತಾಗ್ಯನೋ ನನ್ಗೆ ಎಷ್ಟೋ ಜನಗಳು ಬೆವರ್ ನೀರಿಂದ ತಾನೇ ನೀರು ಬಂದರು ನೀವೇ ನೀವು ಅದೇ ನಾನು ಅದು ಕಂಬದಲ್ಲಿ ಏನೋ ಬರೆದಿದೆ ನೋಡು ಏನದು ಮೂರು ಕುರ್ಚಿ ಎರಡು ಮಲಗಿ ನಾಲ್ಕು ನಿಲ್ಸಿದ್ರೆ ನೀನ್ ಹೇಳ್ದಂಗ ನಾನ್ ಕೇಳ್ತೀನಿ ಯಾರನ್ನ ಇಲ್ಲ ಏ ಮುಖಾಳ ಆ ಕಂಬಾನಿರ್ಬೇಕು ಕಣೋ ಸರಿ ಆ ಕೆಲಸ ನಾನು ಮಾಡ್ತೀನಿ ಏನೋ ಮಾಡ್ತೀಯ ಎಳಗ ಮಲಗಿಸ್ತೀನಿ ಏನ್ನ ಕಂಬಾನ ಎಲ್ಲಿಗೆ ನೀನ್ ಹೇಳಿದ ಕಡೆಗೆ ನನಗ್ ಗೊತ್ತಿದ್ರಲ್ವ ನಾನ್ ಹೇಳೋಕೆ ನಿಮಗ್ ಗೊತ್ತಿಲ್ಲದೆ ನನ್ನ ಮುಟ್ಟಾಳ ಅಂದ್ಬಿಟ್ಟಿಯ ಹೌದು ಕಣ ಅಂದೆ ಏನ ಮಾಡ್ತೀಯ ಎಷ್ಟು ದೊಡ್ಡವನು ಅಂಗಿ ಮತ್ತೆ ತುಂಬಾ ಹಸಿರುತ್ತೆ ಕಣೋ ಏನು ಮಾಡೋಣ ಎಚ್ಚರವಾಗಿದ್ರೆ ಹಸು ಕಾಣಿಸುತ್ತೆ ಕತ್ತು ಮಲಗೋಣ ಅಂತ್ಯ ಅವ್ರಿಗೆ ಕೇಳಕ್ಕಿಲ್ಲ
ನಾರಾಯಣಪ್ಪನವರು ಯೋಗಿಗಳಾಗಿ ತಪ್ಪಿಸುತ್ತಾರೆ. ತಾವಾಗಿ ಕಣ್ತೆರೆಯುವವರೆಗೆ ನೀವ್ಯಾರು ಏನು ತೊಂದರೆ ಕೊಡಬೇಡಿ. ಹೋಗಿ ತಾಯಿ, ಮನೆಗೆ ಕತ್ಲಾಯ್ತು, ರಾತ್ರಿ ಹೊತ್ತು ನೀವು ನೋಡಬಾರ್ದು. ನಾರಾಯಣಪ್ಪನವ್ರು ಒಳ್ಳೆಯದಾಗಬೇಕು ಅಂದ್ರೆ ನಾನು ಹೇಳ್ತೇನೆ. ಮುದ್ದ ಅವ್ರು ಒಳ್ಳೆಯವರು ನಮ್ಮ ಮುಂದೆ ಬೇಡ, ನಾಳೆ ಬೆಳಿಗ್ಗೆ ಬರೋಣ ಬಾಮ. ಕಣ್ಣು ಮುಟ್ಟಂತೆ
ನೀನ್ ಹೇಳಿದ ಹಾಗೆ ನಾನು ಕೇಳ್ತೇನೆ. ಏನ್ ಬೇಕು? ಭೀಮಾ ಬಕಾಸ್ ಯುದ್ಧ ಮಾಡಿದ್ರು ಇದೇನಾ? ಅಲ್ಲ. ಹಾಗಾದ್ರೆ ನಾರಾಯಣಪ್ಪ ತಪ್ಪಿಸಿ ಕೂತಿರೋ ಗುಹೆಯನ್ನು? ಹೌದು. ಹಾಗಾದ್ರೆ ಅವನು ಎಲ್ಲಿದ್ದಾನೆ? ಆ ಕಡೆ ಬಾಗ್ಲೆಲ್ಲ ಇದ್ದಾನೆ. ಅವನ ತಂಟೆ ನೀನು ಹೋಗ್ಬೇಡ. ಅವನು ಮಹಾ ತಪಸ್ವಿ. ಸ್ವಲ್ಪ ನೀರು ಬೇಕಲ್ಲ. ಇನ್ನೇನ್ ಬೇಕು? ಹಾಲು ಬೇಕು. ಆಮೇಲೆ ಹಣ್ಣು ಬೇಕು. ಹೆಣ್ಣು ಬೇಕು. ನೀವು ಬೇಡ, ನೀನೇ ಇದೆಯಲ್ಲ. ಅಯ್ಯೋ ಪಾಪ, ನಿಂತೇ ಬಿಟ್ಟಿದೆಯಲ್ಲ. ಎಷ್ಟು ತಯಾರಿಸೋ? ಕಲ್ಲಾಗಿದ್ದೆ. ಇದು ಒಬ್ಬ ಮಹಾತ್ಮನ ಶಾಪ. ಇಲ್ಲಿ ಬಂದವರಲ್ಲಿ ಒಳ್ಳೆಯವರಿಗೆ ಒಳ್ಳೆಯದು, ಕೆಟ್ಟವರಿಗೆ ಕೆಟ್ಟದ್ದು ಆಗುತ್ತೆ. ನಾನು ಸ್ನೇಹಿತನಿಗೂ ಸ್ವಲ್ಪ ಹಾಲು ಹಣ್ಣು ತರಿಸು. ಮತ್ತೆ ಅವನು ಕೆಟ್ಟವನು, ಮನಸ್ಸು ಒಳ್ಳೇದಲ್ಲ. ಪಾಪ, ನನ್ನ ಜೊತೆಲಿ ಬಂದಿದ್ದಾನೆ ನನ್ನ ಸ್ನೇಹಿತ. ಒಂದು ಮಾಡ್ತೀನಿ. ಹಲೋ ಹಲೋ, ಯಾವ ಈ ಹುಡುಗಿ? ನಮ್ಮ ಹುಡುಗಿ ಕೇಳ್ದ ಕೇಳ್ತಾಳೆ. ಪಾಪ, ಸ್ವಲ್ಪ ಚೆನ್ನಾಗಿದ್ದಾಳೆ. ನಾನು ಇವನಿಗಿಂತ ತಂದೆಯನ್ನ ಬಾರಿ ಬಂದ್ಬಿಡಿದ. ದೊಡ್ಡವನ್ ದೊಡ್ಡವನಾಗಿರು, ಇಂಥ ಚಿಲ್ಲರೆ ಬುದ್ಧಿ ಇಟ್ಕೋಬೇಡ ಅಂತ ಎಷ್ಟಾರು ಹೇಳೋದು? ನೀನೇನು ಕೇಳ್ತೀಯ? ಅನುಭವಿಸು. ಇವಳು ಮೊದಲೇ ಹೇಳಂದು ನಿನ್ನ ಮನಸ್ಸು ಒಳ್ಳೇದಲ್ಲ ಅಂತ. ಸಂತಂಗಿ, ನಾನೇನು ಮುಟ್ಟಲ್ಲ, ಖಂಡಿತ ಮುಟ್ಟಲ್ಲ. ಇದಾಗ್ಬಿಡ್ತೀನಿ. ನೀನು ನನ್ನ ಧನಿ, ನೀನು ಹೇಳಿದ ಹಾಗೆ ನಾನು ಕೇಳ್ತೀನಿ. ನಾನು ಹೇಳಿದ ಹಾಗೆ ಕೇಳ್ತೀಯ? ಈಗ ಈಗ ನನ್ನ ಪಕ್ಕದಲ್ಲಿ ಕೂತ್ಕೊ. ಜವಾಜಿ, ಇಷ್ಟಾದ್ರೂ ನಿನ್ ಚಿಲ್ಲರೆ ಬುದ್ಧಿ ಬಿಡ್ಲಿಲ್ವಲ್ಲ. ಕಂಡವ್ರು ಬದುಕಿದ್ರೆ ನಿನ್ಗ್ಯಾಕ ಹೊಟ್ಟೆ ಗುರು? ಅದಕ್ಕೆ ನೋಡು ನೀವು ನಾಯಿ ಜನ್ಮ. ನಾನು ನಾಳೆ ಇದೇ ಹುಟ್ಟಿಗೆ ಬರ್ತೀನಿ ಸಂತಂಗಿ. ನನ್ ಮಾಯವಾದ್ರೆ ನಿನ್ನ ಸ್ನೇಹಿತ ಮನುಷ್ಯನಾಗ್ತಾನೆ. ಸಂಪಂಗಿ ನಡಿ ಹೋಗಣ. ಎಲ್ಲಿಗೆ? ಕೈವಾರಕ್ಕೆ. ನಾನು ಹೊರಲ್ಲಪ್ಪ ಈ ಸರಿ ಹೊತ್ತಿನಲ್ಲಿ. ನಾನು ಹೊರಡಲ್ಲ. ಹೊರಡಲ್ವಾ? ಹಾಗಾದ್ರೆ ನಾನೇ ಹೋಗ್ತೀನಿ. ಹೋಗು. ಅದ್ ಯಾಕೆ ಹೋಗ್ತೇನೆ ನಾನು ನೋಡ್ತೀನಿ. ಬೇಡಪ್ಪ, ಅಷ್ಟೀಗ ಏನಾದ್ರು ನಾಯಿ ಮಾಡಿಬಿಟ್ರೆ. ಹಾ, ಕೇಳು. ಮತ್ತೆ ಸುಮ್ಮನೆ ಮಲಗು, ಬೆಳಗಾದ್ಮೇಲೆ ಹೋಗೋಣಂತೆ. ಬಾ, ಆಗ್ಬೋದಪ್ಪ. ಪಂಪಂಗಿ, ಪಂಪಂಗಿ, ಪಂಪಂಗಿ.
ಪೂರ್ತಿ ಎರಡು ಕಳಿಸಿ ನಾಲ್ಕು ನಿಲ್ಸಿದ್ರೆ ನೀವು ಹೇಳುವಾಗ ನಾನು ಕೇಳ್ತೀನಿ. ಪೂರ್ತಿದ್ದೀವಿ, ಎರಡಕ್ಕೆ ಮಲಗ್ತಿದ್ದೀವಿ, ನಿಲ್ಸಿದ್ದೀವಿ. ನಾನು ಹೇಳುವಾಗ ನಿಮ್ಮ ಕೇಳ್ಬೇಕು. ಹಾ, ಎಲ್ಲಿ ಬರ್ಲಿ ಹಣ್ಣು. ಈ ಸನ್ಯಾಸಿ ಗಂಡನ್ ಜೊತೆ ಏನ್ ಸುಖ ಪಟ್ಟಿಯೇ ಹೇಳ್ತು. ಶಾನುಭವರೇ, ನೀವು ಹೀಗಾಗೋದಕ್ಕೆ ನಾನೇ ಕಾರಣ. ಎಲ್ಲ ಒಳ್ಳೇದಕ್ಕೆ ಒಂದೆರಡು ಮಕ್ಕಳ ತಾಯಿ ಆದ್ರೇನಂತೆ, ಹೆಣ್ಣು ರೂಪವಂತಿಯಾಗಿದ್ರೆ ಎಷ್ಟು ವಯಸ್ಸಾದ್ರೂ ಚೆನ್ನಾಗಿ ಸಂಸಾರ ಮಾಡ್ಬೋದು ನೋಡು. ಇನ್ನೀ ಜನ್ಮದಲ್ಲಿ ಸಾಧ್ಯವಿಲ್ಲ ಮನೆಯವರೇ. ಸಾಧ್ಯವಿದೆ ಅಂತ ನಾನ್ ತೋರಿಸ್ತೇನೆ. ಆ ಲಕ್ಷ್ಮು ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಹುದು ನೋಡು. ಅಂದ್ಯಾಗುತ್ತಿ ನಿನ್ ಗಂಡನ ಹೊತ್ತು ನಿನಗೂ ಹಿಡಿದು ಬಿಡ್ತೇನು. ಸುಖವಾಗಿರೋಂತೆ ಬಾ. ನಾನು ಒಂಟಿ ಹೆಂಗಸು, ನನ್ನನ್ನು ಕೈ ಹಿಡಿದ ಗಂಡ ಸನ್ಯಾಸಿ ಆಗಿದ್ದಾರೆ, ಬೇರೆ ಯಾರು ಸಿಕ್ಕಿಲ್ಲ ಅಂತ ಈ ಬಲಾತ್ಕಾರಕ್ಕೆ ನಿಂತಲ್ಲವೇ. ನಿಮ್ಮನ್ನು ಹೆತ್ತ ತಾಯಿ ಹೆಣ್ಣು, ನಿಮ್ಮ ಜೊತೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರು ಹೆಣ್ಣು, ನಿಮ್ಮ ಹೆಂಡತಿಯೋ ಹೆಣ್ಣು ಅನ್ನೋದನ್ನ ಮರ್ತರಾ? ಇಲ್ಲ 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 ಸೃಷ್ಟಿ, ಊರ್ನಲ್ಲಿ ಹೇಳೋ ಮಾತು ನನ್ನ ಕಿವಿಯಲ್ಲಿ ಹೇಳು ಅಂತ ನಿನ್ನ ಮಾತು. ಇದೆಲ್ಲ ಬದುಕೋ ಗೊತ್ತಿಂದೆ ಇರೋದು ಹೇಳೋ ಮಾತು. ಬಾಬಾ ಬರಲ್ಲ, ನಿನ್ನಂತೆ ಹಠ ಹಿಡಿದವರು ಎಷ್ಟೋ ಜನ ಮಾರನೇ ದಿನ ಬಂದು ಡೊಂಕ್ ಸಲಾಮ್ ಹಾಕ್ತಾ ಬಂದಿದ್ದಾರೆ. ಬಾಬಾ ಬಾ ಬಾ. ನೋಡಿದ್ಯೋ ನಮ್ಮ ಅಮರನಾರಾಯಣ ಮಹಾತ್ಮೆ, ದೇವ್ರು ನಮಸ್ಕಾರ ಮಾಡಿ ತಪ್ಪಾಯ್ತು ಅಂತ ಕೇಳ್ಕೊಂಡ ಮೇಲೆ ಭಯ ಬಿಡ್ತು ಅಲ್ವೇ? ನಿಜ ಕಣಯ್ಯ. ಅದು ಸರಿ ಸಂಪಂಗಿ, ಮಲ್ಲಯ್ಯ ಬೇರೆ ಆಗೋದ್ನಲ್ಲ, ಅವನ ಗತಿ ಏನಾಯ್ತು ಗೊತ್ತಾಗಿಲ್ವಲ್ಲೋ. ಅವನಿಗೆ ಏನಾಗತ್ತೆ? ನಾನು ನಾನು ಜವ್ವಾಜಿ ಹುಲಿಯಲ್ಲ. ಜವ್ವಾಜಿ ಜವ್ವಾಜಿ. ಏಯ್, ಇಲ್ಲಿ ಯಾಕ ನಿಂತಿದ್ದೀರಾ? ಹೇಳಿಗಿಡ ಧೈರ್ಯಷ್ಟ್ರಲ್ಲ ನಿಮ್ಮ ಹಾಗೆ ಓಡ್ಬರ್ಬೇಕಲ್ವೇ? ನಾರಣಪ್ಪನ್ ತಂಟ್ಗೆ ಹೋಗಿ ನಿಮಗೂ ಆಯ್ತು, ನೀವು ತಕ್ಕ ಶಾಸ್ತಿ. ಯಾಕೆ ಸ್ವಾಮಿ ಇಷ್ಟೊಂದು ದೇವ್ತಿದ್ದೀರಲ್ಲ? ಆ ನಾರಣಪ್ಪನಿಗೆ ಏನಾದ್ರೂ ಕಣ್ಕಟ್ಟು ವಿದ್ಯೆ ಬರುತ್ತೇನ್ರೋ? ಏನೋ ಏನ್ ಕತ್ತೀವಪ್ಪ, ಊರ್ನವರೆಲ್ಲ ಅವನ್ನ ಮಹಾತ್ಮ ಅಂತಾರಂತೆ. ಹೌದು ಸ್ವಾಮಿ, ದೇವರೇ ಬಂದು ಅವನ ಬಾಯಲ್ಲಿ ಬೆಳೆಚ್ಕೊಂಡಿಟ್ಟು ಇದು ಕಲ್ಸಕ್ರೆ ಆದಾಗ ನೀನು ಮಹಾಯೋಗಿ ಆಗ್ತೀಯ ಅನ್ನಂತೆ. ಹಾಗೂ ಆಯ್ತಂತೆ. ಎಲ್ಲ ಅಂತೆ ಕಂತೇನೆ, ನಡೀರೋ ಅವನು ಬೆನತ್ಕಲ್ಲನ್ನು ಕಲ್ಸಕ್ರೆ ಹ್ಯಾಗ್ ಮಾಡ್ತಾನೆ ನಾನು ನೋಡ್ತೀನಿ. ಬಂದ್ರ ಅಮರನಾರಾಯಣ ತಂದೆ.
ಈ ಪ್ರಕೃತಿ ವಿಕೋಪದ ಅರ್ಥವೇನು, ಪರಿಣಾಮವೇನು ತಂದೆ? ಅಯ್ಯೋ, ನೋಡಲಾರೆ ನೋಡಲಾರೆ ನಿನ್ನೆ ಈ ದುಸ್ಥಿತಿಯನ್ನು. ನನ್ನ ಸರ್ವಾಪರಾಧಗಳನ್ನು ಕ್ಷಮಿಸು ತಂದೆ. ಸಾಧಕನಿಗೆ ಧ್ಯಾನಕ್ಕಿಂತಲೂ ಕರ್ಮವೇ ಮುಖ್ಯವೆನ್ನುವ ಮಹಾಮಾರ್ಗವನ್ನು ನನಗೆ ತೋರಿಸಲು ಈ ಊರಿಗೆ ಕ್ಷಾಮವು ನೋಡಿದೆಯಾ? ನನ್ನ ತಪ್ಪಿಗೆ ಊರವರಿಗೆಲ್ಲ ಶಿಕ್ಷೆ ಕೊಡಬೇಕೆ ತಂದೆ? ಬನ್ನಿ ಬನ್ನಿ ನನ್ನ ತಾಯಿ ತಂದೆಗಳೇ, ಮೊದಲು ನನ್ನ ದೇವರಿಗೆ ಅಭಿಷೇಕ ಅರ್ಚನೆಗಳನ್ನು ಮಾಡು. ಬನ್ನಿ, ನಿಮ್ ತೋಟದ ಹೂ ಗಿಡಗಳೆಲ್ಲ ಒಣಗಿ ತರಗಾಗಿದೆ, ಊರಿನಲ್ಲಿ ಒಂದು ತೊಟ್ಟು ನೀರಲ್ಲ ಯೋಗ್ಯಳೆ. ಓಹ್, ಅದಕ್ಕಾಗಿಯೇನೋ ಸ್ವಾಮಿ ನನ್ನ ಕಣ್ಣು ತೆರೆಸಿದೆ. ಬನ್ನಿ ಬನ್ನಿ ನನ್ನ ಅಯ್ಯಗಳೇ, ನನ್ನ ದೇವರನ್ನು ಕಾಡಿ ಬೇಡಿ ನಿಮ್ಮ ಕ್ಷಾಮ ನಿವಾರಿಸುತ್ತೇನೆ. ದುಡಿಯುವವನ ಕೈ ಕಾಮಧೇನು ಕಲ್ಪು ವೃಕ್ಷಗಳಿಗಿಂತಲೂ ಹೆಚ್ಚೆನ್ನುವುದನ್ನು ತೋರಿಸುತ್ತೇನೆ. ಬನ್ನಿ ಬನ್ನಿ. ಅಮರ ನಾರಾಯಣನ ಸೇವೆ ಮಾಡುತ್ತಿದ್ದ ಪವಿತ್ರ ಗಿಡಬಳ್ಳಿಗಳೇ, ನಾನವನ ಸೇವೆಯಿಂದ ದೂರ ಆದನೆಂದು ನೀವು ಅವನನ್ನು ಮರೆತು ಬಿಟ್ಟಿರ? ಯಾರ ಪಾಪಾಚರಣೆಯ ಫಲದಿಂದ ಈ ಕ್ಷಾಮ ನಮ್ಮನ್ನು ಕಾಡುತ್ತಿದೆಯೋ ತಿಳಿಯದಲ್ಲ. ನನ್ನಿಂದಲೇ ಇರಬೇಕು, ಪತಿಯ ಸದೈವವೆಂದು ತಿಳಿಯದೆ ಮಾಡಿದ ಅಪರಾಧವನ್ನು ಮನ್ನಿಸಿ ಸ್ವಾಮಿ. ಎಲ್ಲರನ್ನೂ ಮನ್ನಿಸುವವನು ಆ ಭಗವಂತ. ಹೇಳು ತಾಯಿ. ತಾಯಿ ಆಗಿಲ್ಲ, ಇವರು ನಿಮ್ಮ ಹೆಂಡತಿ ಲಕ್ಷ್ಮಣರಲ್ಲ ಗುರುವೇ? ಈಕೆ ನಮಗೆ ತಾಯಿ ಆಗಬೇಕಪ್ಪ. ನಮಗೆ ಹೊಸ ಜನ್ಮ ಕೊಟ್ಟ ಸಾಧ್ಯ, ಮುಕ್ತಿ ಮಾರ್ಗ ತೋರಿಸಿದ ಗುರು. ಬರಬೇಡ ತಾಯಿ, ಗಂಡ ಹೆಂಡತಿ ತಂದೆ ಮಕ್ಕಳು ಎನ್ನುವುದೆಲ್ಲ ಒಂದು ಭ್ರಮೆ. ಎಲ್ಲರಿಗೂ ಬಂಧು ಒಬ್ಬನೇ ಅಮರ ನಾರಾಯಣ. ನಾನು ನನ್ನದು ನನ್ನಿಂದ ಎಂಬ ಮಮಕಾರವನ್ನು ಬಿಟ್ಟು ಅವನನ್ನು ಸೇವಿಸಿರಿ, ಅವನ ಸ್ವರೂಪಿಗಳಾದ ಜನತಾ ಜನಾರ್ದನನ್ನು ಸೇವಿಸಿರಿ, ನಿಮ್ಮ ಕರ್ಮವನ್ನು ಕಳೆದುಕೊಳ್ಳಿ. ನಿಮ್ಮ ಯಾವ ವೃತ್ತವೂ ಭಂಗವಾಗದಂತೆ ಅದನ್ನು ಸಾಧಿಸಿದ ಶಕ್ತಿ ನನಗೆ ಕೊಡಿ. ನಿಮ್ಮ ಇಚ್ಛೆ ಹಾಗೆ ಆಗಲಿ ತಾಯಿ. ದೇವ ದೇವ ಅಮರ ನಾರಾಯಣ, ಆಡಿಸುವವನು ಅಳಿಸುವವನು ನೀನಲ್ಲವೇನಪ್ಪ? ಈ ಪುಣ್ಯ ಭೂಮಿಯಲ್ಲಿ ಗಂಗೆಯನ್ನೆಲ್ಲಿ ಬಚ್ಚಿಟ್ಟಿರುವೆ ತಂದೆ? ಹಾಯ್, ಕಷ್ಟಪಟ್ಟರೆ ದೇವರು ಭೂಮಿ ಆಗಿದ್ರೆ ನೀರು ಬಡ್ಡೆ ಇರ್ತೈತಾ? ಈ ಊರಿನ ಮಧ್ಯೆ ಒಂದು ತಾಯಿ ತೆಗಿಬಾರ್ದೆ? ತಾಯಿ, ನೀನು ಅಂದು ಈ ಮಾತನ್ನೇ ಹೇಳಿದ್ದೆ, ಇಂದು ಮತ್ತೆ ಎಚ್ಚರಿಸುತ್ತಿದ್ದೆ. ಹಾಗೆ ಆಗಲಿ ತಾಯಿ, ಬನ್ನಿರಪ್ಪ ಬನ್ನಿ, ಇನ್ನೂ ಬಾವಿಯನ್ನು ತೆಗೆಯೋಣ, ನಮ್ಮ ಊರಿನ ನೀರಿನ ಬರವನ್ನು ನೀಗಿಸೋಣ, ಅಮರ ನಾರಾಯಣನಿಗೆ ಅಭಿಷೇಕ ಮಾಡೋಣ. ಬನ್ನಿರಪ್ಪ ಬನ್ನಿ. ನುಂಗಿ ನೀರು ಕುಡಿದು ಸಾಲುಗಾರರಿಗೆ ತಿರುಪತಿ ತಿಮ್ಮಪ್ಪ ನಾಮ ಹಾಕಿ ಹೆಂಡತಿ ಮಕ್ಕಳನ್ನು ಸಾಕೋಕಾಗದೆ ಈ ವೇಷ ಹಾಕಿಬಿಟ್ಟೆ ಅಲ್ವೇ? ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಏನೋ ಹಾಗೆಲ್ಲ ಅನ್ಬೇಡಿ ಸ್ವಾಮಿ. ಹೌದು ಸ್ವಾಮಿ, ಆರು ತಿಂಗಳು ಅನ್ನ ನೀರು ಬಿಟ್ಟಿದ ಮಹಾನುಭಾವರು ಇವನು. ನನಗೂ ಗುಟ್ಟಾಗಿ ಊಟ ತಂದು ಕೊಡ್ತಾ ಇರೋ 6 ವರ್ಷ ನಾನು ಉಪವಾಸ ಇರ್ತೀನಿ. ಇವನು ಮಹಾನುಭಾವನೇನು? ಹೌದು ಸ್ವಾಮಿ ಅಂದ್ರೆ ಹೌದೇ. ಕಲ್ಲು ಹೊಡೆದು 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 ಎಲ್ಲರೂ ಆಯಾಸವಾಗಿ ಹೋಗಿದ್ದೀರಾ? ನಿಮಗೆಲ್ಲರಿಗೂ ಕಲ್ಲು ಸಕ್ಕರೆ ತಂದಿದ್ದೇನೆ, ತಮ್ಮ ಅಮೃತ ಹಸ್ತದಿಂದ ಹಂಚಿಬಿಡ್ಬೇಕು. ತಮ್ಮ
ಕೈಯಿಂದ ನನಗೂ ಒಂದು ತೆಗೆದುಕೊಳ್ಳಿ ಅಪ್ಪ, ಅಮರನಾರಾಯಣ ಕಳಿಸಿರೋ ಕಲ್ಲು. ಆಹಾ, ನಮ್ಮ ಆಯಾಸವನ್ನ ಪರಿಹಾರವಾಯ್ತು. ಜಾನ್ ಬಾಬರ್ಗು ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಕಣ್ರು. ಇಂತ ಕೆಲಸ ನಾನು ಯಾವಾಗೂ ತಿಂದಿದ್ದೇ ಇಲ್ಲ. ನೋಡಿದ್ರ ಸ್ವಾಮಿ ನಾರಾಯಣಪ್ಪ ಮಹಾತ್ಮೆ ನೀವು ತಂದು ಬೆಳೆದುಕೊಂಡು ಕಳಿಸಬೇಕಾಗಿದೆ. ಶಿವಾಜಿ, ನೀನು ಒಂದು ಅರ್ಜು ತಗೋ, ನೋಡೋಣ. ಕಲ್ಲು, ಅಯ್ಯಯ್ಯೋ, ಹೂ ಹೂ ಬೆಳಿ ಕಲ್ಲು ಕಲ್ಲು. ಅಮರನಾರಾಯಣ ನಂಬದವರು ಕಲ್ಲು ಕಲ್ಲು ಸಕ್ಕರೆ ಆಗುತ್ತದ. ಈ ಬಂಡೆ ಬೆಣ್ಣೆ ಮುದ್ದೆ ಯಾಕಾಗ್ಲಿಲ್ವೋ ಕಾಣೆ. ಎಲ್ಲ ಮೋಸ, ಎಲ್ಲ ಕಣ್ಣು ಕಟ್ಟು. ಇಲ್ಲ ಇಲ್ಲ, ನಾರಾಯಣ ಯೋಗರು ಮಹಾನ್ ಭಾವರು. ಆಗ್ಲಿ, ಯಾರು ಬೇಡ ಅಂತಾರೆ, ಮಹಾನ್ ಭಾವರೇ ಆಗ್ಲಿ. ನಿಮಗೆಲ್ಲ ತಲೆ ಗಟ್ಟಿಯಾಗಿದೆ ಅಂತ ಕಲ್ಲು ಹಾಯ್ತಾ ಇದ್ದೀರಾ? ಆಗ್ಲಿ, ನಾನು ಬೇಡ ಅನ್ನೋಲ್ಲ. ಬಂದ್ರ ಹೋಗೋಣ, ಬಂದ್ರ ಕಂಪಕ್ಕಿ ಬರೋ. ಈ ಹಾರಾಗಳು ಬೇಕಾದ್ರೆ ಈ ಊರಿಗೆ ಚಾಲ ಬಂದಿರೋದು ಎಂತಂತವಳಿಗೆ ಬರುತ್ತೆ ಮತ್ತೆ ಇವನ್ನ ಬರ್ಲಿಲ್ವಲ್ಲೋ. ಹಾಗೆಲ್ಲ ಕೆಟ್ಟ ಮಾತನಾಡಬಾರ್ದು. ಮಾಡಿದವರು ಪಾಪ, ಆಡಿದವರು ಬಾಯಿಲಿ ಅಂತ ಕೇಳಿಲ್ವೆ. ಅಮರನಾರಾಯಣನ ಮೇಲೆ ಭಾರ ಹಾಕಿ ಬಾವಿ ತೆಗೆಯೋಣ. ಪರೀಕ್ಷೆ ನಿಮಗೆ ಇರ್ಲಿ, ಸಂಜೆ ಬನ್ನಿ. ಒಂದು ಮಾತು ಕೇಳಿ ಪ್ರಾಣ ಬಿಡೋದಕ್ಕೆ ನಾವೆಲ್ಲ ಸನ್ಯಾಸ ಹೇಳಲ್ಲ. ಅಯ್ಯ, ಇನ್ನೊಂದು ಬಾರಿ ಕಷ್ಟಪಟ್ಟು ಮೊದಲನೇ ಸಾಧ್ಯ ಅಲ್ಲ. ಇನ್ನೊಂದು ಕೇಳಿ ನಮ್ಮಲ್ಲಿ ಕೆಲಸ ಮಾಡಲಿಕ್ಕಾಗಲ್ಲ. ನೀವೇ ನೋಡಿ, ನೀವೇ ತೋಡಿ ಬಂದ್ರೋ ಅಲ್ಲಿ ಇಡ್ಕೊಂಡು. ಹೌದು ಹಾಗೆ, ನನ್ನಿಂದ ನಿಮಗೆಲ್ಲ ತುಂಬಾ ತೊಂದರೆ ಆಯ್ತು. ನನ್ನಲ್ಲಿ ತಾಯಿ ಗಂಗೆಯನ್ನಿಲ್ಲಿ ಕಾಣುವರೆಗೂ ನಾನು ಮಾತ್ರ ಹಿಡಿದ ಕೆಲಸ ಬಿಡುವುದಿಲ್ಲ. ಸ್ವಾಮಿ, ನೀವು ತೋಡಿದ ಕಲ್ಲುಗಳನ್ನು ನಾನು ಎಳೆದು ಹಾಕುತ್ತೇನೆ, ನಾನು ಅದನ್ನು ಎತ್ತಿ ಸುರಿಯುತ್ತೇನೆ. ಪರಹಿತಕ್ಕಾಗಿ ದುಡಿಯುವುದೇ ಮಾನವನ ಕರ್ತವ್ಯ ಎಂದಿರಲ್ಲವೇ? ಹೌದು, ಕಲ್ಮಶ ಹೃದಯದ ಕಲ್ಲು ಮುಳ್ಳುಗಳನ್ನು ಎತ್ತಿ ಹಾಕಿದರೇನೆ ಜ್ಞಾನದ ದಿವ್ಯ ಗಂಗೆ ಬಂದು ನಿಲ್ಲುವುದು. ನಿಮ್ಮ ದೇಹ ನಾಶವಾದರೂ ನೀವು ನಿಮ್ಮ ಈ ಕಾರ್ಯ ನೆನಪಾಗಿರುತ್ತದೆ. ನಡೆಯಿರಿ, ನಾನು ಕೆಳಗಿರುವ ಕಲ್ಲುಗಳನ್ನು ತೋಡಿಕೊಡುತ್ತೇನೆ, ನೀವುಗಳದನ್ನು ಎತ್ತಿ ಹಾಕಿ ನಡೆಯಿರಿ. ನಾರಾಯಣಪ್ಪನವರು ಹಳ್ಳಿಯಲ್ಲಿ ಒಬ್ಬರು ನಿಂತ್ಬಿಟ್ಟು ಎಲ್ಲ ಬಾಯಿ ತೊಡೋದಿಕ್ಕೆ, ಅವರು ಮಹಾತ್ಮರೇ. ಅದಕ್ಕೆ ದೇವರು ಅವ್ರಿಗೆ ಆ ಶಕ್ತಿ ಕೊಟ್ಟಿದ. ಹಂಗಾದ್ರೆ ಅವ್ರ ಮಾತ್ಮೆಯಿಂದ ಬಾಯಿ ಹೀಗಾಗಿ ಬರಲಿಲ್ಲ. ಮತ್ತೆ ನಮ್ಮೆಲ್ಲರ ಕರ್ಮನು ಅವ್ರನ್ನ ಕಾಡ್ತಾ ಇರಬಹುದು. ಅಲ್ಲ ಅಜ್ಜಣ್ಣ, ಯೋಚನೆ ಮಾಡ್ತೀಯಾ? ಅವರೊಬ್ಬರಿಗೋಸ್ಕರ ಅವ್ರು ಬಾವಿ ತೊಡ್ಕೋತಾ ಇದ್ದಾರೆ. ಹೇಗೆ ಶೋಧನೆ ಮಾಡ್ತೀವಿ?
ಬಾತ ನೀರು ಬರೆದಿದ್ದೆ ನಾನು ನಿಮ್ಮ ಕದಲಿದ್ದೆ. ಬಾರಮ್ಮ ಗಂಗಾ ಭವಾನಿ ಬಾರಮ್ಮ ಗಂಗಾ ಭವಾನಿ ಕುಂಡೇ ನಂಬಿದೆ ಶಂಕರ ನಾರಾಯಣಿ ಬಾರಮ್ಮ ಗಂಗಾ ಭವಾನಿ ಕುಂಡೇ ನಂಬಿದೆ ಶಂಕರ ನಾರಾಯಣಿ ಬಾರಮ್ಮ ಗಂಗಾ ಭವಾನಿ ಪಾವನ ಪಾದ ತೋರೆಯ ನಿನ್ನ ಪಾವನ ಪಾದ ತೋರೆಯ ಎನ್ನ ಪಾಪವ ಕಳೆಯೇ ಬಾರೆಯ ಎನ್ನ ಪಾಪವ ಕಳೆಯೇ ಬಾರೆಯ ಏಕೆ ಎನ್ನಲಿ ಇನ್ನೂ ಶೋಧನೆ ಪತಿತ ಪಾವನೆ ಬಾರಮ್ಮ ಗಂಗಾ ಭವಾನಿ ನಿನ್ನೇ ನಂಬಿದೆ ಶಂಕರ ನಾರಾಯಣಿ ಬಾರಮ್ಮ ಗಂಗಾ ಭವಾನಿ ಕೈವಾರ ದೀಭಾವಿಯಲ್ಲೇ ನೀರು ನೀನಾಗಿದಿಲ್ಲೇ ಕೈವಾರ ದೀಭಾವಿಯಲ್ಲೇ ನೀರು ನೀನಾಗಿದಿಲ್ಲೇ ಹೂ ತುಳಸಿ ತೋಟವ ಮುಡಿಸೆ ನೀನಿಂದು ಬೆಳೆಯಲು ಬೆಳೆಸು ಬಾರಮ್ಮ ಗಂಗಾ ಭವಾನಿ ನಿನ್ನೇ ನಂಬಿದೆ ಶಂಕರ ನಾರಾಯಣಿ ಬಾರಮ್ಮ ಗಂಗಾ ಭವಾನಿ ಇರಬಹುದು. ಈ ತೋಟ ದೇವಸ್ಥಾನಕ್ಕೆ ಸೇರಿದ್ದು. ಇಲ್ಲಿರುವ ನಿಧಿ ನಿಕ್ಷೇಪ ಜಲತರು ಪಾಷಾಣಾದಿಗಳು ಸರ್ಕಾರದ ಸ್ವತ್ತು. ಹಾಗಾದ್ರೆ ನಾವು ದುಡ್ಡಿದ್ದೇನೆ ಸರ್ಕಾರ ಸೇರಿದ್ದ ಹೋಗ್ಲು ಈ ಶಾಂತವನ್ನ ಮುಗಿಸ್ಬಿಡ ಕಾಂಡ. ಆಮೇಲೆ ಯಾವನ್ ಬಂದು ಏನ್ ಮಾಡ್ಬೇಕು ನಾನು ನೋಡ್ಬಿಟ್ಟಿನಿ. ಭಜಣ್ಣ ನೀರು ಮುಟ್ಟಿದವ್ರ ಕೈ ಕಪ್ಪರಿಸ ಹೋದಿತ್ತು. ಸುಲ್ತಾನರು ತೋಪಿನ ಬಾಯಿಗೆ ತುತ್ತಾಗಬೇಕಾದಿತ್ತು ಎಚ್ಚರಿಕೆ. ಏನಂದ ಶಾಂತಿ ಶಾಂತಿ ಶಾನು. ನೀವು ಜನಗಳ ರಕ್ಷಣೆಗಾಗಿರೋರು. ಕತ್ತಿ ಬಗ್ಗದೇ ಇರೋರನ್ನ ಕರುಣೆಯಿಂದ ಒಲಿಸ್ಕೋಬೇಕು. ಅಧಿಕಾರಿಗಳು ತಮ್ಮನ್ನು ತಾವು ಶಿಕ್ಷಿಸಿಕೊಂಡು ಪರರನ್ನು ಕ್ಷಮಿಸುವ ಹೃದಯಗಳಾಗಬೇಕು. ಅಯ್ಯ ನೀವೆಲ್ಲ ಕಷ್ಟಪಟ್ಟು ಬಾವಿ ತೋಡಿದ್ರಿ, ಗಂಗೆ ಒಲಿದಿದ್ದಾಗ ನನ್ನ ಜೀವಮಾನವೆಲ್ಲ ಮುಡಿಪಾಗಿಟ್ಟು ಗಂಗೆಯನ್ನು ತೋಡಿ ನಿಮಗೆ ಕೊಡ್ತೀನಿ. ಹೌದು ನನ್ನ ತಂದೆ ತಾಯಿಗಳೇ, ಯೋಗಿಗಳು ಹೇಳಿದ ಸೇವೆನು ನಾನು ಮುದ್ದನು ಮಾಡ್ತೇವೆ. ದಯವಿಟ್ಟು ಶಾಂತಿಗೋಗನ್ನ ಏನು ಮಾಡಬೇಡಿ. ನೋಡಿದ್ರ ಸ್ವಾಮಿ, ಒಳ್ಳೆ ಬುದ್ಧಿ ಯಾವುದು ಅಂತ ಈಗಲಾದ್ರೂ ಗೊತ್ತಾಯ್ತೆ. ಸುಮ್ಮನೆ ಇರೋ, ಅವಮಾನದಿಂದ ಸಾಯ್ತಾ ಇದ್ದಾರೆ ಅವರು. ನಂದೊಂದು ಫಟ್ಕ ಎಲ್ಲಿರ್ಲಿ ಅಂತ ಬಂದ ಇವನೊಬ್ಬ. ಯಾರ್ದಪ್ಪ
ಹಾವು ಸಾಯಬಾರದು ಕೋಲು ಮುರಿಬಾರದು ಅಂತ ನ್ಯಾಯ ಮಾಡ್ಬಿಟ್ಟೆ. ಅದೆಷ್ಟು ಒಂದು ಕ್ಷಣದಲ್ಲಿ ಹಾವನ್ನು ಸಾಯಿಸ್ಬಿಟ್ರವರು ಇವ್ರನ್ನೆಲ್ಲ ಬಿಟ್ಟಿದ್ರೆ ನಮ್ ಶಾನ್ ಭೋದ್ರು ಹಾವೇನೋ ಇನ್ನೇನು ಮತ್ತೆ ಹಾವು 14 ವರ್ಷ ಹಾಗೆ ಸಾಧಿಸುತ್ತೆ, ಇವರು ಸಾಯೋವರೆಗೂ ಸಾಧಿಸ್ತಾರೆ. ಸಾಧಿಸ್ತೇನು ಸಾಧಿಸ್ತೀನಿ. ಯಾರಪ್ಪ ಇನ್ನು ಆಯಿಸೆಲ್ಲ ಇವರಿಗೆ ನೀರೆತ್ತ ಹಾಕೋದ್ರಲ್ಲೇನೆ ಕಾಲ ಕಳಿತೀಯಲ್ವೇ? ಹೇಗ್ ಕಳಿತೀಯೋ ನಾನು ನೋಡ್ತೀನಿ. ಏ ಸಂಪಂಗಿ, ನಾನು ಹಾವನ್ನ ನಾನು ಹಾವೆ ಹಾವೆ ಬನ್ನಿ ನನ್ನ ಈಗಲೇ. ನೀವೇ ನನಗೆ ಅಮರ ನಾರಾಯಣನ ಸಾಕ್ಷಾತ್ ಸ್ವರೂಪ. ನನಗೆ ನಿಮ್ಮೆಲ್ಲರ ಸೇವೆಯೇ ಅಮರ ನಾರಾಯಣನ ಸೇವೆ. ನಡಿ. ಕುಂಕುಮಾಂಕಿತವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯತೇ ನಮಃ. ನೀನು ತುಂಬಾ ಬಳಲಿದ್ದೆ, ಹೇಗೆ ವಿಶ್ರಮಿಸಿ? ಜನತಾ ಸೇವೆಯೇ ಜನಾರ್ದನ ಸೇವೆ. ಅದನ್ನು ಮಾಡುತ್ತಾ ಮಾಡಿದರೆ ಮಾಡಿದ ಪಾಪಕ್ಕೆ ಪರಿಹಾರವಾದರೂ ಅದು. ಕರ್ಮಯೋಗದಲ್ಲಿ ನನಗಿಂತ ನೀನು ಮುಂದೆ ಹೋಗಿದ್ದೆ. ಹೋಗು, ಮುಕ್ತಿದ್ವಾರವನ್ನು ಬೇಗ ಕಾಣುವೆ. ಜನನಿ ಜನಕರು ಇಲ್ಲ, ಜನ್ಮ ತಾಳಿದನೊಬ್ಬ, ಕಿಚ್ಚಿಲ್ಲದೆ ಅನ್ನ ಬೇಯಿಸಿದನೊಬ್ಬ, ಮಾಯ ವಿದ್ಯೆಗಳಿಗೆಲ್ಲ ಮಾಯ ಮಾಡುವನೊಬ್ಬ, ಹುಟ್ಟು ಸಾವನು ಮೀರ್ದ ಪುರುಷನೊಬ್ಬ, ಪುರುಷನೊಬ್ಬ. ಅವನೆಂತ ಮಹಾತ್ಮನ, ಅವನಿಗೆಂತ ಮಹಾತ್ಮನ, ಏನೋ ಸನ್ಯಾಸಿ ಹಾಗೆ ಹೋಗಿ ಹಾಕೊಂಡು ಮಹಾ ದೊಡ್ಡ ಪವಾಡ ಪುರುಷನ ಹಾಗೆ ಮೆರೆದಾಡ್ತಾ ಇದ್ದಾನೆ. ಮತ್ತೆ ಬಾವಿ ನೀರ್ ಹೇಗ್ ಬಂತು? ಯಾರು ತೋರಿದ್ರು ನೀರ್ ಬಂದೇ ಬರುತ್ತೆ, ಅದ್ರಲ್ಲೇನು ಆಶ್ಚರ್ಯ? ನಿಜ ನಿಜ, ಯಾರು ತೋರಿದ್ರು ಬಂದೇ ಬರುತ್ತೆ, ಅದರಲ್ಲೂ ನೀನ್ ತೋರಿದ್ರಂತೂ ಕುಡಿಯೋ ನೀರೇ ಬರೋದು. ಹೌದು, ಕುದಿಯೋ ನೀರೇ ಬರೋದು. ಏನದೇ ಅದೇ ಕುಡಿಯೋ ನೀರು ಕುಡಿಯೋ ಇದು ವ್ಯತ್ಯಾಸ ಪರವಾಗಿಲ್ಲ. ಏನಾದ್ರಾಗ್ಲಿ ನೀರಂತ ಒಂದು ಶೋಧ ಮಾಡೇ ಮಾಡ್ಬಿಡ್ತೀನಿ. ಸಂಪಂಗಿ ಹೋಗೋ, ಎರಡು ಪಕ್ಷಿ ತಗೊಂಡ್ ಬರ. ಅದೇ ಅದೇ ನೀವು ಹತ್ತಿನ ಮಾಡಿಟ್ಟಿದ್ದೀರಲ್ಲ. ಹೌದು ಪರವಾಗಿಲ್ಲ, ತರ್ತೇನೆ ನೋಡು. ಇವತ್ತು ಆ ಗರಡು ಪಕ್ಷಿನ ಅಲ್ಲಿಡ್ತೇನೆ. ಪ್ರತಿದಿನ ನಾರಣಪ್ಪ ಗುಡಿಸಲಿನಿಂದ ಹೊರಗೆ ಹೋಗುವಾಗ ಗರಡು ಪಕ್ಷಿಗೆ ನಮಸ್ಕಾರ ಮಾಡ್ತಾನಲ್ವೇ? ಮಾಡ್ತಾನಲ್ಲ. ಇದಕ್ಕೆ ಜೀವ ಬಂದು ಹಾರಿದ್ರೆ ಆಗ ಅವನು ಗೆದ್ದ ಹಾಗೆ, ಅಲ್ಲಿಗೆ ಅವನು ಬಿದ್ರೆ ನಾವು ಗೆದ್ದ ಹಾಗೆ. ನಾವೇ ಬಿದ್ದೋ ಸರಿಯಾಗುತ್ತೆ. ಬನ್ನಿ ಬನ್ನಿ, ನಾರಾಯಣ ಯೋಗೀಂದ್ರರೆ, ಈ ಪಕ್ಷಿನ ತಾವು ಹಾರಿಸಿ ತಮ್ಮ ಯೋಗ ಪ್ರಭಾವವನ್ನು ಇವರೆಲ್ಲರಿಗೂ ತೋರಿಸಬಹುದು. ಹತ್ತಿರ ಮಾಡಿರೋದು ತಗೊಂಡು ಹೋಗಿಡೋ. ಇಟ್ಟೇನೋ ಇಟ್ಟೆ. ಇವರು ಇದನ್ನು ಹತ್ತಿಯಲ್ಲಿ ಮಾಡಿ ನನ್ನನ್ನು ಪರೀಕ್ಷಿಸುತ್ತಿದ್ದಾರೆ. ಅಮರನಾರಾಯಣ ಇದಕ್ಕೆ ಜೀವ ಕೊಡುತ್ತಾನೆ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯತೇ ನಮಃ. ಇದೇನ್ರಿ ಇದೇನ್ರಿ ಇದೇನ್ ವಿಪರೀತ? ನಿಮ್ ಕೋಪದಿಂದ ಮನೆ ಪಾತ್ರೆಗಳೆಲ್ಲ ಹೊಡೆದಾಗ್ತಿದ್ರಿ. ಪಾತ್ರೆಗಳೆಲ್ಲ ಹೊಡೆದಾಗ್ತಾ ಇದೀನಿ, ಹೆಚ್ಚು ಮಾತಾಡಿದ್ರೆ ನಿಮ್ ತಲೆನೇ ಹೊಡೆದು ಬಿಡ್ತೀನಿ. ನಿಮ್ ಕೋಪಕ್ಕೆ ಕಡಿಮೆ ಹೇಳಿ. ಏನ್ ಹೊರಸೋಕೆ ಇಲ್ವೇ? ಇದು ಅದನ್ನ ನೋಡು, ನಾನು ಏನ್ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಾಗಿಲ್ಲ. ಏನ್ ಮಾಡ್ತೀರಾ? ಸ್ವಲ್ಪ ಹಾರಾಡ್ತೀರ? ಹಾರಾಡಿ, ನನಗೇನಂತೆ? ಹಾರಾಡ್ತೀನಿ ಹಾರಾಡ್ತೀನಿ ಹಾರಾಡ್ತೀನಿ. ಸಂಪಂಗಿ ಸ್ವಾಮಿ, ಹಿಡಿಮ ತಯಾರಾಗಿದೆಯೇನು? ಸಿದ್ಧಾರ್ಥ ಇಬ್ಬರು ಸರ್ಕಲ್ ಅರಿತಾ ಇದ್ದೀನಿ, ಬೇಗ ಅಳಿರಿ. ಅವನು
ಅವನ ಮನೆ, ಅವನ ಭಕ್ತರು, ಅವನ ಆಶ್ರಮ ಎಲ್ಲ ಒಟ್ಟಿಗೆ ಆಹುತಿ ತಗೊಂಡ್ಬಿಡ್ತೀನಿ. ಹ್ಞೂ ಪಾಪ ಬಾಬಂತೆ ಪಾಪ. ನಾನೊಬ್ಬರು ಕುಡಿಸಿಲ್ಲ ಅವನ ಸಮೇತ ಸುತ್ತು ಪೂಜೆ ಮಾಡಿಬಿಡೋಣ. ಅಯ್ಯಯ್ಯೋ ದರ್ಶನವು ನೂರೆಂಟು ದೇವನೊಬ್ಬನೆ ನೋಡೆ ಪುಷ್ಪಗಳು ಹಲವಾರು ಪೂಜೆಯೊಂದೇ ಶೃಂಗಾರಗಳು ಬೇರೆ ಬಂಗಾರವೊಂದೇ ಹಸುವ ಬಣ್ಣವು ಬೇರೆ ಹಾಲೊಂದೇ ಬಣ್ಣ ರಾಗಗಳು ನೂರೆಂಟು ನಾದವೊಂದೇ ಒಂದು ಅಮರನಾರಾಯಣನ ಅಡಿರಾವರೆಯ ಸೇರೆ ಭಕ್ತಿ ಎನ್ನುವ ಮಾರ್ಗ ಒಂದೇ ನೋಡೆ ಭಕ್ತಿ ಎನ್ನುವ ಮಾರ್ಗ ಒಂದೇ ನೋಡೆ ಮಲ್ಲಯ್ಯನವರ ಮೇಲೆ ಮಚ್ಚಿದ್ರು ಎಲ್ಲ ಜೀವನದಲ್ಲೇ ಶಾಂತತೆಯನ್ನು ಕಾಣದಿದ್ದೀವಿ. ಅಮರನಾರಾಯಣನ ಪಾದಾರವಿಂದ ಸೇರಿ ಸದ್ಗತಿಯನ್ನು ಪಡೆಯಿರಿ. ಮಗು ಸುರಿಯುತ್ತಿದೆ, ಒಂದು ದೀಪ ಕಮರ ಓಡ. ಆ ತಾಯಿ ಇನ್ನೂ ಬಂದಿಲ್ಲಲ್ಲ, ಎಂತ ದಿನ ಬೇರೆ ಬಂದ್ರೆ ತಪ್ಪದೆ ನಿಲ್ಲ. ಇವಾಗ ಯಾರು ತರ್ತಾರೆ? ಅದ ಮಗನ ಪುಟ್ಟ ಪಡ್ಕೊಳ್ಳಿ. ಏನನ್ ತಾಯಿ, ನನ್ನ ಮಗನ್ ಬದುಕಿ ನಮ್ಮನ್ನು ತಪ್ಪಲಿ ಮಾಡ್ಬಿಟ್ಟು ತಾಯಿ. ಮುಕ್ತಿಯ ಮಹಾದ್ವಾರ ನಿನಗೆ ಮೊದಲು ತಿಳಿದಿದೆ. ನೀನೇ ತನ್ನಿ ಬಂತದೆ ಈ ದೇಹವನ್ನು ಆಶ್ರಮದ ಪಕ್ಕದಲ್ಲಿ ಅಡಕು ಮಾಡಿ ಈಕೆಯ ನೆನಪಾಗಿ ಅಶ್ವತ್ಥದ ಸಸ್ಯವನ್ನು ನೆಡೆ ಮಗುವನ್ನು ಉಳಿಸಿ ದೇಹ ತ್ಯಾಗ ಮಾಡಿದ ಈ ತಾಯಿ ವೃಕ್ಷರೂಪದಲ್ಲಿ ನಿಂತು ಭಕ್ತರ ಕೋರಿಕೆಗಳನ್ನು ಪುತ್ರಾರ್ಥಿಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿರಲಿ. ನಾಳೆ ಶ್ರಾವಣಕ್ಕೆ ಗುಡಿ ಮುಗಿಸಿಬಿಡಬೇಕು. ಇನ್ನು ರಂಗನಾಥನ ಪ್ರತಿಷ್ಠೆಗೆ ಹೆಚ್ಚು ಕಾಲ ಕಾಯುವಂತ ಸಂತೋಷ ತೆಗೆದುಕೊಳ್ಳಿ. ರಂಗನಾಥ ದೇವರ ಕೈ ಲಕ್ಷಕ್ಕೆ ಲೆಕ್ಕವಿಲ್ಲ. ಹೇಳಿರಪ್ಪ, ನಂಬಿದವರನ್ನು ರಂಗನಾಥನು ಎಂದೂ ಕೈ ಬಿಡುವುದಿಲ್ಲ. ರಂಗನಾಥ ರಂಗನಾಥ ನಮಗೆ ನೀವೇ ರಂಗನಾಥ ಸ್ವಾಮಿ. ಬಂದು ಹುಟ್ಟು ನಿಮ್ಮನ್ನು ಕೈದು ಮಾಡಿ ತರಬೇಕು. ಅನ್ಯಾಯ ಇಟ್ಟುಕೊಳ್ಳಪ್ಪ, ಇದು ರಂಗನಾಥನ ಆಶ್ಚಯ ಪಾತ್ರ. ನಿನ್ನ ರಾಜಾಜ್ಞೆಯನ್ನು ನೆರವೇರಿಸುತ್ತಮ್ಮ. ಅಪರಾಧಗಳೇನೇ ಇರಲಿ, ಇವರ ಸನ್ಯಾಸ ಸಂಕೋಲೆಗಳ ಬಂಧನ ಬೇಡ. ಸನ್ಯಾಸಿ, ನೀವು ಅಲ್ಲಾಹನ ಹೆಸರಿನಲ್ಲಿ ಅನ್ಯಾಯ ಮಾಡುತ್ತೀರಿ ಎಂದು ಆಪಾದನೆ.
ನೀವು ರಂಗನಾಥನಿಗೆ ಅನ್ಯಾಯ ಮಾಡಿದ್ದೀರಿ ಎಂದರೆ ಭಂಕರಾತುಮಾರಿ ಸಭಾನ್. ರಂಗನಾಥ ಸ್ವಾಮಿ ನನ್ನ ಮೆಚ್ಚಿನ ದೇವರು. ಶ್ರೀರಂಗಪಟ್ಟಣದ ರಕ್ಷಣೆಯನ್ನು ಅವನು ಮಾಡುತ್ತಿದ್ದಾನೆ. ನಮ್ಮ ಅಧಿಕಾರದಲ್ಲಿ ಎಲ್ಲ ಮತಗಳು, ಎಲ್ಲ ದೇವರು ಒಂದು. ಹಾಗಿದ್ದರೆ ನನ್ನ ರಂಗನಾಥನ ಗುಡಿ ಕಟ್ಟಿಸುವುದನ್ನು ತಪ್ಪಿಸಿದರೇಕೆ? ನಿಮಗೆ ಗುಡಿ ಕಟ್ಟಿಸುವಷ್ಟು ಹಣ ಎಲ್ಲಿಂದ ಬಂತು? ರಂಗನಾಥ ಕೊಟ್ಟಿದ್ದಾನೆ. ಹೇಳು, ಆ ಹಣವನ್ನಲ್ಲಿಯೋ ನೀವು ಲೂಟಿ ಮಾಡಿದ್ದೀರಿ? ನಿಜ, ಲೂಟಿ ಮಾಡಿದ್ದೇನೆ, ಮಾಡುತ್ತಿದ್ದೇನೆ. ನಾಸ್ತಿಕರ ಹೃದಯವನ್ನು ಲೂಟಿ ಮಾಡಿ ದೈವ ಭಕ್ತಿಯ ನಿಧಿಯನ್ನು ತುಂಬುತ್ತಿದ್ದೇನೆ. ಧರ್ಮ ದೈವ ಭಕ್ತಿಗಳು ಮಾರುವ ವಸ್ತುವಲ್ಲ, ಸನ್ಯಾಸಿ ವ್ಯಾಪಾರಿ ಅಲ್ಲ. ನಿಮ್ಮ ದೈವೀ ಶಕ್ತಿಯಲ್ಲಿ ನನಗೆ ನಂಬಿಕೆ ಇಲ್ಲ. ಹಸುವಿನ ಚರ್ಮ ಹೊತ್ತ ಹುದಿಗಳ ಜೊತೆಯಲ್ಲಿ ನೀವಿದ್ದೀರಿ, ನಿಮಗೆ ನಂಬಿಕೆ ಬರುವುದಕ್ಕ ಸತ್ಯ ಪರೀಕ್ಷೆಯಿಂದಲೇ ನಿಮ್ಮ ಬಿಡುಗಡೆ ಇಲ್ಲ ಗೊತ್ತೇ. ಬೆಳ್ಳಿಯ ಮಂಚ, ತುರಾಯಿ ಗಂಬದ ಚಿತ್ರ ಕೆಲಸದ ಈ ಮಾಳಿಗೆ, ರತ್ನ ಗಂಬಳಿ ಹೊತ್ತ ಈ ನೆಲ, ಈ ಎಲ್ಲ ವೈಭವಗಳಿಗೆ ಮರಳಾದ ನೀವು ನಮ್ಮ ಸತ್ಯ ಪರೀಕ್ಷೆ ಮಾಡುವಿರಾ? ನಾನು ರಾಜ, ನ್ಯಾಯ ಅನ್ಯಾಯಗಳನ್ನು ನಿರ್ಧರಿಸುವುದು ನನ್ನ ಕರ್ತವ್ಯ. ನ್ಯಾಯ ನಿರ್ಧಾರ, ಕಣ್ಣು ಹೊರಳಿಸಿದಲ್ಲೆಲ್ಲ ದ್ವೇಷ, ಕೊಲೆ, ರಕ್ತಪಾತ, ಸಾವು ನಡೆಯುತ್ತಿರುವ ಕಾರಣ ನೀವು ನನ್ನನ್ನು ಸಂದೇಹಿಸುತ್ತಿರುವಿರಲ್ಲವೇ? ಏಕೆ ಹಾಗೆ ನೋಡುತ್ತಿರುವಿರಿ ಸುಲ್ತಾನ್? ಜೀವನದ ಎಲ್ಲ ಆಸೆಗಳನ್ನು ಸುಟ್ಟು ಬೂದಿ ಮಾಡಿ ಸ್ಮಶಾನದಲ್ಲಿ ಕುಳಿತಿರುವವನು ನಾನು. ನಿಮಗೆ ಸತ್ಯ ಪರೀಕ್ಷೆ ಕೊಟ್ಟು ಸಾಧಿಸಬೇಕಾದ ಮಹತ್ಕಾರ್ಯ ಒಂದೂ ಇಲ್ಲ. ನಿಮ್ಮಿಚ್ಛೆ ಬಂದಂತೆ ಶಿಕ್ಷೆ ವಿಧಿಸಿರಿ. ನೀವು ನಿಜ ಹೇಳದಿದ್ದರೆ ಅಲ್ಲಾರ ದೃಷ್ಟಿಯಲ್ಲಿ ಅಪರಾಧಿಗಳಾಗುತ್ತೀರಿ. ಅಜ್ಞಾನಿಗಳ ದೃಷ್ಟಿಗೆ ಅಪರಾಧಿಯಾಗುತ್ತೇನೆ, ಆದರೆ ಅಲ್ಲಾನ ದೃಷ್ಟಿಯಲ್ಲಿ ಸಂಪೂರ್ಣ ದೈವ ಪ್ರೇಮಿಯಾಗುತ್ತೇನೆ. ನೋಡೋಣ, ನಿಮಗೆ ಮರಣದಂಡನೆ ವಿಧಿಸುತ್ತೇನೆ. ಅದು ನಿಮ್ಮಿಂದ ಸಾಧ್ಯವಿಲ್ಲ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಸುಲ್ತಾನ್. ದೈವ ಶಕ್ತಿ ಎದುರು ನಿನ್ನ ಸಹಸ್ರ ಕಟ್ಟುಗಳು ಹುರಿಯಿಂದ ಹುಲ್ಲಾಗುತ್ತವೆ ನೋಡು. ಮೇಲ್ತಾರೆ ಇವರ ಕೈಕಾಲು ಕಟ್ಟಿ ಕಾವೇರಿ ಮುಂದೆ ಬನ್ನಿ. ಇವರ ದೈವ ಶಕ್ತಿ ಇವರನ್ನು ಹೇಗೆ ಕಾಪಾಡುವುದು ನೋಡೋಣ. ಗುರುದೇವ, ಗುರುದೇವ, ಪರಮೇಶ್ವರ ಸ್ವಾಮಿಗಳು ಸರಿಯಾದ್ರು. ಟಿಪ್ಪು ಸುಲ್ತಾನ್ ಅವರ ಕೈಕಾಲು ಕಟ್ಟಿ ಕಾವೇರಿಯಲ್ಲಿ ಹಾಕುವಂತೆ ಆಜ್ಞೆ ಮಾಡಿದ್ದಾನೆ. ದೈವ ಶಕ್ತಿ ಎದುರು ದಾನವ ಶಕ್ತಿಯ ಪ್ರತಿಭಟನೆ ಅಸಂಭವ. ಗುರುದೇವ, ನೀಡು ನೀ ಕಾವೇರಿ ತಾಯೇ ಯೋಗ ಬಂಧುವ, ಬೇಡಿ ಬೇಡಿ ನಾಮಣಿವೆ ಪಾಲಿಸು ಗುರುವ. ಅಜ್ಞಾನಿ ಸುಲ್ತಾನನ ಅಧಿಕಾರ ಬಲೆಗೆ ಸುಜ್ಞಾನ ಮೂರ್ತಿಯು ಸೆರೆಯಾದನೆ ಕೊನೆಗೆ. ಭವಬಂಧವ ಮೀರಿದ ಗುರುಗೆ ನಿದು ಬಂಧನ, ತಾಯೋಗ ಮೂರ್ತಿಯ ತಾತ್ಯಾಗ ಮೂರ್ತಿಯ, ತಾಯೋಗ ಮೂರ್ತಿಯ ತಾತ್ಯಾಗ ಮೂರ್ತಿಯ. ಜಗತ್ತಿನ ಕಣ್ಣು ತೋರಿಸಲು ಇಂತಹ ಘಟನೆಗಳು ಅತ್ಯಗತ್ಯ. ನಿನ್ನ ಗುರು ಸರ್ವದಾ ನಿನ್ನ ಜೊತೆಯಲ್ಲಿ ಇರುತ್ತಾನೆ, ಚಿಂತಿಸಬೇಡ. ಹೋಗು, ನೀನೊಂದು ಕಾಲಜ್ಞಾನವನ್ನು ಬರೆ, ಅದು ಜನಸೇವೆಯ ಅತಿ ಮುಖ್ಯ ಕೃತಿ ಅನ್ಸಲಿ. ಆ ಸನ್ಯಾಸಿ ನೀರಿನ ಮೇಲೆ ನಡೆದು ಮಾಯವಾದರು. ಹಾಗಾದ್ರೆ ದೈವಿಕ ಶಕ್ತಿಯಾಗಿದ್ದಂತಾಯ್ತು. ನಮ್ಮನ್ನು ಮಾದರಿ ಮಾಡಬೇಕೆಂದು ರಂಗಾಪುರದ ರಂಗನಾಥ ಗುಡಿಯನ್ನು ನಾವೇ ಕಟ್ಟಿಸಿಕೊಡುವೆಂದು ನಮ್ಮ ಅರಿಕೆ ಪತ್ರವನ್ನು ಕಳುಹಿಸಿಕೊಡು. ತುದಿ ಮೊದಲು ನಾನರೇ, ತುದಿ ಮೊದಲು ನಾನರೇ, ನುಡಿ ಕಾಲಜ್ಞಾನವನು ನುಡಿ ಎಂದು ಹೇಳ್ದೆ ಸದ್ಗುರು ನೀನು. ಕಾಲ ಬಂದಿದೆ ಇಂದು ನಿನ್ನ ದಯದಿಂದ, ಹೃದಯ ವಾಕ್ಯಗಳೆಲ್ಲ ಸತ್ಯವಾಗಲಿ ಎಂದು ಹರಸು ಶಂಕರನೇ.
ಅಮರ ನಾರಾಯಣನ ಸಖನೆ ಅಧಿಕ ಭವ ಭಂಗ ಕೈವರದ ಭೀಮಲಿಂಗ ಕೈವರದ ಭೀಮಲಿಂಗ ಈ ಪಾರ್ಥಿವ ಶರೀರದೊಂದಿಗೆ ಇನ್ನು ನಿಮ್ಮ ಸೇವೆ ಸಲ್ಲಿಸಲಾಗಿದೆ ಇದು ನಾನಿಲ್ಲಿ ಸಮಾಧಿಸ್ತನಾಗುತ್ತೇನೆ ನೀವುಗಳು ಕಣ್ಣೀರಿಡದೆ ಸಜೀವವಾಗಿ ನನ್ನನ್ನು ಸಮಾಧಿ ಮಾಡಿಬಿಡಿ ಅಮರನಾರಾಯಣ ಹೆಚ್ಚಿನ ಮಾಹಿತಿಗಾಗಿ ನಮ್ಮ RSV ಮೀಡಿಯಾ ವಿಷನ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.